शक्तिस्तु महामाये श्रीपीठे सुरपूजिते शंखचक्रगदाहस्ते लक्ष्मीश्वरी नमो लक्ष्मीश्वरी नमोस्तुते लक्ष्मीश्वरी नमो ಗಂಡ ಬೇರೆ ಸತ್ತೋಗಿದ್ದಾನಲ್ಲ ಬರ್ತಾ ಇದ್ದಾನ ನನಗ್ ಗೊತ್ತಿಲ್ಲ ರೀ ಗಂಟೆ 12 ಆಯ್ತು ಅಯ್ಯೋ ಇವನ್ ಮನೆ ಹಾಳಾಗೋಗ ತಗೋಪ್ಪ ಇವನಿಂದ ನಮ್ ಕೆಲ್ಸ ಎಲ್ಲ ಹಾಳಾಗೋಯ್ತು ಓ ಏನ್ ರಾಮಣ್ಣ ಇಲ್ಲಿ ಅದೇ ನಮ್ ಈರ್ಭದ್ರ ನೋಡೋಣ ಅಂತ ಬಂದ್ವಪ್ಪ ಈರ್ಭದ್ರ ಇಸ್ಕೊಂಡ ಈರ್ಭದ್ರ ಆದ್ರೆ ಕೊಟ್ಟೋರ್ ನಾವು ಕೋಡಂಗ್ ಹೇಳ್ತಾನೆ ಅದಕ್ಕೆ ಕಾಯ್ತಾ ಇದೀವಿ ಅವನ್ ಕೊಟ್ಟ ನೀವ್ ಇಸ್ಕೊಂಡ್ರಿ ಬರ್ಲೇನ್ರಪ್ಪ ಅಯ್ಯೋ ರೇ ಶೆಟ್ರ ಬುದ್ಧಿಗಿದ್ದು ಇದೇನ್ರಿ ಅಲ್ಲ ವ್ಯವಹಾರ ಜ್ಞಾನ ಏನಾದ್ರು ಇದೇನ್ರಿ ನಿಮ್ಗೆ ಹೋಗಿ ಹೋಗಿ ಅವ್ರನ್ನ ಬೈತೀರಿ ಪಾಪ ತಿನ್ನೇನ್ರಿ ಹೋಗಿ ಹೋಗಿ ಆ ಸುಂದ್ರಂಗ್ ಸಾಲ ಕೊಟ್ಟವ್ರಲ್ರಿ ರೀ ಸ್ವಾಮಿ ನಾನಾದ್ರೂ ಹಣ ಕೊಟ್ಟಿದ್ದೀನಿ ನೀವು ಮನೆನೇ ಕೊಟ್ಬಿಟ್ಟಿದ್ರಲ್ರಿ ಈಗೇನ್ ಹೇಳ್ತೀರಿ ಅವನಿಲ್ಲಾದ್ರೂ ಹಾಳಾಗೋಗ್ಲಿ ಅವ್ರ ತಾಯಿನಾದ್ರೂ ಬರಬಾರ್ದಾ ಅದ್ ಎಲ್ಲಿದ್ದಾಳೋ ಆ ಮಹಾತಾಯಿ ಸ್ವಲ್ಪ ಮುಂದಕ್ಕೆ ಜರುಗಿಸಮ್ಮ ನಾನ್ ಜರುಗಿಸಲಮ್ಮ ನಾನು ಇಲ್ಲೇ ಇರ್ತೀನಿ ನೀವಿನ್ನೂ ಚಿಕ್ಕ ಹುಡುಗರು ಕಾಲೇಜಿಗೆ ಹೋಗ್ಬೇಕು ಪಿಕ್ಚರ್ಗೆ ಹೋಗ್ಬೇಕು ಅಂತ ನಿಮ್ ನಿಮ್ ಲವರಿಗೆ ಹೇಳಿಟ್ಟಿರ್ತೀರಾ ಅದಕ್ಕೆ ನೀನ್ ಮೊದಲು ತಗೊಂಡು ಹೋಗು ಮಾತಾಯ ಮನೆ ನಿಮ್ಮಂತವ್ರು ಇರೋದಕ್ಕೆ ಮಳೆ ಬೆಳೆ ಹಾಕ್ತಿರೋದು ಇಂಥವ್ರಿಂದನೇ ಮಳೆ ಬೆಳೆ ಹಾಳಾಗೋಗಿರೋದು ನೀನ್ ಹೋಗಪ್ಪ ನೀನ್ ಹೋಗಮ್ಮ ಹೋಗಿ ಹೋಗಿ ನಿಮ್ಮಂತವ್ರು 100 ವರ್ಷ ಬಾಳ್ಬೇಕಮ್ಮ ಮಹಾತಾಯಿ ಹೌದೌದು ಮಹಾತಾಯಿ ಅಲ್ಲಿ ಸಾಲ್ಗಾರ್ ಕಾಯ್ತಾ ಇದ್ದಾರೆ ಅದನ್ನ ತಪ್ಪಿಸ್ಕೊಳ್ಳೋಕೋಸ್ಕರ ಇಲ್ಲಿ ಟೈಮ್ ಪಾಸ್ ಮಾಡ್ತಿದ್ದಾಳೆ ಆರ್ ಜನ ಇದ್ದೀವಿ ಎಲ್ಲರೂ ಇಲ್ಲೇ ಇದ್ರೆ ನಮ್ಮ ಪ್ರಾಣೆ ದುಡ್ಡು ಸಿಗಲ್ಲ ಏನಾದ್ರೂ ಮಾಡ್ಬೇಕು ಸ್ವಾಮಿ ಟೈಮ್ ಎಷ್ಟು 3:15 ಊಟ ಆಯ್ತಾ ಏನ್ರಿ ಹಿಂಗ್ ಕೇಳ್ತಾ ಇದ್ದೀರಾ ಬೆಳಿಗ್ಗೆಯಿಂದ ನಿಮ್ ಜೊತೆಲ್ಲೇ ಇದ್ದೀನಿ ಊಟ ಆಯ್ತಾ ಅಂತ ಕೇಳ್ತಿದ್ರಲ್ಲ ಸ್ವಾಮಿ ಊಟ ಮಾಡದೆ ಇರಬಾರ್ದು ಅಸಿಡಿಟಿ ಆಗ್ಬಿಡುತ್ತೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಹೌದಲ್ವಾ ಆರೋಗ್ಯಕ್ಕೆ ಒಳ್ಳೇದಲ್ಲ ಇವತ್ತು ಗುರುವಾರ ಒಪ್ಪತ್ ನಾನು ಊಟ ಮಾಡೋದಿಲ್ಲ ಯಾಕ್ರ ಸುಳ್ಳು ಹೇಳ್ತೀರಾ ಇವತ್ತು ಗುರುವಾರನೂ ಅಲ್ಲ ಶುಕ್ರವಾರನೂ ಅಲ್ಲ ಇವತ್ತು ಶನಿವಾರ ರೀ ಸುಮ್ಮನೆ ನಿಂತ್ಕೊಳ್ರಿ ಸೀಮೆಡೆಲ್ಲ ಮುಗಿತೇನಪ್ಪ ಅದಕ್ಕೆ ಕಾಯ್ತಾ ಇದ್ದೆ ಈ ಪೀಡೆಗಳು ಇನ್ನು ಕಾಯ್ತಾರೆ ಇದ್ವಲ್ಲ
ಏನಾಗುತ್ತೋ ನೋಡೇ ಬಿಡ್ತೀನಿ. ಅಮ್ಮ ಬೆಳಿಗ್ಗೆ 6 ಗಂಟೆಯಿಂದ ನಿಮ್ಮನ್ನೇ ಕಾಯ್ತಾ ಇದೀವಿ ಅಮ್ಮ. ನಾನು 5 ಗಂಟೆಯಿಂದ ಕಾಯ್ತಾ ಇದೀನಿ ಸೀಮೆಣ್ಣೆಗೆ. ಪಾಪ ಅಮ್ಮ ಅವರು 5 ಗಂಟೆಯಿಂದ ಕಾಯ್ತಾ ಇದ್ದಾರಂತೆ. ಅಯ್ಯೋ ಪಾಪ ಪಾಪ. ಅಯ್ಯೋ ಪಾಪ. ಅಮ್ಮ ಬಾಡಿಗೆ? ಹಾ ಬಾಡಿಗೆ ಸ್ವಲ್ಪ ಇರಿ. ಅಮ್ಮ 6 ತಿಂಗಳು ಬಾಡಿಗೆ. ಅಮ್ಮ 5 ತಿಂಗಳು ದಿನಸಿ ಅಂಗಡಿ ಇದಮ್ಮ. ಅಮ್ಮ ಹಾಲು ಹಾಕಿದ್ದಮ್ಮ. ಅಮ್ಮ 1000 ರೂಪಾಯಿ ಅದ್ರ ಬಡ್ಡಿ ಅಮ್ಮ. ನಿಮ್ದು? ಅಮ್ಮ ದಿನಸಿ ಅಂಗಡಿ ಇದಮ್ಮ. ನಿಮ್ದು? 6 ತಿಂಗಳು ಬಾಡಿಗೆ ಇದಮ್ಮ. ನಿಮ್ದು? 9 ತಿಂಗಳು ಹಾಲು ಹಾಕಿದ್ದಮ್ಮ. ನಿಮ್ದು? ಅಮ್ಮ 1000 ರೂಪಾಯಿ ಮತ್ತೆ ಅದ್ರ ಬಡ್ಡಿ ಅಮ್ಮ. ಸರಿ ನನ್ನ ಮಗ ಬರ್ತಾನೆ ಅಲ್ಲಿವರೆಗೂ ಕಾಯಿರಿ. ಅಮ್ಮ ನಿಮ್ಮ ಮಗ ಎಲ್ಲಿರ್ತಾರೆ? ಇಷ್ಟೊತ್ತು ನೀವೆಲ್ಲಿದ್ರಿ? ಕ್ಯೂನಲ್ಲಿದ್ರಿ? ನಾನೆಲ್ಲಿದ್ದೆ? ಸೀಮೆಣ್ಣೆ ಕ್ಯೂನಲ್ಲಿದ್ದೆ. ಹಾಗೇನೆ ನನ್ನ ಮಗನು ಒಂದ್ ಕಡೆ ಕ್ಯೂನಲ್ಲಿರ್ತಾನೆ. ಸೆಲೆಕ್ಟ್ ಆಗ್ಲಿಲ್ವಾ? ನೆಕ್ಸ್ಟ್. ಅಷ್ಟೊಂದು ಅರ್ಜೆಂಟ್ ಇದ್ರೆ ಮುಂದಕ್ಕೆ ಹೋಗ್ರಿ. ಏನ್ರಿ ನೀವು ಹಾಗೆ ಮಾಡ್ತಿದ್ದೀರಾ? ನಾನೇನ್ ಮಾಡ್ಲಿ ಸರ್, ನೀವೇ ಕಾಲ್ಗಡ್ಡ ಬರ್ತಿದ್ದೀರಾ. ದಯವಿಟ್ಟು ಹಿಂದೆ ಬಂದ್ಬಿಡಿ. ಹೋರಿ ಹೋರಿ ಹೋರಿ. ಯಾಕ್ರ ಸುಮ್ಮನೆ ಚಪ್ಪಲಿ ತುಳಿದು ತುಳಿದು ಹಿಂದೆ ಕಳಿಸ್ತೀರಾ? ನೀವು ಮುಂದಕ್ಕೆ ಹೋಗ್ಬಿಡ್ರಿ, ನಾನು ಹಿಂದಕ್ಕೆ ಹೋಗ್ಬಿಡ್ತೀನಿ. ಹಾ ಇಲ್ಲ ಚಪ್ಪಲಿ ತೊಳೆಯೋರು ಯಾರು ಇಲ್ಲ. ಅಮ್ಮ ಸ್ವಲ್ಪ ಕುಡಿಯಕ್ ನೀರ್ ಕೊಡ್ತೀರಾ? ಅಮ್ಮ ಇಷ್ಟೊತ್ತು ಕ್ಯೂನಲ್ಲಿ ನಿಂತಿದ್ನಲ್ಲ, ಹಂಗಾಗಿ ನೀರೇ ಹಿಡಿದಿಲ್ಲ. ಅಮ್ಮ ಗಂಟೆ 4 ಕಾಲ ಆಯ್ತಲ್ಲಮ್ಮ. ಆಗ್ಲಿ, ಏನೀಗ? ಅಮ್ಮ ನಿಮ್ ಮಗ ಬರೋ ಲಕ್ಷಣ ಕಾಣ್ತಾ ಇಲ್ಲ, ನಮ್ ಬಾಡಿಗೆ ಕುಡಿತಾಯಿ. ಸ್ವಲ್ಪ ತಡ್ಕೊಳ್ರಿ, ನನ್ ಮಗನಿಗೆ ಒಂದ್ ಕೆಲಸ ಸಿಗ್ಲಿ, ಎಲ್ಲ ಒಟ್ಟಿಗೆ ಕೊಟ್ಬಿಡ್ತೀನಿ. ಬಾಡಿಗೆ ಕುಡ್ದೇ ಇದ್ರು ಚಿಂತೆ ಇಲ್ಲ, ಮೊದ್ಲು ಮನೆ ಖಾಲಿ ಮಾಡಿ. ಮನೆ ಖಾಲಿ ಮಾಡ್ಬೇಕಾ? ಹೌದು. ಹುಷಾರ್, ರೆಂಟ್ ಕಟ್ಟಲು ತಿಳಿಸ್ಬಿಟ್ಟೆನು. ಹಾಗ್ ಮಾತ್ರ ಮಾಡ್ಬೇಡಮ್ಮ. ಹಾಗಾದ್ರೆ ಸುಮ್ನೆ ಹೋಗಿ. ಹೋಗಲ್ಲ. ಹೋಗು. ಪೊಲೀಸ್ ಕರೀತಿದ್ದೀರಲ್ಲ, ನನ್ನ ಕೈ ಹಿಡಿದು ಬಲಾತ್ಕಾರ ಮಾಡ್ತೀರಯ್ಯ. ಅಮ್ಮ ನಿನ್ ಬಾಡಿಗೆನೂ ಕೊಡ್ಬೇಡಮ್ಮ, ಮನೆನೂ ಖಾಲಿ ಮಾಡ್ಬೇಡಮ್ಮ. ನೀನ್ ತಿಳಿದಂಗ್ ಮಾಡಮ್ಮ, ನೀನ್ ತಿಳಿದಂಗ್ ಮಾಡ. ನೀವೇನಂತೀರಿ? ಅಮ್ಮ ಚೀಟಿ ಕಳ್ಸಿದ್ರೆ ಎಲ್ಲಾ ಸಾಮಾನು ಕಳ್ಸಿಕೊಡ್ತೀನಮ್ಮ. ಹೋಗಿ. ನಂದೇನು ಇಲ್ಲಮ್ಮ. ಏನು ಬೇಡಮ್ಮ, ಮತ್ತೆ ದುಡ್ಡು ಬೇಕಮ್ಮಣ ತಗೊಳ್ಳಿ. ನಿಮ್ದು? ಅಮ್ಮ ನನ್ ದುಡ್ಡು ಕೊಡಿ ಅಮ್ಮ. ಅಮ್ಮ ನನ್ ದುಡ್ಡು ಕೊಟ್ಬಿಡಿ ಅಮ್ಮ. ಸರಿ ಸರಿ. ಹೋಗ. ರೀ ಸ್ವಲ್ಪ ಚಪ್ಪಲಿ ನೋಡ್ಕೊಳ್ತಾರ್ರಿ, ನಾವು ಒಳಗೋಗ್ಬಿಟ್ಟು ಬರ್ತೀನಿ. ಯಾವ ಕವಿನ್ ಸರ್? ಅಯ್ಯೋ ಬಂದ್ರಿ. ಥ್ಯಾಂಕ್ ಯು ಸರ್. ಗವಾಸ್ಕರ್ ಮಗನ ಹೆಸರೇನ್ರಿ? ಗವಾಸ್ಕರ್ ಮಗನ ಗೊತ್ತಿಲ್ವಾ? ಹೋಗ್ಲಿ, ಮೊದ್ಲು ಕೋಳಿ ಹುಟ್ಟೋ ಮೊಟ್ಟೆ ಹುಟ್ಟೋ? ಕೋಳಿ ಸರ್. ಮೊಟ್ಟೆ ಇಲ್ದೆ ಕೋಳಿ ಹೇಗ್ರಿ ಹುಟ್ಟುತ್ತೆ? ಮೊಟ್ಟೆ ಸರ್. ಕೋಳಿ ಇಲ್ದೆ ಮೊಟ್ಟೆ ಹೇಗ್ರಿ ಹುಟ್ಟುತ್ತೆ? ಮೊಟ್ಟೆ ಕೋಳಿ ಕೋಳಿ ಮೊಟ್ಟೆ ಸರ್. ಹೋಗ್ಲಿ, ಕಾಂಬೋಡಿಯಾ ರೈಲ್ವೆ ಮಿನಿಸ್ಟರ್ ಮಗಳ ಹೆಸರೇನ್ರಿ? ಏನ್ರಿ ಸುಮ್ನೆ ಬಂದ್ ನಮ್ ಪ್ರಾಣ ತಿಂತಿರಲ್ರಿ? ಏನ್ ಸರ್ ಇದು, ಕಂಪ್ನಿ ಸಂಬಂಧಪಟ್ಟ ಕ್ವಶನ್ ಕೇಳ್ಬಿಟ್ಬಿಟ್ಟು ಏನೇನೋ ಕೇಳ್ತಿದ್ದೀರಾ? ಏನ್ರಿ ನಮ್ಗೆ ಹ್ಯಾಕ್ ಪ್ರಶ್ನೆ ಕೇಳುದು ಅಂತ ಹೇಳ್ಕೊಡ್ತೀರಾ? ಮತ್ತೇನೇನು ಸರ್, ಕಾಂಬೋಡಿಯಾ ರೈಲ್ವೆ ಮಿನಿಸ್ಟರ್ ಮಗಳಿಗೂ ನಿಮ್ಗೂ ಏನ್ ಸರ್ ಸಂಬಂಧ? ಅದೆಲ್ಲ ಏನಾದ್ರೂ ಇರ್ಲಿ ರೀ, ಅದೆಲ್ಲ ನಿಮ್ಗೆ ಹಾಕ್ರಿ. ಯು ಕ್ಯಾನ್ ಗೋ ನೌ. ರೀ ನಂಗೆ ಗೊತ್ತು ರೀ,
ಇಂಟರ್ವ್ಯೂ ಕರೆಯೋದಲ್ಲ, ಜನರ ಕಣ್ಣೋರ್ಸಕ್ ಮಾಡಿರೋ ನಾಟಕ ಅಂತ. ನಿಮ್ಮಂತವ್ರು ಲಂಚ ತಗೊಳೋದ್ರಿಂದಲೇ ಇವತ್ತು ನಮ್ಮ ದೇಶ ಬಾರ್ಸಿಲೋನಾ ಒಲಿಂಪಿಕ್ಸ್ ಹೋಗ್ಬಿಟ್ಟು ಒಂದ್ ಪದಕ ಪಡೆದ ವಾಪಸ್ ಬಂದಿರೋದು. ಮುಚ್ಚಯ್ಯ ಬಾಯಿ, ಎಗರ್ಸ್ ಎದೆ ಓದ್ದಂದ್ರೆ ತಿಂದಿರೋ ಲಂಚ ಎಲ್ಲ ಕಕ್ಕ ಬಿಡ್ಬೇಕು. ರಾಮಯ್ಯ, ಏ ರಾಮಯ್ಯ, ಇವನ ಕುತ್ತಿಗೆ ಯಾರನ್ನ ಕುತ್ತಿಗೆ ದಬ್ಬೋದು? ನಾನು ಏನಂತ ತಿಳ್ಕೊಂಡಿದ್ರೆ ಚಪ್ಪಲಿ ಕಾಯೋ ಅಂತ ಹೇಳಿದ್ರೆ ಎದ್ದು ಒಳಗಡೆ ಬಂದ್ಬಿಟ್ಟಿದ. ಹೋಗಿದ್ ಕೆಲ್ಸ ಏನಾಯ್ತು? ಏನಾಯ್ತು ಅಂದೆ? ಏನಾಗ್ಲಿಲ್ಲಮ್ಮ. ಏನಂದೆ? ಕೆಲ್ಸ ಸಿಗ್ಲಿಲ್ವಾ? ಇಲ್ಲಮ್ಮ. ಕೆಲ್ಸ ಸಿಗ್ಲಿಲ್ವಾ? ಕೆಲ್ಸ ಸಿಗ್ಲಿಲ್ವಾ? ಕೆಲ್ಸ ಸಿಗ್ಲಿಲ್ವಾ? ಕೆಲ್ಸ ಸಿಗ್ಲಿಲ್ವಾ? ಕೆಲ್ಸ ಸಿಗ್ಲಿಲ್ವಾ? ಕೆಲ್ಸ ಸಿಗ್ಲಿಲ್ವಾ? ದಯವಿಟ್ಟು ನನ್ ಮಾತು ಕೇಳಮ್ಮ. ನಿಮ್ ಮಾತು ಕೇಳ್ಬೇಕಾ? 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 ಅವ್ರು ಕೊಡಲ್ಲ ಅಂತ ಹೇಳಿದ್ರಮ್ಮ. ಲಂಚ ಕೇಳಿದ್ರಮ್ಮ. ಓಹೋ ಹೋ ಹೋ ಬಾ ಸುಂದರಣ್ಣ,
ಏನ್ ಸಮಾಚಾರ? ಏನ್ ಸಮಾಚಾರ ಹೇಳಪ್ಪ, ಒಟ್ನಲ್ಲಿ ನನ್ ಗ್ರಾಚಾರನೇ ಸರಿ ಇಲ್ಲ. ಯಾಕಣ್ಣ ಕೆಲಸ ಸಿಗ್ಲಿಲ್ಲ ಅಂತಾನ? ಅಲ್ಲ ಸುಂದರಣ, ನಮ್ ಸರ್ಕಾರದವರು ಫ್ಯಾಮಿಲಿ ಪ್ಲಾನಿಂಗ್ ಮಾಡಿ ಅಂತ ಬೊಂಬಡಿ ಹೊಡಿತಾ ಇದ್ರು, ನಮ್ ಜನ ಕಿವುಡ್ತಾರ. ಮಕ್ಳ ಮೇಲೆ ಮಕ್ಳು, ಮಕ್ಳ ಮೇಲೆ ಮಕ್ಳು ಮಾಡ್ತಾನೆ ಇದ್ರೆ ಹೇಗೆ? ನೀನೇ ಸ್ವಲ್ಪ ಯೋಚನೆ ಮಾಡು. ವರ್ಷದಿಂದ ವರ್ಷಕ್ಕೆ ಲಕ್ಷಾಂತರ ಜನ ಡಿಗ್ರಿ ಮುಗಿಸ್ಕೊಂಡ್ ಬರ್ತಾ ಇದ್ರೆ ಸರ್ಕಾರನೇ ಕೆಲಸ ಕೊಡ್ಬೇಕು ಅಂದ್ರೆ ಹೆಂಗ್ ಸಾಧ್ಯ? ಸುಂದರಣ್ಣ, ನೀನ್ ಹೀಗೆ ಕೆಲಸ ಕೆಲಸ ಅಂತ ಅಲಿತಾ ಇದ್ರೆ ಮುದುಕನಾಗಿ ಶೆಡ್ ಸೇರ್ಬಿಡ್ತೀಯ ಅಷ್ಟೇ. ಹಾ, ಹಾಗಾದ್ರೆ ನಾನು ನಿನ್ನಂಗೆ ಒಂದು ಪೆಟ್ಟಿಗೆ ಅಂಗಡಿ ಇಡ್ತೀನಿ. ಏನಂದೆ? ಬೇಡ ಸುಂದರಣ, ನೀನ್ ಪೆಟ್ಟಿಗೆ ಅಂಗಡಿ ಇಡ್ತೀಯ, ನೋಡೋರ್ ಕಣ್ಣಿಗೆ ಚೆನ್ನಾಗಿ ವ್ಯಾಪಾರ ಆಗಿರೋ ತರ ಕಾಣಿಸುತ್ತೆ. ಈ ಬಾಳೆಹಣ್ಣು ನೋಡು, ಕಾಯಾಗಿದ್ದ ತಂದಿದ್ದು, ಹಣ್ಣಾಗಿದೆ, ಇನ್ನು ಒಂದು ಸೇಲ್ ಆಗಿಲ್ಲ. ಅದೇ ಬೋಂಡ ಅಂಗಡಿ ನೋಡು, ಮೂರೇ ತಿಂಗಳಲ್ಲಿ ಚೆನ್ನಾಗಿ ಬಿಸ್ನೆಸ್ ಮಾಡಿ ಕೆನಡಿ ಹೋಣ ತಗೊಂಡಿದ್ದಾನೆ. ಹೌದು ಸ್ವಾಮಿ, ತಗೊಂಡಿದ್ದೀನಿ, ಸ್ಕೂಟರ್ ತಗೊಂಡಿದ್ದೀನಿ. ಯಾರ ದುಡ್ಡಿನಲ್ಲಿ? ನಮ್ಮ ಅಪ್ಪನ ದುಡ್ಡಿನಲ್ಲಿ. ಬೋಂಡ ವ್ಯಾಪಾರದಲ್ಲಿ ತಗೊಂಡಂತ ಯಾವ ಲೋಫರ್ ನನ್ನ ಮಗ ಹೇಳಿದ್ದು? ಈ ಎಣ್ಣೆ ಬೆಲೆ ಎಷ್ಟು ಗೊತ್ತಾ? ಈ ಕಡಲೆ ಹಿಟ್ಟಿನ ಬೆಲೆ ಎಷ್ಟು ಗೊತ್ತಾ? ಈ ಮೆಣಸಿನ್ಕಾಯಿನ ಬೆಲೆ ಎಷ್ಟು ಗೊತ್ತಾ? ಇನ್ನ 50-60 ಬೋಂಡ ಮಿಕ್ಕತ್ತವೆ ಸ್ವಾಮಿ, ಅದನ್ನೆಲ್ಲ ಮಕ್ಳು ಬಾಯಿಗೆ ಹಾಕ್ಬಿಟ್ಟು ನಾನ್ ನೀರ್ ಕುಡಿದ್ ಮಲಿಕತ್ತೀನಿ ಸ್ವಾಮಿ. ನನ್ ಮಗ ಹೇಳ್ದು. ಹಾಗಾದ್ರೆ ಯಾವ ಬಿಸ್ನೆಸ್ ಮಾಡಿದ್ರೆ ಬೆಟ್ರು ಅಂತೀಯ? ಸ್ವಾಮಿ, ತರಕಾರಿ ಅಂಗಡಿ ಇಡಿ. ಈ ದೊಣ್ಣೆ ಮೆಣಸಿನಕಾಯಿ ಬೆಲೆ ಎಷ್ಟು ಗೊತ್ತಾ? ಕೆಜಿಗೆ 18 ರೂಪಾಯಿ, ಅದೇ ಮಾರ್ಕೆಟ್ ನಲ್ಲಿ 8 ರೂಪಾಯಿ, 10 ರೂಪಾಯಿ ಲಾಭ ಸಿಗ್ತದೆ ನೋಡಿ. ಹೌದು ಸ್ವಾಮಿ, 8 ರೂಪಾಯಿ ಆಗುತ್ತೆ. ಯಾವ ನನ್ನ ಮಗ ಇಲ್ಲ ಅಂದವನು ಒಂದು ಸಾರಿ ಮಾರ್ಕೆಟ್ಗೆ ಹೋಗಿ ಆಟೋದಲ್ಲಿ ತರಕಾರಿ ತರಬೇಕು ಅಂದ್ರೆ ಎಷ್ಟಾಗುತ್ತೆ ಅಂತ ಲೆಕ್ಕ ಹಾಕಿದಾನ ನನ್ನ ಮಗ? ಸ್ವಾಮಿ, ಅಂಗಡಿ ಬಾಡಿಗೆ, ಮಳಿಗೆ ಅಡ್ವಾನ್ಸು, ಅದು ಇದು ಅಂತ ಎಷ್ಟಾಗುತ್ತೆ ಅಂತ ಲೆಕ್ಕ ಹಾಕಿದಾನ ಬೋಂಡ ನನ್ನ ಮಗ? ಈಗಾಗಲೇ ನನ್ನ ತರಕಾರಿ ಅಂಗಡಿ 500 ರೂಪಾಯಿ ಲಾಸ್ ಅಲ್ಲಿ ನಡೀತಾ ಇದೆ ಸ್ವಾಮಿ. ಈ ತರಕಾರಿ ಬಿಸ್ನೆಸ್ ಮಾತ್ರ ಮಾಡಬೇಡಿ, ಎಕ್ಕುಟ್ಟು ಹೋಗ್ಬಿಡ್ತೀರಾ ಸ್ವಾಮಿ. ಒಂದ್ ಕೆಲಸ ಮಾಡಿ, ಒಂದ್ ಆಟೋ ಇಟ್ಬಿಡಿ, ಮಾರ್ಕೆಟ್ ಇಂದ ಅಂಗಡಿಗೆ ಒಂದು ಲೋಡ್ ಹೊಡೆದ್ರೆ ಸಾಕು, ನಿಮ್ಮದಲ್ಲ ಅಂತ 50-60 ರೂಪಾಯಿ ಜೋಬಿಗೆ ಬಂದಿದ್ದು ಹೋಗ್ಬಿಡುತ್ತೆ. ನಮ್ ತಾಣಕ್ಕೆ ತಗತೀವಿ ಸರ್. ಪೊಲೀಸ್ ಅವ್ರ ಖರ್ಚು ಎಷ್ಟಾಗುತ್ತೆ ಗೊತ್ತಾ ಸರ್? ಆಟೋ ಖರ್ಚು ಎಷ್ಟಾಗುತ್ತೆ ಗೊತ್ತಾ ಸರ್? ಸರ್, ಈ ಗಾಡಿ ಸ್ಪೇರ್ ಪಾರ್ಟ್ ಖರ್ಚು ಎಷ್ಟಾಗುತ್ತೆ ಗೊತ್ತಾ ಸರ್? ಸರ್, ಒಂದಲ್ಲ ಒಂದ್ ದಿವಸ ನಿಮ್ಮ ಮನೆಗೆ ಸರ್ ಇದೇ ಗಾಡಿ ತಲೆ ಕೊಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀನಿ ಸರ್. ಸರ್, ನೀವ್ಯಾಕೆ ಸರ್ ತಲೆ ಇಟ್ಕೊಂಡಿದ್ದೀರಾ? ಬೇರೆ ಯಾರ್ಯಾರು ತಲೆ ಹಿಡೀರಿ ಸರ್. ಏನಂದೇ? ಹೌದು ಸರ್, ಈ ಲೋಕದಲ್ಲಿ ಎರಡೇ ಬೆಸ್ಟ್ ಬಿಸ್ನೆಸ್ ಇರೋದು, ಒಂದು ತಲೆ ಹೊಡೆಯೋದು, ಇನ್ನೊಂದು ತಲೆ ಹಿಡಿಯೋದು. ನಿಮ್ ಮುಖ ನೋಡ್ರೆ ತಲೆ ಹೊಡೆಯೋರ್ ತರ ಕಾಣಲ್ಲ, ತಲೆ ಹಿಡೀರಿ. ಅಬ್ಬಬ್ಬ, ಈ ಬಿಸ್ನೆಸ್ ಸಾಕು, ಇವ್ರ ಸಹವಾಸನ ಸಾಕು, ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತಾರೆ. ಲಾಲ್ ಬಾಬು ಹೋಗೋಣ. ವೈಟ್ ಮಾಡಿ ಮಾಡಿ ಸಾಕಾಯ್ತು, ಬಹಳ ಕೈ ಕೊಡ್ತಾ ಇತ್ತು. ದೇವ್ರೆ, ಪ್ರಪಂಚದಲ್ಲಿ ಎಷ್ಟೇ ನಿರುದ್ಯೋಗ ಇದ್ರು ಈ ಲವರ್ಸ್ಗಳಿಗೆ ಮಾತ್ರ 24 ಗಂಟೆನ ಲವ್ ಮಾಡೋ ಉದ್ಯೋಗ ಅಂತೂ ಇದ್ದೇ ಇರುತ್ತೆ. ಇಷ್ಟೊತ್ತು ಒಂಟಿ ಹಾಕೋದು ವರ್ಕಲ್ ಟ್ರಾನ್ಸ್ಪೋರ್ಟ್ ಸರ್ವಿಸ್ ಅಲ್ಲಿ ಯಾಕೆ ನೂಕ್ನಗಳಲ್ಲಿ ಹೋಗ್ತೀರಾ? ನಮ್ಮಂಥವ್ರ ಗಾಡಿ ಇಟ್ಟಿರೋದೆ ನಿಮ್ಮಂಥವ್ರ ಬಾಡಿನ ಟ್ರಾನ್ಸ್ಪೋರ್ಟ್ ಮಾಡಕ್ಕೆ. ಎಸ್ ಬನ್ನಿ ಮಿಸ್, ಪ್ಲೀಸ್ ಕಮ್. ಯಾಕಪ್ಪ ಬೇಕಿತ್ತು ಇವನಿಗೆ ಕರ್ಮ? ಅದೇ ಮದುವೆ ಬ್ರೋಕರ್ ಜೊತೆ ಇವಳ ಮನೆ ಹೋಗಿದ್ದಿದ್ರೆ ಇವಳ ಅಪ್ಪ ಇವನ್ ಕಾಲ್ ತೊಳೆದು ವರದಕ್ಷಿಣೆನು ಕೊಟ್ಟು ಇವಳನ್ನು ಕೊಟ್ಟು ಕಳಿಸ್ತಾ ಇದ್ದ. ಲವ್ ಮಾಡೋರೇ ಬುದ್ಧಿನೇ ಇಲ್ಲ. ಬೇಬಿಯಾ
ಹಲೋ ಮೇಡಮ್, ಯೋರ್ ಪೆನ್. ಇದು ನಂದಲ್ಲ. ಇಲ್ಲ ನಿಮ್ದೇ, ತಗೊಳ್ಳಿ. ಥ್ಯಾಂಕ್ ಯು. ಓ, ಇಟ್ಸ್ ಆಲ್ ರೈಟ್. ಎಕ್ಸ್ಕ್ಯೂಸ್ ಮೀ, ಮೈ ನೇಮ್ ಇಸ್ ಮೈಕಲ್ ಮಧು. ಮೈ ನೋ ಯೋರ್ ಗುಡ್ ನೇಮ್ ಪ್ಲೀಸ್. ಅನು. ಓ, ವಾಟ್ ಅ ಸ್ವೀಟ್ ನೇಮ್ ಯು ಹ್ಯಾವ್. ಡು ಯು ಹ್ಯಾವ್ ಎನಿ ಡ್ಯಾನ್ಸ್ ಪ್ರಾಕ್ಟೀಸ್? No. No? You have a such a beautiful face. You have a good structure. Why don't you join my class? Okay. Okay. Oh, how nice. Thank you. Welcome. Bye-bye. Okay, bye. ಅವ ನೋಡಿದ್ರ ಅವಳ ಅವನ್ ಕೆನ್ನೆ ಹೊಡೆದ್ಲು. ಈ ನನ್ ಮಗ ಅವಳ ಪೊರ್ಕಿ ಇದ್ದಂಗಿದ್ದಾನೆ. ಇವನ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟನಲ್ಲಪ್ಪ. ಬಾಯ್. What can I do for you? You are really genius, sir. Is it? Why? ಈ ಒಂದ್ 5 ನಿಮಿಷ ಮುಂಚೆ ಆ ಹುಡುಗಿನ ಒಬ್ಬ ಹುಡುಗ ಮಾತಾಡ್ಸ್ಬಿಟ್ಟು ಕೆನ್ನೆ ಹೊಡ್ಸ್ಕೊಂಡ್ ಹೋದ. ನೀವು ಅದೇ ಹುಡುಗಿ ಗುಲಾಬಿ ಹೂ ಕೊಟ್ಟು ಕಳ್ಸಿದ್ರಿ, ಮೋಣಿ ಮಾಡಿದ್ರಿ ಸರ್. ಅದು ಫಾರ್ಮುಲಾ ಸರ್, ಫಾರ್ಮುಲಾ. ಫಾರ್ಮುಲಾನ? ಎಸ್ ಸರ್. ಲುಕ್ ಹಿಯರ್, ಈ ಹುಡುಗಿರ ದೇಹ ಒಂಥರ ಜೇನು ಹುಡುಗಿದ ಹಾಗೆ ಸರ್. ಸ್ವೀಟ್ ಸಿಗುತ್ತೆ ಅಂತ ನೇರ್ವ ಕೈ ಹಾಕಿದ್ರೆ ಏನಾಗುತ್ತೆ ಹೇಳಿ? ಮುಖಾಮುಖಿ ಎಲ್ಲ ಕಚ್ ಬಿಡುತ್ತೆ. ಅದೇ ತಳಕ್ ಹೊಗೆ ಹಾಕಿದ್ರೆ ಏನಾಗುತ್ತೆ ಹೇಳಿ? ಅಂದ್ರೆ ಈ ಹುಡುಗಿಯರ ದೇಹ ಅನ್ನೋ ಜೇನುಗೂಡಿನಲ್ಲಿ ಕೋಪ, ತಾಪ, ನಾಚಿಕೆ, ಅಹಂಕಾರ ಎಕ್ಸೆಟ್ರಾ ಎಕ್ಸೆಟ್ರಾ ಅನ್ನೋ ಜೇನು ನೊಣಗಳಿರುತ್ತೆ. ಅದನ್ನ ಸ್ಟಡಿ ಮಾಡಿ ಈ ಹೊಗೆ ಅನ್ನೋ ಫಾರ್ಮುಲಾ ಹಾಕ್ಬಿಟ್ರೆ ಜೇನುಗೂಡು ಆರಾಮಾಗಿ ಕೈಗೆ ಸಿಕ್ಬಿಡುತ್ತೆ. ಅದೇನದು ಫಾರ್ಮುಲಾ? ಅದು ಹುಡುಗಿರ್ ವಯಸ್ಸು ನೋಡಿ ಡೌ ಹೊಡಿಬೇಕು ಸರ್. 16-19 ವರ್ಷದ ಹುಡುಗಿರು ಬರೀ ಒಳ್ಳೊಳ್ಳೆ ಡೈಲಾಗ್ಗೆ ಬಿದ್ದೋಗ್ಬಿಡ್ತಾರೆ ಸರ್. ಸರ್ ಸರ್ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ. 16-19 ವರ್ಷದ ಹುಡುಗಿರು ಒಳ್ಳೊಳ್ಳೆ ಡೈಲಾಗ್ ಬಿದ್ದೋಗ್ತಾರೆ. ಆಮೇಲಿಂದ ಸರ್? 19-22 ವರ್ಷದ ಹುಡುಗಿರ ತಲೆ ಸ್ವಲ್ಪ ಬೆಳೆದಿರುತ್ತೆ ಸರ್. ಅವರು ನಮ್ಮ ಬಟ್ಟೆ, ಪೊಸಿಷನ್, ವೆಹಿಕಲ್, ಸ್ಟೇಟಸ್ ಬಿದ್ದೋಗ್ತಾರೆ. ಅಂದ್ರೆ ಅವರು ದುಡ್ಡು ಬಿದ್ದೋಗ್ಬಿಡ್ತಾರೆ ಸರ್. 22-25 ವರ್ಷದ ಹುಡುಗಿರು ನಮ್ ಕೆಪಾಸಿಟಿಗೆ ಬೀಳ್ತಾರೆ ಸರ್. ಅಂದ್ರೆ ನಾವು ಮಾಡೋ ಸಾಹಸ ಹೀರೋಯಿಸಮ್ಗೆ ಬೀಳ್ತಾರೆ. ಅದೇ 25 ವರ್ಷಕ್ಕೆ ಮೇಲ್ಪಟ್ಟಿರೋರು ಯಾರಿಗ್ ಬೇಕಾದ್ರೂ ಬಿದ್ದೋಗ್ಬಿಡ್ತಾರೆ ಸರ್. ಇದೇ ಸರ್ ನಮ್ ಫಾರ್ಮುಲಾ. ಇದೆಲ್ಲ ನಿಮ್ಗೆ ಹೇಗ್ ಗೊತ್ತಾಯ್ತು ಸರ್? ನನಗೀಗ ವಯಸ್ಸು ಎಷ್ಟಿರ್ಬೋದು ಹೇಳಿ? ಏನೊಂದು 24-25. ಯು ಆರ್ ಕರೆಕ್ಟ್. ನಾನು ಹುಡುಗಿಯನ್ನ ಹಿಡಿಯಕ್ಕೆ ಶುರು ಮಾಡಿದ್ ಯಾವಾಗ ಹೇಳಿ? ಏನೊಂದು 18-19. ಯು ಆರ್ ರಾಂಗ್. 12ನೇ ವರ್ಷಕ್ಕೆ ನಾನು ಈ ಕಸ್ಬು ಸ್ಟಾರ್ಟ್ ಮಾಡ್ಬಿಟ್ಟೆ ಸರ್. ಏ ಮಿಸ್ಟರ್, ನಿಮ್ಗೆ ಯಾಕೆ ಹುಡುಗಿಯರ ಬಗ್ಗೆ ಇಷ್ಟೊಂದು ಇಂಟ್ರೆಸ್ಟ್? ಏನಾದ್ರೂ ಲವ್ ಗಿವ್ ಮಾಡ್ತಾ ಇದ್ದೀರಾ? ಇಲ್ಲ, ಬಿಸ್ನೆಸ್ ಮಾಡ್ತೀನಿ. ಬಿಸ್ನೆಸ್? ಬಿಸ್ನೆಸ್. ನಿಮ್ಗೆ 100 ಥ್ಯಾಂಕ್ಸ್, ಬರ್ತೀನಿ. ಅಲ್ಲ, ನಾನು ಇದನ್ನ ಹಾಬಿ ಅಂತ ತಗೊಂಡಿದ್ದೆ. ಇವನ್ ನೋಡಿದ್ರೆ ಬಿಸ್ನೆಸ್ ಅಂತ ತಗೋತಾ ಇದ್ದಾನಲ್ಲಪ್ಪ. ಅದೇನ್ ಮಾಡ್ತಾನೋ ಏನೋ. ಓ ದೇವ್ರೆ, ಈ ಹುಡುಗಿನೆಲ್ಲ ನೀನೇ ಕಾಪಾಡ್ಬೇಕಪ್ಪ. ಈ ವಯಸ್ಸು 18-19 ಇರಬೇಕು. ಆ ಪರ್ಕಿ ಹೇಳ್ದಂಗೆ ಇವಳೊಂದು ಮಾತಲ್ಲೇ ಮರಳು ಮಾಡಬೇಕು. ಫಾರ್ಮುಲಾ ಟ್ರೈ ಮಾಡಿ ನೋಡೋಣ. ಎಕ್ಸ್ಕ್ಯೂಸ್ ಮೀ. ಓ ಮಿಸ್, ನೀವು ರಂಜಿನಿ? ರಂಜಿನಿ, ರಂಜಿನಿ, ಕರೆಕ್ಟ್. ಮೊನ್ನೆ ನೀವು ಧರ್ಮಸ್ಥಳದಲ್ಲಿ? ಧರ್ಮಸ್ಥಳದಲ್ಲ, ಇಲ್ವಲ್ಲ. ಧರ್ಮಸ್ಥಳದ ಮಂಜುನಾಥ್ ಚೌಟ್ರಿಲಿ ನನ್ನ ಫ್ರೆಂಡ್ ಮದ್ವೆಗೆ ಹೋಗಿದ್ದೆ. ಅದೇ ನನ್ ಕಣ್ ಸುಳ್ಳು ಹೇಳತ್ತಾ? ಧರ್ಮಸ್ಥಳ ಮಂಜುನಾಥ ಚೌಟ್ರಿನ ಧರ್ಮಸ್ಥಳ ಅಂತ ಶಾರ್ಟ್ ಫಾರ್ಮ್ ಅಲ್ಲಿ ಹೇಳಿದೆ. ಈಗ ನೀವು ಹೊರಟಿರೋದು ಮಹಾರಾಣಿಸು? ಅಯ್ಯೋ, ನಾನು ಓದ್ತಾ ಇಲ್ಲ, ಮಹಾರಾಣಿ ಕಾಸ್ಮೆಟಿಕ್ಸ್ ನಲ್ಲಿ ಕೆಲಸ ಮಾಡ್ತಿದ್ದೀನಿ. ಅದನ್ನೇ ನಾನು ಹೇಳಕ್ ಹೋಗಿದ್ದು, ಮಹಾರಾಣಿಸ್ ಕಾಸ್ಮೆಟಿಕ್ಸ್ ಅಲ್ಲಿ ಕೆಲಸ ಮಾಡ್ತಿದ್ರಲ್ವಾ ಅಂತ. ನಿಮ್ಗೆ ಹೇಗ್ ಗೊತ್ತು? ಅದ್ ನನ್ ಫ್ರೆಂಡ್ ಕನ್ಸರ್ನು. ನಾನು ಅವ್ನ್ ನೋಡಕ್ ಬಂದಾಗ ನಿಮ್ಮನ್ನಲ್ಲಿ ನೋಡಿದ್ದೆ. ಅವ್ನ್ ನೋಡಿ ಬಹಳ ದಿವಸ ಆಯ್ತು, ಅವ್ನ್ ನೋಡ್ಲಿಕ್ ಬರ್ಬೇಕು. ಹಾಗಾದ್ರೆ ಬನ್ನಿ, ಇಬ್ರು ಆಟೋ ಒಟ್ಟಿಗೆ ಹೋಗೋಣ. ಅದಕ್ಕೆ ಆಟೋದಲ್ಲಿ ಹೋಗೋಣ ಅಂತಿದ್ದಾಳಲ್ಲ ಇವಳು. ಇಲ್ಲಿಲ್ಲ, ನಮ್ ಇನ್ನೊ ಫ್ರೆಂಡ್ ಗೆ ಪಿಕ್ಚರ್ ಬರ್ತೀನಿ ಅಂತ ಹೇಳ್ಬಿಟ್ಟಿದೀನಿ. ಪಿಕ್ಚರ್ ಅಂದ್ರೆ ನಂಗೂ ತುಂಬಾ ಇಷ್ಟ. ಆದ್ರೆ ಏನ್ ಮಾಡ್ಲಿ, ರಜಾ ಇಲ್ಲ. ಇಲ್ಲ ಅಂದಿದ್ರೆ ನಾನು ನಿಮ್ ಜೊತೆ ಕಂಪ್ನಿ ಕೊಡ್ತಾ ಇದ್ದೆ. ಏನ್ ಇಷ್ಟಕ್ಕೆ ಮುಗಿದೋಯ್ತಾ? ಇನ್ನೊಂದ್ ದಿವಸ ಹೋದ್ರ ಆಯ್ತು. ಅಲ್ಲ, ಆ ಪೊರ್ಕಿ ಫಾರ್ಮುಲಾ ಎಷ್ಟ್ ಚೆನ್ನಾಗ್ ವರ್ಕೌಟ್ ಆಗೋಯ್ತು. ಈ ಫಾರ್ಮುಲಾ ಗೊತ್ತಿಲ್ಲದೆ ಎಷ್ಟೋ ಜನ ಹುಡುಗರು ಹುಡುಗಿಯರ ಹತ್ರ ಕೆನ್ನೆ ಹೊಡ್ಸ್ಕೋತಾರೆ, ಉಗಿಸ್ಕೋತಾರೆ, ಚಪ್ಪಲೆಲ್ಲ ಹೊಡ್ಸ್ಕೋತಾರೆ. ಇದನ್ನೆಲ್ಲ ತಪ್ಸೋಕೆ ನಾನ್ ಕೆಲ್ಸ ಇಲ್ದೆ ಅಲಿಯೋಗಿಂತ ಈ ಫಾರ್ಮುಲಾನೇ ಬಂಡವಾಳವಾಗಿ ಇಟ್ಕೊಂಡು ಒಂದು ಸ್ಕೂಲ್ ಯಾಕೆ ಓಪನ್ ಮಾಡಬಾರ್ದು? ಕರೆಕ್ಟ್. ಸ್ಕೂಲ್ ಹೆಸರೇ ಲವ್ ಟ್ರೈನಿಂಗ್ ಸ್ಕೂಲ್. ಓಹೋ, ಏನಪ್ಪ ಸುಂದ್ರು, ಬಹಳ ದಿವಸದಿಂದ ಪತ್ತೆನೇ ಇಲ್ಲ.
ಅದು ನಾನು ಸಿಕ್ಕಾಪಟ್ಟೆ ಬಿಸಿ ಆಗಿಬಿಟ್ಟಿದ್ದೆ ಮಾವ. ಬಿಸಿನಾ? ಏನಪ್ಪ ಏನೋ ಕೆಲಸ ಕೆಲಸ ಸಿಕ್ತಾ? ಕೆಲಸ ಸಿಗದ, ಅದನ್ನ ಹುಡುಕೋದ್ರಲ್ಲೇ ಬಿಸಿ ಆಗಿರೋದು. ಅಂದ್ರೆ? ಅಂದ್ರೆ ಅಪ್ಲೈ ಅಪ್ಲೈ ನೋ ರಿಪ್ಲೈ. ಅಲ್ಲಯ್ಯ, ನಿನಗೆ ಯಾವಾಗ ಕೆಲಸ ಸಿಕ್ಕೋದು? ನೀನ್ ಯಾವಾಗ ನನ್ನ ಮಗಳನ್ ಮದುವೆ ಆಗೋದು? ನಾನು ಯಾವಾಗ ಮೊಮ್ಮಗು ನೀ ತಾಟ ಆಡ್ಸೋದು? ಅದೆಲ್ಲ ಆಗುತ್ತೆ ಇವ ಗಾಯತ್ರಿಯಲ್ಲಿ. ಅವಳು ಗಾಯತ್ರಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಬರ್ತಾಳೆ ಇರು. ಇರೋದ? ಅಲ್ಲಿವರೆಗೆ ಕಾಯಕ ಇಲ್ಲ, ಬರ್ತೀನಿ. ಲೇ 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 ಸುಂದ್ರು ಸುಂದ್ರು, ಅಲ್ಲ ಇವನ್ ಕಥೆನೆ ಅರ್ಥ ಆಗ್ತಾ ಇಲ್ವಲ್ಲ. ಕೈಯಲ್ಲಿ ಕಾಸಿಲ್ಲ, ಮೈಯಲ್ಲಿ ಮಾಂಸ ಇಲ್ಲ, ಇಂಥವನ್ನ ನನ್ನ ಮಗಳದ್ ಹೇಗಾದ್ರೂ ಲವ್ ಮಾಡಿದ್ಲೋ? ಏ ಗಾಯತ್ರಿ. ಅರೆ ಇದೇನ್ ಇಲ್ಲಿವರೆಗೂ ಬಂದ್ಬಿಟ್ರಿ? ಯಾವಾಗಿಂದ ದೇವರ ಮೇಲೆ ಭಕ್ತಿ ಶುರು ಆಗುತ್ತೆ? ಭಕ್ತಿನೇಲ್ಲ ಏನಿಲ್ಲ, ನಡಿ. ದೇವರ ಹತ್ರ ಇವ ಭಕ್ತಿ ತೋರ್ಸಕ್ ಸಮಯ ಇಲ್ಲ, ನಿನ್ನ ಹತ್ರ ಒಂದ್ ವಿಷಯ ಮಾತಾಡ್ಬೇಕಿತ್ತು. ಏನು ಕೆಲ್ಸ? ಕೆಲ್ಸ ಸಿಕ್ತಾ? ಕೆಲ್ಸಕ್ಕೊಂದು ಗೋಲಿ ಹೊಡಿ. ನಾನೇ ಸ್ವಂತ ಒಂದ್ ಬಿಸ್ನೆಸ್ ಶುರು ಮಾಡ್ತಿದ್ದೀನಿ ಗೊತ್ತಾ? ಬಿಸ್ನೆಸ್? ಏನದು? ಇಲ್ಲ ದಯವಿಟ್ಟು, ದೇವ್ರಿಗೆ ಕೋಪ ಬಂದ್ಬಿಡುತ್ತೆ, ಹೊರಗ್ ನಡಿ. ಅಯ್ಯಯ್ಯೋ, ಆ ಪೊರ್ಕಿ ಫಾರ್ಮುಲಾ ಕಟ್ಕೊಂಡು ನೀವು ಬಿಸ್ನೆಸ್ ಶುರು ಮಾಡ್ತೀರಾ? ಹೌದು ಕಣೆ, ಈ ಜಗತ್ನಲ್ಲಿ ಎಷ್ಟೋ ಜನ ಹುಡುಗರು ಎಷ್ಟೋ ಜನ ಹುಡುಗಿಯರನ್ನ ತಮ್ಮ ಪ್ರಾಣಕ್ಕಿಂತ ಜಾಸ್ತಿ ಲವ್ ಮಾಡ್ತಾರೆ, ಆದ್ರೆ ಎಲ್ಲೋ ಕೆಲವ್ರು ಲವ್ ಮಾತ್ರ ಸಕ್ಸಸ್ ಆಗುತ್ತೆ. ಯಾಕಂದ್ರೆ 180 ಜನ ತಮ್ಮ ಲವ್ ಅನ್ನ ಬಾಯಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗದೆ ಫ್ಲಾಪ್ ಆಗ್ತಾರೆ. ಬಾಯಲ್ಲಿ ಲವ್ ಮಾಡೋರಿಗೆ ಹೃದಯ ಇರಲ್ಲ, ಹೃದಯದಲ್ಲಿ ಲವ್ ಮಾಡೋರಿಗೆ ಬಾಯಿ ಇರಲ್ಲ. ಈ ಬಾಯಲ್ಲಿರೋ ಒಳ್ಳೆ ಲವರ್ಗಳನ್ನ ನನ್ನ ಲವ್ ಟ್ರೈನಿಂಗ್ ಸ್ಕೂಲಲ್ಲಿ ಟ್ರೈನಿಂಗ್ ಕೊಟ್ಟು ಅವ್ರ ಲವ್ ಅನ್ನ ಸಕ್ಸಸ್ ಆಗೋ ಮಾಡ್ತೀನಿ. ಲವ್ ಟ್ರೈನಿಂಗ್ ಸ್ಕೂಲ್ ಅಂದ್ಕೊಡ್ಲೆ ಹುಡುಗಿಯರು ಸಿಗ್ತಾರೆ ಅಂತ? ಹುಡುಗರು ಜಲ್ ಸುರಿಸ್ಕೊಂಡ್ ಬಂದ್ಬಿಡ್ತಾರಾ? ಲೇ ಹುಡುಗನಷ್ಟೊಂದು ಚೀಪ ತಿಳ್ಕೊಬೇಡ್ವೆ. ನಾನು ಯಾವತ್ತು ತಾಯಿ ಮೇಲೆ ಆಣೆ ಮಾಡ್ದವನಲ್ಲ, ಇವತ್ತು ನನ್ನ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ ಕೇಳು. ಒಂದು ಹುಡುಗಿ ಒಂದು ಹುಡುಗನ ಪ್ರೀತಿ ಮಾಡ್ಬೇಕಾದ್ರೆ ಆ ಹುಡುಗ ತನ್ನ ಚೆನ್ನಾಗಿ ನೋಡ್ಕೋತಾನ ಅನ್ನೋ ಸ್ವಾರ್ಥನಾದ್ರೂ ಬಯಸ್ತಾಳೆ. ಆದ್ರೆ ಹುಡುಗ ಹುಡುಗಿನ ಏನು ಬಯಸಲ್ಲ ಕಣೆ, ನಿಸ್ವಾರ್ಥದ ಪ್ರೀತಿ ಬಯಸ್ತಾನೆ. ನಿಸ್ವಾರ್ಥದ ಪ್ರೀತಿ? ಓಕೆ ಕೂಲ್ ಡೌನ್. ಇದಕ್ಕೆ ಯಾಕೆ ಇಷ್ಟೊಂದು ಎಕ್ಸೈಟ್ ಆಗ್ತೀರಾ? ನೋಡ್ರಿ, ಲವ್ ಮಾಡೋನು ತನ್ನ ಲವರ್ ಹತ್ರ ಲವ್ ಮಾಡ್ತಿದ್ದೀನಿ ಅಂತ ಹೇಳ್ಕೊಳ್ಳೋಷ್ಟು ಧೈರ್ಯ ಇಲ್ದಿದ್ಮೇಲೆ ನಾಳೆ ತಂದೆ ತಾಯಿನ ಹೇಗ್ರಿ ಎದುರಿಸ್ತಾನೆ? ಈ ಸಮಾಜನ ಹೇಗ್ರಿ ಎದುರಿಸ್ತಾನೆ? ಲವ್ ಏನಿದ್ರು ಧೈರ್ಯವಂತರಿಗೆ ಹೊರತು ಹೇಳಿಗಳಿಗಲ್ಲ. ಅಂತ ಹೇಳಿಗಳಿಗೆ ಹೋಗಿ ಲವ್ ಟ್ರೈನಿಂಗ್ ಕೊಡ್ತೀನಿ ಅಂತ ಹೊರಟಿದಿರಲ್ಲ, ಇದು ಮಾತ್ರ ಖಂಡಿತ ಸಾಧ್ಯ ಇಲ್ಲ. ನಾ ಚಾಲೆಂಜ್ ಮಾಡ್ತೀನಿ, ನಾನು ಇದ್ರಲ್ಲಿ ಸಕ್ಸೀಡ್ ಆಗೇ ಆಗ್ತೀನಿ. ಲವ್ ಟ್ರೈನಿಂಗ್ ಸ್ಕೂಲ್ ಓಪನ್ ಮಾಡೇ ಮಾಡ್ತೀನಿ, ಬರ್ತೀನಿ. ಏನಂದೆ ನೀನು ಲವ್ ಟ್ರೈನಿಂಗ್ ಸ್ಕೂಲ್ ಶುರು ಮಾಡ್ತೀಯಾ? ಹ್ಮ್, ನಾನು ನರ್ಸ್ ಟ್ರೈನಿಂಗ್ ಇದ್ದಾಗ ಯಾವ ಟ್ರೈನಿಂಗ್ ಇಲ್ಲದೆ ನಿಮ್ಮ ಅಪ್ಪ ನನ್ ಲವ್ ಮಾಡಿ ನಿನ್ನಂತ ಪ್ಯಾದನ ನನ್ ಕೈ ಕೊಟ್ಟು ಹೋದ, ಅಪ್ಪನ ಬುದ್ಧಿ ತಪ್ಪದೆ ತಂದ ಕೆಪ್ರ ನಮಗ ಅಂತ ಈಗ ನೀನು ಈ ಕೆಲಸ ಶುರು ಮಾಡ್ತೀಯಾ? ಅಮ್ಮ ನಾನು ಹೇಳೋದ್ ಕೇಳಮ್ಮ, ಕರ್ನಾಟಕದಲ್ಲಿ ಏನಿಲ್ಲ ಅಂದ್ರೆ 25 ಲಕ್ಷ ಜನ ಹುಡುಗರಿದ್ದಾರೆ, ಅದ್ರಲ್ಲಿ 15 ಲಕ್ಷ ಜನ ಲವ್ ಮಾಡೇ ಮಾಡ್ತಾರೆ, ಅದ್ರಲ್ಲಿ 5 ಲಕ್ಷ ಜನ ನಮ್ ಲವ್ ಟ್ರೈನಿಂಗ್ ಸ್ಕೂಲಿಗೆ ಸೇರೇ ಸೇರ್ತಾರೆ. ಒಬ್ಬೊಬ್ರಿಗೆ 500 ರೂಪಾಯಿ ಅಂತಂದ್ರೆ 500 × 5 2.5 ಕೋಟಿ ರೂಪಾಯಿ. ಅಲ್ಲಿ 1 ಕೋಟಿ ನೀ ಇಟ್ಕೋ, 1.5 ಕೋಟಿ ನಾನ್ ಇಟ್ಕೊಂಡು ಆರಾಮಾಗಿರ್ತೀನಿ. ಈಗ ಬಂಡವಾಳಕ್ಕೊಂದು 500 ರೂಪಾಯಿ ಕೊಡಮ್ಮ. ಹೌದಾ, ತರ್ತೀನಿ. 500 ರೂಪಾಯಿ ಬೇಕಾ? ಕೆಲಸ ಹುಡ್ಕೊಂಡ್ರೆ ಲವ್ ಟ್ರೈನಿಂಗ್ ಸ್ಕೂಲ್ ಶುರು ಮಾಡ್ತೀಯಾ? ನಮ್ಮಪ್ಪ ಇಂತ ಅಮ್ಮನ್ ಲೋ ಮೌಟ್ ಮಹಾ ದೊಡ್ಡ ತಪ್ಪು ಮಾಡ್ಬಿಟ್ಟ. ಅವನಿಗೆ ಲೋ ಫಾರ್ಮುಲಾ ಗೊತ್ತಿರ್ಲಿಲ್ಲ ಅಂತ ಕಾಣಿಸುತ್ತೆ. ಆಗ ನಾನೇನಾದ್ರು ಇದ್ದಿದ್ರೆ ಖಂಡಿತ ಮದುವೆ ಆಗ್ಬಿಡ್ತಿರ್ಲಿಲ್ಲ. ಯಮೋ ಇದೇನ್ ಗೊತ್ತಾ? ಏನು T20? ನೀನ್ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಇದನ್ನ ಕುಡ್ಬಿಟ್ಟು ಇಲ್ಲ 2 ನಿಮಿಷ ತಗೋಬಿಡ್ತೀನಿ. ಬೇಕ್ತತ್ತಾ ಕುಡ್ಬಿಡ್ತೀನಿ. ಅಯ್ಯಯ್ಯೋ ಬೇಡಪ್ಪ, ಇದು ತರ್ತೀನಿ. ನಮ್ಮ ಅಮ್ಮಂಗ್ ಗೊತ್ತೇ ಇಲ್ಲ ಇದ್ರಲ್ಲಿರೋ T20 ಅಲ್ಲ, 420. ತಗೋ ಸೀಮೆಣ್ಣೆ, ತಗೋ ಬೆಂಕಿ ಪೆಟ್ಟಿಗೆ. ನೀನು T20 ತಗೊಂಡು ಇಲ್ಲಿ ಸತ್ರೆ ನಿನ್ ಸುಡೋದಕ್ಕೆ 2 ಟನ್ ಸೌದೆ ಬೇಕಾಗುತ್ತೆ. ಅದಕ್ಕೆ 2 ಲೀಟರ್ ಸೀಮೆಣ್ಣೆ ಹೋದ್ರೂ ಪರವಾಗಿಲ್ಲ, ಸುಡಾ ಖರ್ಚು ಉಳಿಯುತ್ತೆ. ತಗೋ ಸುಡ್ಕೋ. ಅಯ್ಯಯ್ಯೋ ಇಲ್ಲಿ ಸುಡ್ಕೋಬೇಡ, ಸ್ಮಶಾನಕ್ಕೆ ಹೋಗಿ ಸರಿಯಾದ ಒಂದ್ ಜಾಗ ನೋಡಿ ಸುಟ್ಕೊಂಡು ಸಾಯಿ. ಇಲ್ಲಿಂದ ಹೊತ್ಕೊಂಡೋಗ 4 ಜನರು ಖರ್ಚಾದ್ರೂ ಉಳಿತೆ. Thank you.
ಆಹ್, ನಮ್ಮಮ್ಮ ಒಡವೆ ಹಾಕೊಂಡಿದ್ದು ಇವತ್ತಿಗೆ ಸಾರ್ಥಕವಾಯ್ತು. ಅರೆ ಸುಮ, ಇಲ್ಲೆಲ್ಲಾದ್ರೂ ಸ್ಕೂಲ್ ಓಪನ್ ಮಾಡಕ್ ಜಾಗ ಇದೆಯಾ? ಸ್ಕೂಲ ಇಲ್ಲ ಇಲ್ಲ. ನಮಸ್ಕಾರ ಸರ್. ಮೊದಲಿನ ಗಿರಾಕಿ ಬಂತು. ಯಾಕೆ ನಗ್ತಿದ್ಯಾ? ಅಯ್ಯೋ, ನಗದೆ ಇನ್ನೇನ್ರಿ ಮಾಡ್ಲಿ? ನಮ್ ಮನೆಯವ್ರ ಮೆಂಟಾಲಿಟಿನ ನಮ್ ಕೈಲಿ ಅರ್ಥ ಮಾಡ್ಕೊಳಕ್ ಆಗಲ್ಲ. ಇನ್ ಇಲ್ಲಿ ಬರೋ ಲವರ್ಸ್ ಮೆಂಟಾಲಿಟಿನ ಏನೇ ಮೆಂಟಾಲಿಟಿ ಡಿಫ್ರೆನ್ಸ್ ಇದ್ರು, ಲವ್ ಈಸ್ ಯೂನಿವರ್ಸಲ್. ಜಗತ್ನಲ್ಲಿ ಎಲ್ಲ ಲವರ್ಸ್ ಗಳ ಮೆಂಟಾಲಿಟಿನೂ ಒಂದೇ. ತಗೋ, ನೀನೇ ಪಾಂಪ್ಲೆಟ್ ಓದ್ ನೋಡು. ಕೃಷ್ಣ, ಚಿಕ್ಕ ಆಫೀಸು, ಜಾಗ ಸಾಲಲ್ಲ. ಒಂದೇ ಸಾರಿ 100 ಜನ ಬರೋ ಬದಲು ಬ್ಯಾಚ್ ಬ್ಯಾಚ್ ಆಗಿ 10 ಜನ ಬರ್ಲಿ. ಆದ್ರೆ ದೊಂಬಿ ಆಗಿ ಇನ್ಕಮ್ ಟ್ಯಾಕ್ಸ್ ರೇಡ್ ಆಗ ಮಾತ್ರ ಮಾಡ್ಬೇಡಪ್ಪ. ಓ, ಬನ್ನಿ ಬನ್ನಿ. ನೀನೇನಾ ಲವ್ ಟ್ರೈನಿಂಗ್ ಸ್ಕೂಲ್ ಓಪನ್ ಮಾಡಿರೋದು? ಹೌದು ಸರ್, ಇದು ಇಡೀ ಇಂಡಿಯಾದಲ್ಲೇ ಫಸ್ಟ್, ಅಲ್ಲಲ್ಲ ಇಡೀ ವರ್ಲ್ಡ್ ಅಲ್ಲೇ ಫಸ್ಟ್ ಸ್ಕೂಲ್ ಸರ್. ಕೂತ್ಕೊಳ್ಳಿ ಸರ್. ವಾ, ವರ್ಲ್ಡ್ ಅಲ್ಲೇ ಫಸ್ಟ್ ಟೈಮ್? ಹೌದು ಸರ್. ಇಲ್ಲೇನ್ ಮಾಡ್ತೀಯ ನೀನು? ಅದೇ, ಯಾವ್ದಾರ ಹುಡುಗ ಯಾವ್ದಾರ ಹುಡುಗಿ ನಲವು ಮಾಡಿದ್ರೆ ಇಬ್ಬನು ಸೇರ್ತೀನಿ ಸರ್. ಆಹಾ, ಅಂದ್ರೆ ಸೆಟ್ಅಪ್ ಮಾಡಿಸ್ತೀಯ? ಹೌದು ಸರ್. ಎಷ್ಟು ತಗೋತೀಯ ಫೀಸು? ಹೆಚ್ಚೇನಿಲ್ಲ ಸರ್, ಅಡ್ವಾನ್ಸ್ 500 ರೂಪಾಯಿ, ಆಮೇಲೆ ತಿಂಗಳಿಗೆ 100 ರೂಪಾಯಿ ಅಷ್ಟೇ. ಆಹಾ, 500 ರೂಪಾಯಿ?
ನೀವು ಮೆಂಬರ್ ಆಗಿಬಿಡಿ ಸರ್. ಆಗ್ತೀನಿ ಆಗ್ತೀನಿ, ಆದಷ್ಟು ಬೇಗ ಆಗ್ತೀನಿ. ಏನ್ರಿ ಇದು, ಯಾರು ನೀವು? ನನ್ನ ಹೆಸರು ಗುರುಪ್ ಸೇನಾ ಅಂತ. ಈ ಏರಿಯಾಗೆಲ್ಲ ನಾನೇ ಕಿಂಗ್ ಕಾಂಗ್. ಎಲ್ಲರೂ ನನಗ್ ರೋಲ್ ಕಾಲ್ ಕೊಡ್ತಾರೆ, ನೀನು ಅಷ್ಟೇ ನನಗ್ ರೋಲ್ ಕಾಲ್ ಕೊಡ್ಬೇಕು. ಇಲ್ಲ ಅಂದ್ರೆ ನಿನ್ನ ಸಮೇತ ನಿನ್ನ ಅಂಗಡಿ ಪೀಸ್ ಪೀಸ್. ಪೊಲೀಸ್ ಕಂಪ್ಲೇಂಟ್ ಕೊಡ್ಬಿಡ್ತೀನಿ ಅಷ್ಟೇ. ಓಹೋ, ಪೊಲೀಸ್? ಪೊಲೀಸ್ ಹೇಳ್ತೀನಿ, ಬನ್ನಿ ಬನ್ನಿ ಪೊಲೀಸ್. ಅದೇ ನಾನೇ ನಿಮ್ಮನ್ನ ಕರಿಬೇಕಂತಿದ್ದೆ. ಇಲ್ಲಿ ನೋಡಿ, ಈ ರೌಡಿ ನನ್ನ ಹತ್ರನೇ ರೋಲ್ ಕಾಲ್ ಮಾಡ್ತಿದ್ದಾನೆ. ಮೊದ್ಲು ಅರೆಸ್ಟ್ ಮಾಡಿ. ನಮಸ್ಕಾರ ಕಣ್ಣಣ್ಣ. ಎಲ್ರಯ್ಯ, ನಿಮ್ ಮಾಮೂಲೇ ಬರ್ಲಿಲ್ಲ? ತಗಳಿ. ಆ ರೇ ಮೇಸ್ಟ್ರೆ, ತಿಂಗ್ಳು ಕೊನೆಗ್ ಬರ್ತೀನಿ, ರೆಡಿ ಮಾಡ್ಕೊಳ್ಳಿ. ಬರ್ಲಾ? ಏ ಏನ್ರಿ, ಪೊಲೀಸ್ನವರಾಗಿ ನೀವೇ ರೌಡಿ ಮಾಮೂಲು ಕೊಡದ? ಪೊಲೀಸ್ನವರಾದ್ರೇನು, ನಮ್ಗೂ ನಿಮ್ ತರನೇ. ಹೊಡೆದ್ರೆ ನೋವಾಗುತ್ತೆ, ಕುಯ್ದ್ರೆ ರಕ್ತ ಬರುತ್ತೆ. ನಮ್ಗೂ ಹೆಂಡತಿ ಮಕ್ಕಳಿದ್ದಾರೆ. ಹೇ ಭಾರತಾಂಬೆ, ನಿನ್ನ ಸ್ಥಿತಿ ಇಲ್ಲಿವರೆಗೂ ಬಂದ್ಬಿಡ್ತಾ? ಅದೆಲ್ಲ ಅರ್ಲಿ, ಮೊದ್ಲು ಲೈಸೆನ್ಸ್ ತೋರ್ಸು. ಲೈಸೆನ್ಸ್? ಲವ್ ಟ್ರೈನಿಂಗ್ ಸ್ಕೂಲ್ ಅಂದ್ರೇನು, ಅದಕ್ಕೆ ಲೈಸೆನ್ಸ್ ಇದೆಯಾ? ಇದರಿಂದ ನಮ್ಮ ಮಕ್ಕಳು ಹಾಳಾಗ್ತಾರಂತ ಎಷ್ಟ್ ಜನ ಕಂಪ್ಲೇಂಟ್ ಕೊಟ್ಟಿದಾರೆ ಗೊತ್ತಾ? ಅಲ್ಲ ಸರ್, ಅದು ನಾನು. ಯೋ, ಈ ಪುರಾಣ ಎಲ್ಲ ಬೇಡ, ಸ್ವಲ್ಪ ತಳ್ಳು. ಯಾಕಯ್ಯ ನೀನು ಹಿಂಗ್ ತಳ್ತೀಯ? ನೀವೇ ಸ್ವಲ್ಪ ತಳ್ಳು ಅಂದ್ರಲ್ಲ, ನಾನು ಪೂರ್ತಿನೇ ತಳ್ದೆ. ಬರೇ ಈ ಕಡೆ ತಳ್ಳು ಅಂದ್ರೆ ಇದು. ಇಲ್ಲ ಅಂದ್ರೆ ಎತ್ತವಣಿ ಮಾಡಿಬಿಡ್ತೀವಿ. ಇದೇನ್ ಕಡ್ಲೆಪುಡಿ ವ್ಯಾಪಾರನ? ಐದ್ ಜನ ಇದೀವಿ. ಚೆನ್ನಾಗಿ ನಡೆಸು, ಒಳ್ಳೆ ವ್ಯಾಪಾರನ ಹಿಡಿದಿದ್ಯಾ, ಇದರಿಂದ ದೇಶಕ್ಕೆ ಒಳ್ಳೇದಾಗುತ್ತೆ. ಬರ್ತೀವಿ. ಹೊಳ್ಸ್ಕೊಳ್ಳದೆ ಬೋಣಿ. ಏ ಸ್ವಾಮಿ, ತಾಳಿ ತಾಳಿ ತಾಳಿ, ನಾನು ವರ್ಲ್ಡ್ ಅಲ್ಲೇ ಫಸ್ಟ್ ಟೈಮ್ ಲವ್ ಟ್ರೈನ್ ಸ್ಕೂಲ್ ಓಪನ್ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಲವ್ ಮಾಡಲಿ ಪ್ರಾಬ್ಲಮ್ ಆದ್ರೆ ನನ್ನ ಹತ್ರ ಬನ್ನಿ, ನಾ ಟ್ರೈನಿಂಗ್ ಕೊಡ್ತೀನಿ. ರೆಡಿ, ಬನ್ನಿ ಬನ್ನಿ. ಲವ್ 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 ಟ್ರೈನ್. ಕೃಷ್ಣಮೂರ್ತಿ ಇಷ್ಟ ಕೇಳ್ತೇನೆ. ನಮಸ್ಕಾರ. ನಮಸ್ಕಾರ ನಮಸ್ಕಾರ, ಬನ್ನಿ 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 ಬನ್ನಿ. ಈ ಲವ್ ಟ್ರೈನಿಂಗ್ ಸ್ಕೂಲ್ ನೀವೇನಾ ಸರ್ ಶುರು ಮಾಡಿರೋದು? ಹೌದೌದು, ನಾನೇ ಇದರ ಹೆಡ್ ಮಾಸ್ಟರ್. ಅದೇನ್ ಸರ್ ಲವ್ ಟ್ರೈನಿಂಗು ಅಂದ್ರೆ? ಅದೇ, ನೀವ್ ಯಾವ್ದಾರು ಹುಡುಗಿನ ಲವ್ ಮಾಡ್ತಿದ್ರೆ ಆ ಹುಡುಗಿನ ಹೇಗ್ ಅಪ್ರೋಚ್ ಮಾಡ್ಬೇಕು, ಹೇಗ್ ಮಾತಾಡಿಸ್ಬೇಕು, ಹೇಗ್ ಬುಟ್ಟಿ ಹಾಕೋಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಫಾರ್ ಎಕ್ಸಾಂಪಲ್, ಮೀನು ನೀರಲ್ಲಿದೆ, ಬರೀ ಕೈಯಲ್ಲಿ ಹಿಡಿಯಕ್ಕೋದ್ರೆ ಸಿಗುತ್ತಾ? ಇಲ್ಲ. ಅದನ್ನ ಹಿಡಿಬೇಕಾದ್ರೆ ಗಾಳ ಹಾಕಬೇಕು, ಆ ಗಾಳನೇ ಈ ಲವ್ ಟ್ರೈನಿಂಗ್. ಸರ್, ನಾನು ಕಾಲೇಜ್ಗೆ ಹೋಗೋ ಹುಡುಗಿನ ಬುಟ್ಟಿ ಹಾಕೋಬೇಕು ಅಂತಿದ್ದೀನಿ, ಏನ್ ಮಾಡ್ಬೇಕು ಸರ್? ಅದ್ ವೆರಿ ಸಿಂಪಲ್, ನೀವು ಮಾರುತಿಕಾರನ್ ತಗೊಂಡೋಗಿ ಕಾಲೇಜ್ ಅದನ್ನ ನಿಲ್ಸಿ ಎರಡ್ ಸರ್ತಿ ಹಾರ್ನ್ ಮಾಡಿ, ಆ ಹುಡುಗಿ ಹಾಗೆ ಬಂದ್ ಕಾರಲ್ಲಿ ಕೂತ್ಕೋತಾಳೆ. ನಾವ್ ಅದನ್ನ ದಿನ ಮಾಡ್ತಾನೆ ಇದೀವಿ, ಅದನ್ನ ನೀವ್ ಹೇಳ್ಕೊಟ್ಟು ನಾವ್ ಮಾಡ್ಬೇಕಾ? ಬೇರೆ ಏನಾದ್ರು ಇದ್ರೆ ಹೇಳಿ ಸರ್, ಹೊಸದು. ನೀವ್ ಯಾರನ್ನಾದ್ರೂ ಲವ್ ಮಾಡಿದ್ರಾ? ಹಾ ಮಾಡಿದೀನಿ, ನನ್ನ ಮಾವನ ಮಗಳ ಲವ್ ಮಾಡಿದ್ದೀನಿ. ಬರೀ ಲವ್ ನಲ್ಲೇ ಇದೀರೋ ಅಥವಾ ಇನ್ನೇನಾದ್ರೂ? ಇನ್ನೇನು ಇನ್ನೇನು ಇನ್ನೇನಿಲ್ಲಪ್ಪ, ನಾವ್ ನಮ್ಮ ಮಾವನ ಮಗಳಿಗೆ ಏನೇನೋ ಮಾಡ್ಬಿಟ್ಟಿದ್ದೀವಿ. ಮೊದ್ಲು ಲವ್ ಬಗ್ಗೆ ನೀವು ಟ್ರೈನಿಂಗ್ ತಗೊಳ್ಳಿ, ಆಮೇಲೆ ಇನ್ನೊಬ್ರಿ ಟ್ರೈನಿಂಗ್ ಕೊಡಿವ್ರಂತೆ. ನಿಮ್ ಲವ್ ಟ್ರೈನಿಂಗ್ ಸ್ಕೂಲ್ ಶುರು ಮಾಡಿ ಒಂದ್ ವಾರ ಆಯ್ತಲ್ಲ, ಒಂದ್ ಗಿರಾಕಿನೂ ಬರ್ಲಿಲ್ವಾ? ನನ್ಗನ್ಸುತ್ತೆ ಪಬ್ಲಿಸಿಟಿ ಎಲ್ಲೋ ಕಡಿಮೆ ಆಗಿರ್ಬೇಕು ಅಂತ. ನಿಮ್ ಪಬ್ಲಿಸಿಟಿ ಏನೋ ಕಮ್ಮಿ ಆಗಿಲ್ಲ ರೀ, ನಿಮ್ ಲವ್ ಟ್ರೈನಿಂಗ್ ಸ್ಕೂಲ್ ಪಾಂಪ್ಲೆಟ್ಸ್ ಎಲ್ಲೆಲ್ಲೂ ಬಿದ್ದು ಹೊರಳಾಡ್ತಿದೆ. ಮೊನ್ನೆ ಬೋಂಡೆ ತಗೊಂಡ, ಅದನ್ನು ಅದರಲ್ಲೇ ಕಟ್ಕೊಟ್ಟಿದ್ದ. ಅಯ್ಯೋ ಸಾರಿ, ನಾನು ಮೊದ್ಲೇ ಹೇಳಿದ್ನಲ್ಲ. ಸುಮ್ನಿದೆ, ಯಾವ ನೋಡಿರೋ ಅದೇ ಹೇಳ್ತಿರ್ತಾಳೆ. ಇಲ್ಲಿ ನೋಡೆ, ನಾಳೆ ಇಷ್ಟೊತ್ತಿಗೆ ನನ್ನ ಲವ್ ಟ್ರೈನಿಂಗ್ ಸ್ಕೂಲಿಗೆ ಯಾರು ಗಿರಾಕಿ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಹೋಳ್ಸ್ಕೊಂಡ್ ಬಿಡ್ತೀನಿ. ಕೃಷ್ಣ, ಇದು ನನ್ನ ಮಾನ ಮರ್ಯಾದೆ ಪ್ರಶ್ನೆ. ನಿನ್ನ ಅಂದ್ಕೊಂಡು ಧೈರ್ಯ ಸ್ಕೂಲ್ ಓಪನ್ ಮಾಡಿದ್ದೀನಿ, ಬೇಗ ಯಾರಾದ್ರೂ ಗಿರಾಕಿಗಳು ಬರೋ ಮಾಡಪ್ಪ. ನಮಸ್ಕಾರ ಅಣ್ಣಪ್ಪ ಪ್ರಜಾಪತಿ. ಗಿರಾಕಿ? ನಮಸ್ಕಾರ, ಬನ್ನಿ ಬನ್ನಿ. ನೀನೇನಪ್ಪ ಈ ಎಲ್ ಟಿ ಎಸ್ ಗೆ ಗಾಡ್ ಫಾದರ್? ಗಾಡ್ ಫಾದರ್?
ಅದೇನಪ್ಪ ಮೇಸ್ಟ್ರು ನೀನೆ ಅಂದೆ? ಹೌದೌದು. ನಾವಿಲ್ಲಿ ಲ್ಯಾಂಡ್ ಆಗ್ಬೋದಾ? ಲ್ಯಾಂಡ್ ಆಗೋದು? ಅದೇನಪ್ಪ ನಾವಿಲ್ಲಿ ಕೂತ್ಕೋಬಹುದಾ ಅಂತ ಕೇಳ್ದೆ ಅಷ್ಟೇ. ಕೂತ್ಕೊಳ್ಳಿ. ಏನ್ ವಿಷಯ? ತಾವ್ಯಾರು ಅಂತ ಗೊತ್ತಾಗ್ಲಿಲ್ಲ. ನಮ್ ನೇಮು ವೈ ಕೆ ಸುಬ್ರಹ್ಮಣ್ಯ ಅಂತ, ಯಾಂದಳ್ಳಿ ಖರಿಯಪ್ಪ ಸುಬ್ರಹ್ಮಣ್ಯ ಅಂತ, ಬಿಕಾಂ ಪದವೀಧರ. ಎಲ್ಲರೂ ಪ್ರೀತಿಯಿಂದ ನನ್ನ ಸುಬ ಅಂತ ಕರೀತಾರೆ. ನಮ್ಗೆ ಒಂದು ಹುಡುಗಿ ಜೊತೆ ಮೊಹಬ್ಬತ್ ಆಗ್ಬಿಟ್ಟಿದೆ. ಮೊಹಬ್ಬತ್ತ? ಅಯ್ಯೋ ಅದೇನಪ್ಪ ಲವ್? ಲವ್ ಲವ್? ನೀವು ನಮ್ ಸ್ಕೂಲಿಗೆ ಸೇರಕ್ ಬಂದಿದ್ದೀರಾ ಸರ್? ಈ ಲವ್ ಟ್ರೈನಿಂಗ್ ಸ್ಕೂಲು ಬಹಳ ಚೆನ್ನಾಗಿದೆ. ನಿಮ್ದೇನಾ ಸ್ಕೂಲು? ಹೌದೌದು. ನೀವೇನಾ ಮೇಸ್ಟ್ರು? ಹೌದು. ಬಹಳ ಚೆನ್ನಾಗಿದ್ದೀರಾ. ನೀವು ಎಳೆ ನಿಂಬೆಕಾಯಿ. ತಾವ್ ಯಾರು ಅಂತ ಗೊತ್ತಾಗ್ಲಿಲ್ಲ. ನಾನು ಹೇಳೋದೇ ಮರೆತು ಬಿಟ್ಟೆ. ನನ್ನ ಹೆಸರು ಮನ್ಮಥ ರಾವ್ ಅಂತ. ನಾನು ಅದು ಒಂದ್ ಹುಡುಗಿನ ಲವ್ ಮಾಡ್ತಾ ಇದ್ದೀನಿ. ಏನ ನೀವು ಲವ್ ಮಾಡ್ತಿದ್ದೀರಾ? ಎಸ್. ವೈ ನಾಟ್? ಎಸ್ ಎಸ್ ವೈ ನಾಟ್ ವೈ ನಾಟ್. ಲವ್ ಟ್ರೈನಿಂಗ್ ಸ್ಕೂಲ್ ಇದೇನಾ? ಏ ಮುದ್ಕ ಯಾಕೊಂದ್ ಹೋಗ್ತೀಯಾ? ಫೀಸ್ ಹಾಕ್ಬಿಡ್ತೀನಿ. ಗುರು ಸಕ್ಕತ್ ಟೆನ್ಷನ್ ಆಗ್ಬಿಟ್ಟಿದೆ. ಫೀಸ್ ಎಷ್ಟು? ಫೀಸ್ ಯಾತಕ್ಕೆ ಗುರು? ನಾನೊಂದು ಹುಡುಗಿಗೆ ಬೋಲ್ಡ್ ಆಗ್ಬಿಟ್ಟಿದ್ದೀನಿ. ಓ ಏ ದಡಿಯ, ಬೆಳಗ್ಗೆ ಅದು ಹೊಟ್ಟೆಗೆ ಏನ್ ತಿನ್ಕೊಂಬಂದೆ? ಎಂಪ್ಟಿ ಸ್ಟೊಮಕಪ್ಪ. ಅಂದ್ರೆ? ಅಂದ್ರೆ ಕೌಲಿ ಹುಟ್ಟೆ ಅಂತ. ಅದಕ್ಕೇನೆ ಹೊಟ್ಟೆಯಲ್ಲಿರೋ ಗ್ಯಾಸ್ ಎಲ್ಲ ಸೈಲೆಂಟ್ ಆಗಿ ಹೊರಗಡೆ ಬಿಟ್ಟು ಇಡೀ ಏರಿಯಾನೇ ಗಬ್ಬೆಬ್ಬಿಸ್ತಾ ಇದ್ಯಾ? ನಮಸ್ಕಾರ ಸರ್. ಏನಿಲ್ಲ ಮುಂದಕ್ಕೆ ಹೋಗೆ ಸರ್. ಪಿಕ್ಚರ್ ಬೇಕ ಬಂದಿದ್ದೀರ ಅನ್ಕೊಂಡಿದ್ರ ಸರ್? ಮತ್ತಿನ್ ಹೇಳಕ್ ಬಂದೆ? ಐ ಆಮ್ ಡೇವಿಡ್ ಬುಷ್. ನಾನ್ ಲವ್ ಮಾಡ್ತಾ ಇದ್ದೀನಿ ಸರ್. ನೀನ್ ಲವ್ ಮಾಡ್ತಾ ಇದ್ಯಾ? ಶಟ್ ಅಪ್ ಯು ವೆರಿ ಓಲ್ಡ್ ಮ್ಯಾನ್. ವಾಟ್ ಥಿಂಕ್ ಮೀ? ಐ ಆಮ್ ಡೇವಿಡ್ ಬುಷ್, ಹೋಪ್ಲೆಸ್ ಫೆಲೋ ಸರ್. ಲವ್ ಸರ್? ನಿಮ್ಗೆಲ್ಲ ಯಾಕ್ರಿ ಲವ್? ಹೋಗ್ರಿ ಅತ್ಲಾಗೆ. ವಾಟ್? ನಮ್ಗೆ ಹಾರ್ಟ್ ಇಲ್ಲ ಅಂತ ತಿಳ್ಕೊಂಡ್ರ ಸರ್? ಚಿಕ್ಕ ದೇಹ ಪುಟ್ಟು ಹೃದಯ. ಏ ಮುದುಕ, ನಮ್ ತಾತನ್ ತರ ಇದೆಯಾ? ಸುಮ್ನೆ ಬಿಟ್ಟಿದ್ದೀನಿ ಗುರು. ಈ ತಾತ ಹೇಳ್ದಾಗೆ ನಮ್ ಹೃದಯ ಪುಟ್ಟದಾಗಿರ್ಬೋದು, ಆದ್ರೆ ಅದ್ರೊಳಗಿರೋ ಪ್ರೀತಿ ತುಂಬಾ ದೊಡ್ಡದು ಗುರು. ಯು ಆರ್ ಪರ್ಫೆಕ್ಟ್ಲಿ ಕರೆಕ್ಟ್. ಲವ್ ಸ್ಟಾರ್ಟಿಂಗ್ ದೇರ್, ಎಂಡಿಂಗ್ ಹಿಯರ್ ಸರ್. ನಾನ್ ಭಿಕ್ಷುಕನಾದ್ರೂ ನನ್ನ ಹೃದಯ ರಿಚ್ಚು ಸರ್. ಈ ಲವ್ ಅನ್ನೋದು ಜನ್ಮ ಜನ್ಮಾಂತರಗಳ ಸಂಬಂಧನಪ್ಪ. ಅದ್ ಸರಿ. ನಿಮ್ ನಿಮ್ ಲವರ್ಗಳು ನಿಮ್ಮನ್ನ ಲವ್ ಮಾಡ್ತಾ ಇದ್ದಾರಾ? ಯಾಕಿಲ್ಲ. 46 56 46 ಅಂದ್ರೆ? ಅಯ್ಯೋ ಶೇಪ್ ಅಪ್ಪ. 46 56 46. ಓಹೋ ಬ್ಯೂಟಿಫುಲ್ ಗುರು. ನಮ್ಗೆ ಲವ್ ಮಾಡ್ಸಕ್ ಆಗುತ್ತಲ್ಲ ಹೇಳ್ ಗುರು. ಏಯ್ ಗುಗ್ಗು, ಎಲ್ಲ ನೆಟ್ಟಿಗಿರೋನ್ ಯಾರು ನಿನ್ನ ಹತ್ರ ಬರೋದಿಲ್ಲ. ಬಂದವ್ರನ್ನ ಬಿಡ್ಬೇಡ. ಭಿಕ್ಷಿಕ ಭಿಕ್ಷುಕಿನ ಲವ್ ಮಾಡಿರ್ತಾನೆ, ಮುದುಕ ಮುದುಕಿನ, ಡುಮ್ಮ ಡುಮ್ಮಿನ, ಕುಳ್ಳ ಕುಳ್ಳಿನ ಲವ್ ಮಾಡಿರ್ತಾರೆ. ಡೋಂಟ್ ವರಿ, ಮೊದ್ಲು ಅಡ್ವಾನ್ಸ್ ಕಿತ್ಕೋ. ನೀವೆಲ್ಲರೂ 500 ರೂಪಾಯಿ ಅಡ್ವಾನ್ಸ್ ಕೊಡಿ. ಹೌದು 500 ರೂಪಾಯಿ. ಎಸ್. ಓನ್ಲಿ 500. ಎಸ್. ನೆಕ್ಸ್ಟ್ ಮೀಟಿಂಗ್ ಯಾವಾಗಪ್ಪ? ನಾಳೆ ನೀವೆಲ್ಲರೂ ಕರೆಕ್ಟ್ ಆಗಿ 12 ಗಂಟೆಗೆ ಬಂದ್ಬಿಟ್ಟು ನಿಮ್ ನಿಮ್ ಲವರ್ಗಳನ್ನು ತೋರಿಸಿ, ಆಮೇಲೆ ನೋಡೋಣ. ಎಲ್ಲಿದಪ್ಪ ಇಷ್ಟೊಂದು ದುಡ್ಡು? ಯಾಕೋ ನಗ್ತೀಯ? ಇವಾಗ್ಲಾದ್ರೂ ಗೊತ್ತಾಯ್ತಾ ನಿನ್ ಮಗ ಎಂತವನು ಅಂತ? ಗೊತ್ತಾಯ್ತಪ್ಪ. ಹೋಗು, ಒಂದ್ ಲೋಟ ಕಾಫಿ ತಗೊಂಬಾ. ಅಯ್ಯೋ ಇರಪ್ಪ ತರ್ತೀನಿ. ನಿನ್ಗಲ್ದೆ ಇನ್ಯಾರಿಗೂ ಪಾ ತಂದ್ಕೊಳ್ಳಿ, ನನ್ ರಾಜ. ಕಳ್ತನ ಮಾಡಿದ್ದಲ್ಲಮ್ಮ, ಲವ್ ಟ್ರೈನಿಂಗ್ ಸ್ಕೂಲ್ ದುಡ್ಡಿದ್ದು. ಅದಕ್ಕೆ ಸಾಲ ಮಾಡ್ದೆ. ಸಾಲ
ಇಷ್ಟೊತ್ತಿ ಹೋದ್ರೆ ನಿಮ್ ನಿಮ್ ಲವರ್ ಗಳು ಸಿಗ್ತಾರಾ? ಸಿಗ್ತಾರೆ. ಸುಬ್ಬು ಅವ್ರೆ, ಈ ಕಾರ್ ನಿಮ್ದ? ಹೌದಪ್ಪ, 1952 ಇಂಪೋರ್ಟೆಡ್ ಮಾಡಲ್. ಈ ಟೈರ್ ನೋಡಿದ್ಯಾ? ಬಾಲ್ಡೇ ಆಗಿಲ್ಲ. ಟ್ಯೂಬ್ ನೋಡ್ತೀಯಾ? ನೋಡು, ಇದು ಇಂಜಿನ್, ಇದೇ ರೇಡಿಯೇಟರ್, ಇದು ಫ್ಯಾನು. ನಮ್ ಕಾರ್ಗೆ ಸ್ಪೆಷಲ್ ಆಗಿರ್ಲಿ ಅಂತ ಭೂತಾನ್ ಫ್ಯಾನ್ ಹಾಕ್ಸಿದೀನಪ್ಪ. ಇದರಲ್ಲಿ ನೀರು ಕುತ್ಕತ ಅಂತ ಕುದಿಯುತ್ತೆ. ಈ ಫ್ಯಾನ್ ಗರ್ಗರ ಅಂತ ತಿರುಗುತ್ತೆ, ಆಗ ನೀರು ತಣ್ಣಗಾಗುತ್ತೆ. ಗೊತ್ತಾ? ಲೋ ಧಡಿಯಾ, ನಾವೇನ್ ಕಾರೇ ನೋಡಿಲ್ವಾ? ಸುಮ್ನೆ ಕೊರಿಬೇಡ. ಕಮ್ಮು ಸಾರ್, ಕಮ್ಮು. ಕಾರ್ ಹತ್ತಿ, ಕಾರ್ ಹತ್ತಿ ಸಾರ್. ಏ ಗಬ್ಬು, ಹೋಗ. ಅಯ್ಯೋ ವಾಸನೆ. ಅಯ್ಯೋ ನಾನು, ನಾನು ಸಾರ್, ನಾನು ಸಾರ್. ನಾಳೆಯಿಂದ ಸೆಂಟ್ ಹಾಕೊಂಬ, ಹೋಗಿ ಹಿಂದಿನ ಡಿಕ್ಕಿ ಕುತ್ಕ. ಸಾರ್ ಬೇಗ ಭಿಕ್ಷೆ ಹಾಕಿ ಸಾರ್. ಅಯ್ಯೋ ನನ್ನ ಕಾರ್. ಅಯ್ಯೋ ಸಾರ್, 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 ಬೇಗ ಹಾಕಿ ಸಾರ್. ಸಾರ್, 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 ಬೇಗ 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 ಬನ್ನಿ ಸರ್. ಎಲ್ಲಪ್ಪ ನಿನ್ ಲವರ್ ಕಾಣಿಸ್ತಾನೆ ಇಲ್ಲ? ಇಲ್ಲಪ್ಪ, ದಿನ 5:30:45 ಈ ಕಡೆ ವಾಕ್ ಮಾಡ್ತಾಳಪ್ಪ. ಓಹೋ, ಬೇಡ್ ಫಾರ್ ಈಚ್ ಅದರ್. ಏ ಮುದ್ಕ, ಸ್ವಲ್ಪ ಸುಮ್ಮನೆ ಮುಚ್ಕೊಂಡು ಕೂತ್ಕೊತೀಯ? ಇವಳು ನಿನ್ ಲವರ್ ಅಲ್ವಾ? ನಮ್ ಟೇಸ್ಟ್ ಬೇರೇನಪ್ಪ. ಅಲ್ಲೋಡಪ್ಪ, ಯಾರು ಅಲ್ಲಿ ಕಸ ಗುಡ್ಸ್ಕೊಂಡು ಬರ್ತಾ ಇದ್ದಾಳಲ್ಲಪ್ಪ, ಅವಳೇ ನನ್ನ ಮೊಹಬ್ಬತ್. ನೋಡಿಲ್ವಾ? ಅಲ್ಲೇ ಲೆಫ್ಟ್, ಲೆಫ್ಟ್, ಲೆಫ್ಟ್. ನೀವ್ಯಾರು ಬರ್ಬೇಡಿ, ಇಲ್ಲೇ ಇರಿ. ಓ ವಾಸನೆ ಅಮ್ಮ. ಏ ನೀವ್ ನಡೀರಿ ಸರ್. ಇದೇ ನರ್ಸಿಂಗ್ ಹೋಮ್ ಕರ್ಕೊಂಡ್ ಬಂದಿದ್ದೀರಾ? ನಿಮ್ ಲವರ್ ಇಲ್ಲೇನ್ ಪೇಷಂಟ? ಅಲ್ಲ ಸರ್, ನನ್ನ ಹಾರ್ಟ್ ಅಲ್ಲಿ ಹೊಡ್ಕೋತಾ ಇರೋ ಲವ್ ಬೀಟಿಂಗ್ ನ ಅರ್ಥ ಮಾಡ್ಕೊಳ್ಳೋರು. ನಿಮಗೆ ಗೊತ್ತಾಗುತ್ತೆ, ಬನ್ನಿ ಬನ್ನಿ. ಯಾರು ಕೆಂಪಸಿರ ಡಾಕ್ಟ್ರ? ಅಲ್ಲ ಸಾರ್, ಪಕ್ಕದಲ್ಲಿರೋ ವೈಟ್ ಫ್ರಾಕ್ ನರ್ಸು. ಚೆನ್ನಾಗಿದ್ದಾಳ? ಇಷ್ಟೇನ ನಿನ್ ಗಾಡಿ ಸ್ಪೀಡ್ ಹೋಗೋದು? ಸ್ಟಾಪ್, ಸ್ಟಾಪ್, ಕಾರ್ ನಿಲ್ಸೆ.
ಲವರ್ ತೋರಿಸ್ತೀನಿ ಅಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಬಂದಿದ್ದೆ. ಕಳ್ಳಿ ಇರ್ಬೇಕು. ಏ ಮುದುಕ ಸುಮ್ಮನೆ ಇರ್ತೀಯ, ಬಾಗುರು ತೋರಿಸ್ತೀನಿ. ನಡಿ. ಎಲ್ಲೋ ಕಾಣಿಸ್ತಾನೆ ಇಲ್ಲ. ಇರುಗುರು ಅಲ್ಲಿ ನೋಡ್ಗುರು. ಹೇಳೋ ಹೇಳೋ ಮೇಲೆ ಇನ್ನೊಂದ್ಸಲ ಕಾಂಪೌಂಡ್ ಮೇಲೆ ಕೂತ್ಕೊಂಡು ಹುಡುಗಿಯನ್ನ ಚುಡಾಯಿಸದ ನಾನು ನೋಡ್ದೆ ಅಂದ್ರೆ ನಿನ್ ಚರ್ಮ ಸುಲಿದ್ ಬಿಡ್ತೀನಿ. ಔಟ್. ಯಾರು? ಅವಳೇ ಗುರು, ಸಬ್ ಇನ್ಸ್ಪೆಕ್ಟರ್. ಸಬ್ ಇನ್ಸ್ಪೆಕ್ಟರ್ ನಿನ್ ಲವರ? ಯಪ್ಪ ನೀನ್ ಲವರ್ ಅಂತ ತೋರ್ಸಪ್ಪ. ಇರಿ ಸಾರ್, ಬರವತ್ತು ರಬ್ಬರ್ ಆದಂಗೆ ಎಳಿಬೇಡ ನೀನು. ಡೇವಿಡ್ ಬುಷ್, ಅಲ್ಲಿ ನೋಡಪ್ಪ ನಿನ್ ಲವ್. ಲೋ ಧಡಿಯ, ಜಾಡ್ಸಿ ಒಂದ್ ಕಿಕ್ ಕೊಟ್ಬಿಟ್ರೆ ಕುಂಬಳಕಾಯಿ ಪೀಸ್ ಆದಂಗೆ ಪೀಸ್ ಪೀಸ್ ಆಗ್ಬಿಡ್ಬೇಕು. ಮೈ ಸನ್, ಮೈ ಸನ್ ಅಂದ್ರೆ ನನ್ನ ಮಗನೇ ಅಂತ ನಿನಗೆ ಹೇಳ್ತಾ ಇರೋದು. ಹಾಗಾದ್ರೆ ಅವಳು ನಿನ್ ಲವರ್ ಅಲ್ವಾ? ಏನ್ ಸಾರ್, ವಾಟ್ ಮೈ ಸ್ಟೇಟಸ್? ಸ್ಟೇಟಸ್ ಅಂತೆ, ಇವನೇ ನಾರ್ತಾ ಇದ್ದಾನೆ, ಇನ್ ಅವಳೆಷ್ಟು ನಾರ್ತಾಳು. ಏ ಮುದುಕ ಸುಮ್ನೆ ಕುತ್ಕೊಳ್ಳೋ ಸಾರ್, ನಾನು ತೋರಿಸ್ತೀನಿ, ಬನ್ನಿ ಸಾರ್. ದೇವ್ರೆ ಬನ್ನಿ ಸಾರ್, ಬನ್ನಿ ಸಾರ್, ಬನ್ನಿ ಸಾರ್. ಯೋ, ಇದೇನ್ ದೊಡ್ಡ ಬಂಗ್ಲೆ ಕರ್ಕೊಂಡ್ ಬರ್ತಿದ್ಯಲ್ಲ, ನಿನ್ ಲವರ್ ಇಲ್ಲೇನು ಮುಸ್ರೆ ತಿಕ್ತಾಳ? ಬರ್ತಾಳೆ, ಇರಿ ಸಾರ್, ನೋಡ್ವಿರಂತೆ. ಎಳಿಬೇಡ ನೀನು, ಅವಳೇ ನೋಡಿ ಸಾರ್. ಸಾರ್ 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 ಏ ನಗು ನಗು, ಇನ್ನು ಜೋರ ನಗು. ಬರೀ ಹಳ್ಳಕ್ ಬಿದ್ರೆ ಆಳಗೊಂದ್ ಕಲ್ಲಂತೆ. ನಗದೆ ಇನ್ನೇನ್ ಮಾಡ್ಲಿ, ಆ ನಾಲ್ಕ್ ಜನರನ್ನ ಒಟ್ಟಿಗೆ ಹ್ಯಾಕ್ ಸೇರಿಸ್ತೀರಾ? ಸುಮ್ನೆ ಅವ್ರ ದುಡ್ಡು ಅವ್ರಿಗೆ ವಾಪಸ್ ಕೊಟ್ಟು ನಿಮ್ ಲವ್ ಟ್ರೈನಿಂಗ್ ಸ್ಕೂಲ್ನ ಮುಚ್ಚಿಬಿಡ್ರಿ. ಇಷ್ಟೊಂದ್ ಕಷ್ಟಪಟ್ಟು ಲವ್ ಟ್ರೈನಿಂಗ್ ಸ್ಕೂಲ್ ಓಪನ್ ಮಾಡಿ ಅದನ್ನ ಮುಚ್ಚೋದ ಸಾಧ್ಯನೇ ಇಲ್ಲ. ಇವನ್ ಹೇಗಾದ್ರೂ ಮಾಡಿ ಒಟ್ಟಿಗೆ ಸೇರಿಸ್ಲೇಬೇಕು. ಅದೆಲ್ಲ ಆಗತ್ತೇನ್ರಿ? ಯಾಕಾಗಲ್ಲ? ಒಬ್ಬ ಕೋಟ್ಯಾಧೀಶನ ಮಗಳು ಒಬ್ಬ ಆಟೋ ಡ್ರೈವರ್ ಇಂದ ಓಡೋಗಿರೋ ಸತ್ಯ ನಿನಗೆ ಗೊತ್ತಿದೆ, ಇದ್ಯಾಕಾಗಬಾರ್ದು? ನೋಡೆ, ಲವ್ ಅನ್ನೋದಕ್ಕೆ ಜಾತಿ ಮತ ಅಂತಸ್ತುಗಳ ಭೇದ ಇಲ್ಲ ಕಣೆ. ಅಂದ್ರೆ ನೀವೇ ಮುಂದಿಂತು ಮದುವೆ ಮಾಡಿಸ್ತೀರಾ? ನನ್ ಪ್ರಯತ್ನ ನಾನು ಮಾಡ್ತೀನಿ, ಉಳಿದಿದ್ ನೋಡ. ಒಂದ್ ಮಾತ್ರ ಪ್ರೆಸೆಂಟ್ ಸರ್, ಅಟೆಂಡೆನ್ಸ್ ಅಂದ್ರೆ ಚಡ್ಡಿಗೆ ನಾಪಕ ಬರ್ತಾ ಇದೆ ಸರ್. ವೈ ಕೆ ಸುಬ್ರಹ್ಮಣ್ಯ ಲ್ಯಾಂಡ್ ಆಗಿದ್ದೀನಪ್ಪ. ಲ್ಯಾಂಡ್ ಅದೇನಪ್ಪ, ಬಂದ್ ಕೂತಿದ್ದೀನಿ. ಓಹೋ, ವಾಮನ ಬಂದಿದ್ದೀನಿ ಸರ್. ಡೇವಿಡ್ ಬುಷ್ ಬಂದಿದ್ದೀನಿ ಸರ್. ನೋಡಿ, ಲವ್ ಅನ್ನೋದಲ್ಲಿ ಥಿಯರಿ ಅನ್ನೋದೇ ಇಲ್ಲ, ಎಲ್ಲ ಪ್ರಾಕ್ಟಿಕಲ್ಲೇ ಮಾಡ್ಬೇಕು, ಮಾಡಿ ನೋಡ್ಬೇಕು. ಈಗ ನಿಮ್ ನಿಮ್ ಲವರ್ ಮೇಲೆ ನಿಮ್ ಹೇಗ್ ಲವ್ ಆಯ್ತು ಅನ್ನೋದನ್ನ ಹೇಳಿ, ಅದ್ರ ಮೇಲೆ ನಾನೊಂದ್ ಮಾಸ್ಟರ್ ಪ್ಲಾನ್ ಮಾಡ್ತೀನಿ. ಸುಬ್ರಹ್ಮಣ್ಯ ನೀವ್ ಹೇಳಿ. ನಮ್ ಮೊಹಬ್ಬತ್ತು ನಮ್ಗೆ ಗೊತ್ತಿಲ್ದಂಗ್ ಸ್ಟಾರ್ಟ್ ಆಗೋಯ್ತು. ದಿನ 5:45 6:45 ಕೇಟಿಂಗ್ ಹೋಗ್ತಾ ಇದ್ದೆ. ಒಂದಿನ ಅವತ್ ಆಕ್ಸಿಡೆಂಟ್ ಅಲ್ಲ, ಅದ್ ಗಾಯ ಇನ್ನು ಕ್ಯೂರೇ ಆಗಿಲ್ಲಪ್ಪ. ಅಂದ್ರೆ ಅದೇನಪ್ಪ, ಅವತ್ ಲವ್ ಅಲ್ಲಿ ಬಿದ್ದೋಣ ಇನ್ನು ಎದ್ದೇ ಇಲ್ಲ. ಮನ್ ಮಾತ್ರ ನಿಮ್ದು? ನನಗೆ ಉಪ್ಸ. ಆಸ್ಮಾ ಜಾಸ್ತಿ ಆದಾಗ ಆಸ್ಪತ್ರೆಗೆ ಹೋಗ್ತಾ ಇದ್ದೆ, ಮೇಲಿಂದ ಮೇಲೆ ಹೋಗ್ತಾ ಇದ್ದೆ. ಆಗ
ಓಹೋ ಪಾಮನ ನಿನ್ ಲವ್ ಹೇಗಾಯ್ತಪ್ಪ ಗುರು ನನ್ನ ಕುಲಕಸಬೇ ಕತ್ರಿ ಶಿವ ಅಂತ ಏನಪ್ಪ ಯಾವ್ದಾದ್ರು ಹೇರ್ ಕಟಿಂಗ್ ಶಾಪ್ ಇಟ್ಟಿದ್ಯಾ ನಿನ್ ಕುತ್ತಿಗೆ ಕಟ್ ಮಾಡೋ ಶಾಪ್ ಇಟ್ಟಿದ್ದೆ ಏ ದಡಿಯ ಸೆಂಟ್ರಲ್ ಎಂಟ್ರಾದ್ರೆ ಮರ್ಡರ್ ಮಾಡ್ಬಿಡ್ತೀನಿ ಗುರು ನಾನು ಮಾಮೂಲಕ್ ಪಿಕ್ ಪಾಕೆಟ್ ಮಾಡ್ತಿದ್ದೆ ಯಾರ ಕೈಲೂ ಸಿಕ್ಕಾಕೋತಿರ್ಲಿಲ್ಲ ಒಂದಿನ ಅಷ್ಟೇ ಗುರು ಸಾರ್ ನಾನು ಯಾವಾಗಲೂ ದೇವಸ್ಥಾನದಲ್ಲಿ ಭಿಕ್ಷೆ ಬೇಡ್ತಿದ್ದೆ ಅವಳು ದಿನ ಬರೋವಳು ಒಂದ್ ದಿನ ಸಾರ್ ಅಮ್ಮ ತಾಯಿ ಅಮ್ಮ ತಾಯಿ ಅವತ್ ಬಿದ್ದವಳು ದಿನ ನನ್ನ ನೋಡಿಲಾಗ್ತಾಳ ಸಾರ್ ಈಗ ನಾನು ಏನ್ ಮಾಡ್ಬೇಕು ಸಾರ್ ಹೇಳ್ತೀನಿ ಹೇಳ್ತೀನಿ ನೋಡಿ ಈ ಹುಡುಗಿಯರ ಮನಸ್ಸು ಒಂಥರ ಮೀನಿದ್ದಾಗೆ ಅದನ್ನ ಬರೆ ಕೈಯಲ್ಲಿ ಹಿಡಿಯೋಕೋದ್ರೆ ಸಿಗುತ್ತಾ ಇಲ್ಲ ಅದಕ್ಕೆ ನನ್ನ ಹತ್ರ ಇರೋ ಫಾರ್ಮುಲಾ ಅನ್ನೋ ಗಾಳನ ಹಾಕ್ಬೇಕು ಏನು ಗುರು ಹೇಳ್ತೀನಿ ಕೇಳಿ ಫಾರ್ಮುಲಾ ನಂಬರ್ ಒನ್ 16 ವರ್ಷದಿಂದ 19 ವರ್ಷದ ಹುಡುಗಿಯರನ್ನ ಬರೇ ರಸಿಕ ಮಾತಿನಿಂದನೆ ಗೆಲ್ಬಹುದು ನಮ್ಮ ಹುಡುಗಿಗೀಗ 18 ವರ್ಷನಪ್ಪ ಹೌದಾ ವೆರಿ ಗುಡ್ ಈ 19 ರಿಂದ 23 ವರ್ಷದ ಹುಡುಗಿಯರು ಹಣ ಡ್ರೆಸ್ ವೆಹಿಕಲ್ ಇವಕ್ಕೆ ಬೀಳೋದು ನಮ್ಮ ಹುಡುಗಿಗೆ 20 ವರ್ಷ ಹೌದಾ ಇನ್ಮೇಲೆ ನೀವು ಇನ್ನೂ ಚೆನ್ನಾಗಿ ಡ್ರೆಸ್ ಮಾಡಿ ಒಂದು ಗಾಡಿ ಇಟ್ಕೋಬೇಕು ಓಕೆ ಸರ್ ಈ 23 ರಿಂದ 25 ವರ್ಷದ ಹುಡುಗಿಯರು ಬರೀ ಸಿನಿಮಾ ಹೀರೋಗಳ ಕನಸಲ್ಲೇ ಇರ್ತಾರೆ ಅವ್ರನ್ನ ಶೌರ್ಯ ಸಾಹಸದಿಂದ ಗೆಲ್ಲಬೇಕು ಗುರು ನಮ್ಮ ಡವಗೆ 24 ವರ್ಷ ನಮ್ಮವಳಿಗೆ 26 ವರ್ಷ ನಾನೇನ್ ಮಾಡ್ಬೇಕು 25 ವರ್ಷದ ಮೇಲ್ಪಟ್ಟ ಹುಡುಗಿಯರಿಗೆ ಆತರ ಜಾಸ್ತಿ ಇರುತ್ತೆ ಕಾಮನು ಜಾಸ್ತಿ ಇರುತ್ತೆ ಅವರು ಬಹಳ ಬೇಗ ಯಾರಿಗೆ ಬೇಕಾದ್ರೂ ಬಿದ್ದ್ಬಿಡ್ತಾರೆ ನಾನ್ ಮೊದ್ಲೇ ಹೇಳಿದಾಗೆ ಈ ಲವ್ ಟ್ರೈನಿಂಗ್ ಥಿಯರಿ ಅನ್ನೋದೇ ಇಲ್ಲ ಎಲ್ಲ ಪ್ರಾಕ್ಟಿಕಲ್ಲೇ ನಾನ್ ಮೊದ್ಲು ನಿಮ್ ಲವರ್ಸ್ ಗಳನ್ನೆಲ್ಲ ಪರಿಚಯ ಮಾಡಿಕೊಂಡು ಆಮೇಲೆ ನಿಮ್ಗೆ ಹೇಗ್ ಸೆಟ್ಅಪ್ ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡ್ತೀನಿ ಎಲ್ಲಪ್ಪ ನಿನ್ ಲವರ್ ಪತ್ತೆನೇ ಇಲ್ಲ ದಿನ 5:30 ಲ್ಯಾಂಡ್ ಆಗ್ತಾಳಪ್ಪ ಲ್ಯಾಂಡ್ ಆಗ್ತಾಳಾ ವಾಟರ್ ಆಗಲ್ವಾ ಇವೋ ಹಂಗಂದ್ರೆ ದಿನ ಇಲ್ಲಿಗೆ ಬರ್ತಾಳೆ ಅಂತ ನೀನ್ ಅದೇ ಮಾತಾಡ್ತೀಯಪ್ಪ ಸರಿಯಾಗಿ ಮಾತಾಡು ನಂಗೊಂದು ಅರ್ಥ ಆಗಲ್ಲ ಸಾರಿ ಗುರು ಗುರು ಅಲ್ಲುಡು ಏನೋಡ ನೀನ್ ಇಲ್ಲೇ ನಿಂತ್ಕೊಂಡು ನಾನು ಅಲ್ಲಿ ಹೋಗಿ ಏನೇನ್ ಮಾಡ್ತೀನಿ ಅನ್ನೋದು ನೋಡ್ತಾ ಇರು ಆಮೇಲೆ ನೀನ್ ಹಾಗೆ ಮಾಡ್ಬೇಕು ಗುರು ಹುಷಾರು ಓಕೆ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ನಾನು ಈ ರಸ್ತೆ ಗುಡಿಸೋ ಕೆಲ್ಸಕ್ಕೆ ಹೊಸ ಸೇರ್ಕೊಂಡಿರೋನು ಇನ್ಮೇಲೆ ನೀನ್ ಅರ್ಧ ರಸ್ತೆ ಗುಡಿಸ್ಬೇಕು ನಾನು ಅರ್ಧ ಗುಡಿಸ್ತೀನಿ ಆದ್ರೆ ನಿನ್ನಂತ ಸುಂದರವಾದ ಹುಡುಗಿ ರಸ್ತೆ ಗುಡಿಸೋದನ್ನ ನೋಡಕ್ ನನ್ನ ಕೈಲಂತೂ ಆಗೋದಿಲ್ಲ ಸುಂದರವಾದ ಹುಡುಗಿ ಅಂತ ಸೂಪರ್ ಡೈಲಾಗ್ ಹುಡುತಿಯಲ್ಲಪ್ಪ ನೀನೊಂದ್ ಕೆಲಸ ಮಾಡು ಇಲ್ಲ ಆರಾಮಾಗಿ ಕೂತಿರು ಕೆಲ್ಸನೇ ಮಾಡ್ಬೇಡ ಎಲ್ಲ ಕಸ್ಟಮರ್ ನಾನೇ ಗುಡಿಸ್ಬಿಡ್ತೀನಿ ಹೌದಾ ಸಮಿ ಸಮಿ ನಿಮ್ ಹೆಸರು ನಿನ್ನ ಹೆಸರು ಗೊತ್ತಿಲ್ಲ ನಾನು ನನ್ನ ಹೆಸರು ಹೇಳಲ್ಲ ನನ್ನ ಹೆಸರು ಕಮಲಸ್ವಾಮಿ ಕೆಸರಿನಲ್ಲಿ ಕಮಲ ಹುಟ್ಟುತ್ತೆ ಅನ್ನೋ ಸುಳ್ಳಲ್ಲ ಹೋಗಿ ಸ್ವಾಮಿ ಕೆಸರಿನ ಕಮಲ ಸೂಪರ್ ಸೂಪರ್ ಡೈಲಾಗ್ ಅಪ್ಪ ಈ ಡೈಲಾಗು ನನಗೆ ಗೊತ್ತಿರ್ಲಿಲ್ಲ ಅದಕ್ಕೆ ಅಡ್ಜಸ್ಟ್ ಆಗ್ಲಿಲ್ಲ ಈಗ ಹೇಳ್ತೀನಿ ನನ್ನ ಹೆಸರು ಸುಂದರು ಹೆಸರು ತಕ್ಕಂಗೆ ಸುಂದರವಾಗಿದ್ರೆ ಸ್ವಾಮಿ ಥ್ಯಾಂಕ್ ಯು ಥ್ಯಾಂಕ್ ಯು ನಿನಗೆ ಸೆಟ್ಅಪ್ ಹಾಕೊಂಡು ಕಾಣಿಸಲ್ಲ ಬರ್ತೀನಿ ನಾಳೆನು ಗುಡಿಸಕ್ ಬರ್ತೀರಾ ಸ್ವಾಮಿ ಬರ್ತೀರಾ ಅಂತ ಕೇಳ್ಬೇಡ ಬನ್ನಿ ಅಂತ ಆರ್ಡರ್ ಮಾಡು ನೀವು ಬೋ ಚೆನ್ನಾಗಿ ಮಾತಾಡ್ತೀರಾ ಸ್ವಾಮಿ ನಿನ್ನಂತ ಸುಂದರವಾದ ಮುಖ ನೋಡಿದ್ರೆ ಈ ಸುಂದರ ಸುಂದರವಾಗಿ ಮಾತಾಡ್ತಾನೆ ಹೋಗಿ ಸ್ವಾಮಿ ಕಾಳಿದಾಸನ್ನೇ ಕೊಲೆ ಮಾಡ್ಬಿಟ್ಟಲ್ಲಪ್ಪ ಸರಿಯಾಗಿ ನೋಡ್ಕೊಂಡೆ ತಾನೆ ನಾನ್ ಮಾತಾಡ್ತಿದ್ರೆ ಹೇಗ್ ನಾಚ್ಕೋತಿದ್ಲು
ಹುಡುಗಿಯರ ಹತ್ರ ಇದೇ ರೀತಿ ಮಾತಾಡ್ಬೇಕು. ನೀನು ಸರಿಯಾಗಿ ಅಭ್ಯಾಸ ಮಾಡ್ಕೋ, ನಾನ್ ನಾಳೆ ಸಿಗ್ತೀನಿ. ರೈಟ್ ಹೇಳಪ್ಪ. ಈ ಗೆಟಪ್ ಗ್ಯಾರಂಟಿ ಸೆಟಪ್ ಸರ್. ಈಗ ಏನ್ ಮಾಡ್ತೀರಾ ಸರ್? ಈಗ ಫಸ್ಟ್ ನಾನು ಹೊಟ್ಟೆ ನೋವು ಅಂತ ಹೇಳಿ ಅಡ್ಮಿಟ್ ಆಗ್ತೀನಿ. ಹೊಟ್ಟೆ ನೋವಾ ಸರ್ ನಿಮ್ಗೆ? ನಿಮ್ ವಯಸ್ಸಾಗಿದ್ದು ಸ್ವಲ್ಪ ಬುದ್ಧಿ ಇಲ್ಲ ರೀ, ಅದಕ್ಕೆ ಯಾವ ಹುಡುಗಿನ ನಿಮ್ ಬುಟ್ಟಿ ಬಿದ್ದಿಲ್ಲ. ನಾನ್ ಹೊಟ್ಟೆ ನೋವು ಅಂತ ಹೇಳಿ ನಾಟಕಾಡಿ ಅಡ್ಮಿಟ್ ಆಗಿ ಅವ್ಳ ಫ್ರೆಂಡ್ಶಿಪ್ ಮಾಡ್ಕೋತೀನಿ ರೀ. ತುಂಬಾ ಮಜಾ ಇರುತ್ತಲ್ವಾ ಸರ್? ಹ್ಮ್ ನೋಡ್ತಾ ಇರಿ. ಏನಾಗಲ್ಲ ಏನಾಗಲ್ಲ, ಎಲ್ಲ ಸರಿ ಹೋಗುತ್ತೆ. ಏನಿದ್ ಗಬ್ಬಾಸ್ನೆ, ಏನಿದು ಮಂಚ? ನನ್ ಬಿಟ್ಬಿಡಿ, ನನ್ನ ಟ್ರೀಟ್ಮೆಂಟ್ ಅಮೆರಿಕಕ್ಕೆ ಹೊರಟೋಗ್ಬಿಡ್ತೀನಿ. ಓಕೆ ಸರ್, ಈಗಲೇ ಎಲ್ಲ ಕ್ಲೀನ್ ಮಾಡಿಸ್ಬಿಡ್ತೀನಿ. ಏನ್ ಕ್ಲೀನ್ ಮಾಡಿಸೋದು? ನಾನು ಯಾರು ಅಂತ ಗೊತ್ತಾ? ಗೊತ್ತಿಲ್ಲ ಸರ್. ಸುಂದರ್ ಫೈನಾನ್ಸ್, ಸುಂದರ್ ಆಟೋಮೊಬೈಲ್, ಸುಂದರ್ ಹೋಟೆಲ್ಸ್, ಸುಂದರ್ ಫರ್ಟಿಲೈಸರ್ಸ್, ಸುಂದರ್ ಫಿಲ್ಮ್, ಸುಂದರ್ ಎಕ್ಸ್ಪೋರ್ಟ್ಸ್, ಸುಂದರ್ ಕನ್ಸ್ಟ್ರಕ್ಷನ್, ಸುಂದರ್ ಶಿಪ್ಪಿಂಗ್, ಸುಂದರ್ ಕಾಸ್ಮೆಟಿಕ್ಸ್, ಸುಂದರ್ ಅಂಡ್ ಸುಂದರ್ ಅಂಡ್ ಸುಂದರ್, ಇದಕ್ಕೆಲ್ಲ ನಾನೇ ಓನರ್. ಹೌ ನೈಸ್. ನಿಮಗ್ ತೊಂದರೆ ಆಗ್ದಿರೋ ಹಾಗೆ ನಾನ್ ನಿಮ್ಮ ನೋಡ್ಕೊಳ್ತೀನಿ. ಇಲ್ಲ ಸರ್, ನೋವು ಇಲ್ಲ, ನೋವು ಇಲ್ಲ ಇಲ್ಲ ಇಲ್ಲ. ಊಟಾ ಇಲ್ಲಿ. ಯುವರ್ ನೇಮ್ ಪ್ಲೀಸ್? ಮಾಲಾಡಿ. ಓ ವಾಟ್ ಎ ಸ್ವೀಟ್ ನೇಮ್. ಥ್ಯಾಂಕ್ ಯು. ನೀವು ಸಂಬಳ ಎಷ್ಟು ತಗೋತೀರಾ? 1000. ಜಸ್ಟ್ 1000? ಓಹೋ, ನಮ್ ಕಂಪ್ನಿಯಲ್ಲಿ ಕಸ ಗುಡ್ಸರೆ ಇದಕ್ಕಿಂತ ಜಾಸ್ತಿ ದುಡ್ಡು ತಗೋತಾರೆ. ನಾನು ನಮ್ಮಲ್ಲಿ ಕೂಲಿ ಮಾಡೋರಿಗೆ ತಿಂಗಳಿಗೆ 5000 ರೂಪಾಯಿ ಸಂಬಳ ಕೊಡ್ತೀನಿ, ಗೊತ್ತಾ? ಏನೋದೆ ನಿಜನಾ? ರೂಪಾಯಿಗೆ ಹೀಗ ಅಮುಕ್ಬೇಕಾದ್ರೆ ಬಹಳ ಚೆನ್ನಾಗದ್ಮಿದಮ್ಮ, ಹೊಟ್ಟೆ ನೋವೆಲ್ಲ ಹೊರಟೆ ಹೋಗ್ಬಿಡ್ತು. ಥ್ಯಾಂಕ್ ಯು ವೆರಿ ಮಚ್ ಸರ್. ನಿಮ್ ಬರ್ಲಾ ಸರ್? ಡಾಕ್ಟರ್ ಪರ್ಮಿಷನ್? ಡಾಕ್ಟರ್ ಬುದ್ಧಿ ಇಲ್ಲ, ಟೆನ್ಷನ್ ತಗೊಂಡ. ಅವ್ನ್ ಪರ್ಮಿಷನ್ ನಿಮ್ ಮಾರೋ ಹೋಲಿ. ಅದಲ್ಲ ಸರ್, ಹೊಟ್ಟೆ ನೋವೆಲ್ಲ ಹೊರಟೆ ಆಗ್ಲೇ ಹೊರಟೋಗ್ಬಿಟ್ರು ಅಂತ ಹೇಳಮ್ಮ, ನಾನು ಬರ್ಲಾ ಸರ್? ಆಗಕ್ಕೆ ಬರ್ತಾ ಇರಿ ಸರ್. ಓ ಶೂರ್. ಮುದ್ಕ ಇಲ್ಲೋದ ಕಾಣಿಸ್ತಾ ಇಲ್ವಲ್ಲ ಸರ್? ಸರ್ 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 ಸರ್. ಓ ಇಲ್ಲಿದ್ದೀರಾ ನೀವು? ಹೇಗೆ? ನೀವ್ ಹೇಳಿದ್ ಸರಿ ಸರ್. ಈ ವಯಸ್ಸಿನ ಹುಡುಗಿರು ಹಣ ಅಂದ್ರೆ ಬಾಯ್ಬಿಡ್ತಾರೆ ಸರ್. ನಾನ್ ಮಾಡಿದ್ದೆಲ್ಲ ಸರಿಯಾಗಿ ನೋಡ್ಕೊಂಡಿರ್ತಾನೆ. ನಾಳೆ ನೀವ್ ಇನ್ನೂ ಟ್ರಿಮ್ ಆಗಿ ಬರ್ಬೇಕು, ನನಗಿಂತ ಓವರ್ ಆಗಿ ಮಾಡ್ಬೇಕು. ಏನು? ಓಕೆ ಓಕೆ ಸರ್. ಇವತ್ತಲ್ಲ, ನಾಳೆ ನಾಳೆ ಓವರ್ ಆಕ್ಟ್. ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೆ? ಇದೆ ಸರ್. ಕೊಡವ ನೀ ದುಡ್ಡು. ಜೋಬಲ್ ಇಟ್ಕೋ. 1, 2, 3 ಬೇಕಾ? ಬೇಕು ಸರ್. 1, 2, 3. ಯಾರು ನೀವು? ಸರ್ಕಾರದವ್ರು ನಿಮ್ ಕಾಕಿ ಬಟ್ಟೆ ಕೊಟ್ಟು ಕಾನೂನು ಎಂಬ ಕ್ಯಾಪನ್ ತಲೆ ಮೇಲಿಟ್ಟು ನ್ಯಾಯನ ಕಾಪಾಡಿ ಅಂತಂದ್ರೆ ಸ್ಟೇಷನ್ ಅಲ್ಲಿ ಕೂತ್ಕೊಂಡು ಕಡ್ಲೆಕಾಯಿ ತಿಂತ ಇದ್ದೀರಾ? ನೀವ್ಯಾರು? ಮೇಡಮ್, ನಾನ್ ಯಾರು ಅಂತ ತಿಳ್ಕೊಳ್ಳೋ ಮೊದಲು ಅವನ್ ಯಾರು ಅಂತ ತಿಳ್ಕೊಳ್ಳಿ. ಸಣ್ಣ ಪುಟ್ಟ ವ್ಯಾಪಾರಿಗಳ ಹತ್ರ, ಬಡವರ ಹತ್ರ ರೌಡಿಸಮ್ ಮಾಡ್ಕೊಂಡು ರೋಲ್ ಕಾಲ್ ಮಾಡ್ತಿದ್ದಾಗ ನಿಮ್ ಪಿ ಸಿಗಳ ಅವ್ನ್ ರೇಜರಿಗೆದ್ರಿ ಅವ್ನ್ ಕೊಡೋ ಎಂಡ್ಲಿ ಕಾಸಿಗೆ ಬಾಯಿ ಬಿಟ್ಕೊಂಡು ಸುಮ್ನೆ ನೋಡ್ತಾ ನಿಂತಿದ್ರು. ನಾನ್ ಅವನಿಗೆ 4 ನಾಯಿ ತರ ಎಳ್ಕೊಂಬಂದಿದ್ದೀನಿ, ಅವನಿಗೆ ಏನ್ ಶಿಕ್ಷೆ ಕೊಡ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡಿ. ಗುಡ್, ವೆಲ್ ಡನ್. ಥ್ಯಾಂಕ್ ಯು. ಯಾರಾದ್ರೂ ನನ್ನ ಹಿಡಿಯೋ ಪ್ರಯತ್ನ ಮಾಡಿದ್ರೆ ಇವ್ ಕುದ್ಕೆ ಕೂತ್ಬಿಡ್ತೀನಿ. ಹುಷಾರ್. ಏಯ್ ಬಿಡ, ಅವ್ರನ್ನ ಬಿಡ.
Thank you. Thanks a lot. ಏನ್ ಹಿಡುಕ್ ನೋಡ್ತಾ ಇದೀಯಾ? ಬೈ ದ ಬೈ, ನೀವ್ ಯಾರು, ನಿಮ್ ಹೆಸರೇನು ಅಂತ ಹೇಳಲೇ ಇಲ್ಲ. ಕನ್ನಡ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿ ಕನ್ನಡ ತಾಯಿಯ ಮಡಿಲಲ್ಲಿ ಆಡಿ ಕನ್ನಡಕ್ಕೋಸ್ಕರ ಹೋರಾಡಿ ಕನ್ನಡಕ್ಕಾಗಿ ಪ್ರಾಣನ ಮುಡುಪಾಗಿತ್ತಿರೋ ಕನ್ನಡ ಕುವರ ಮೇಡಮ್, ಕನ್ನಡ ಕುವರ. ನನ್ನ ಹೆಸರು ಸುಂದರ್. ನನ್ನ ಆಕ್ಟಿಂಗ್ ಆಗಿತ್ತು, ತುಂಬಾ ಓವರ್ ಆಗಿತ್ತು ಗುರು. ಓವರ್ ಆಗಿತ್ತಾ? ನಿಂದು ಇನ್ನೂ ಓವರ್ ಆಗಿರ್ಬೇಕು. ಆವಾಗ ಎರಡದಿಂದ ನಿನ್ ಬುಟ್ಟಿ ಬಿದ್ದೋಗ್ಬಿಡ್ತಾಳೆ. ಸರಿ ಗುರು. ಹಾ ನಡಿ. ಒಳ್ಳೆ ರಬ್ಬರ್ ಹೇಳದಂಗ ಸಾರ್ ಅಂತ ಹೇಳಿಬಿಡುವ. ಅವಳು ಎದುರು ಹೀಗೆ ಹೇಳಿದ್ರೆ ತಂಗಳನ್ನ ಹಾಕ್ಬಿಡ್ತಾಳ ಅಷ್ಟೇ. ತುಂಬಾ ಸರ್ತಿ ಹಾಕಿದಾರೆ ಸಾರ್. ಈ ಗೆಟಪ್ ಯಾಕೆ ಗೊತ್ತೇನೋ, ಅವಳಿಗೆ 25 ವರ್ಷ ಮೇಲಾಗಿದೆ, ವಿಧವೆ ಬೇರೆ. ಹಾಗೆ ನಾನು ಈ ಮೈ ನೋಡ್ತಾ ಅವಳ ಮೈ ಜುಮ್ ಜುಮ್ ಜುಮ್. ಯಪ್ಪ ನಿನ್ ಬಟ್ಟೆ ಆಮೇಲೆ ಬಿಚ್ಚು ಅಂತಿ, ಮೊದ್ಲು ನಾನೇ ಮಾಡ್ತೀನಿ ನೋಡು. ಅವಳು ಬರ್ತಾ ಇದ್ದಾಳೆ ಸಾರ್. ಯಪ್ಪ ನಿನ್ ಕಾಲಿಗೆ ಬಿಡ್ತೀನಿ, ಆ ಎಳೆಯೋದನ್ ಮಾತ್ರ ಬಿಟ್ಬಿಡು. ನಂಗೂ ಕಾಣಿಸ್ತಾ ಇದೆ. ಧರ್ಮ ಮಾಡಿ, ಧರ್ಮ ಮಾಡಿ. ಕಣಕ್ಕಿಲ್ಲ ಕಣವ, ಅವ ಮುದುಕಿ ಕಣ, ಸೇವ ಚಂದ ಗಿಟ್ಟಿರ್ಲಿ ನಿನ್ನ. ಏನ್ ಗುರು ಸಖತ್ತ ಕೊಡ್ತಾರೆ. ಏನ್ ಕೊಡಮ್ಮ ಗುರು? ನಮ್ ದುಡ್ಡು ಇಸ್ಕೋ, ತಗೊಳ್ಳಿ. ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್. ನೋಡಿ ಮಿಸ್ ಸಪ್ನ. ನೋಡಿ ಮಿಸ್ ಸಪ್ನ ಅವ್ರೆ, ಈಗಿನ ಕಾಲನೇ ಹೀಗೆ ಹಗಲ್ದವ್ರೋಡೆ. ಹೆಂಗಸರು ಒಂಟಿಯಾಗಿ ಬರಬಾರ್ದು, ಗಂಡಸರು ಜೊತೆಗೆ ಬರಬೇಕು. ಓ ಸಾರಿ. ನೋಡಿ ಸಪ್ನ ಅವ್ರೆ, ಹೆಣ್ಣು ಅಬಲೆ, ಇನ್ನೂ ಹೆಚ್ಚಿನ ಗಂಡಾಂತರ ಬಂದರೂ ಬರ್ಬೋದು. ನೀವು ನನ್ನ ತಪ್ಪು ತಿಳ್ಕೊಬೇಡಿ. ನೀವು ಯಾಕೆ ಇನ್ನೊಂದು ಮದುವೆ ಆಗಬಾರ್ದು? ನೋಡಿ, ಹೆಣ್ಣು ಬಳ್ಳಿ ಇದ್ದಾಗೆ, ಗಂಡು ಮರ ಇದ್ದಾಗೆ. ಬಳ್ಳಿ ಮರ ಹೇಗೆ ಆಸರೇನೋ, ಹೆಣ್ಣಿ ಗಂಡು ಹಾಗೆ ಆಸರೆ. ನಾನು ವಿಧವೆ, ನನ್ನನ್ನು ಯಾರು ಮದುವೆ ಆಗ್ತಾರೆ ಅಂತ ನೀವು ತಿಳ್ಕೊಬೇಡಿ. ನೀವೀಗಲೂ ಬಹಳ ಸುಂದರವಾಗೇ ಇದ್ದೀರಾ. ಈ ಐಡಿಯಾ ನನಗೆ ಮೊದಲೇ ಗೊತ್ತಿದ್ದಿದ್ರೆ ಯಾವತ್ತೋ ನನ್ನ ತಟ್ಟಲ್ಲಿ ಬಿದ್ದುಬಿಡೋಳು. ನಿಮ್ಮನ್ನು ಮದುವೆ ಆಗೋಕೆ ಜನ ತಾಮೊಂದು ನಮ್ಮೊಂದು ಅಂತ ಬರ್ತಾರೆ. ನೀವು ಯೋಚನೆ ಮಾಡಿ, ನಾನು ಬರ್ತೀನಿ. ನೋಡಿ, ತಾವ್ಯಾರು ಅಂತ ನಂಗೆ ಗೊತ್ತಾಗ್ಲಿಲ್ಲ. ನನ್ನ ಹೆಸರು ಸುಂದರ್ ಅಂತ, ಬರ್ತೀನಿ. ಹೇಗೆ ನಾನು ಮಾಡಿದ್ದೆಲ್ಲ ನೋಡ್ಕೊಂಡ್ಯಾ? ಏನ್ ಸಾರ್, ಅವಳು ನಿಮ್ ಬಾಲಿನೇ ನೋಡ್ತಾ ಇದ್ಳು ಸಾರ್. ನಾನು ತೋರಿಸ್ಬಿಡ್ಲಾ ಸಾರ್. ನಿನ್ನ ಏನ್ ತೋರ್ಸೋ ನಿನ್ ತಲೆ? ನಾಳೆ ಏನೇನ್ ಮಾಡ್ಬೇಕು ಅಂತ ಹೇಳ್ತೀನಿ, ಆವಾಗ ಹೋಗೆಲ್ಲ ತೋರಿಸುವಂತೆ. ಇವ ನಡಿ ಅಮ್ಮ, ಹೊಟ್ಟೆ ತುಂಬಾ ಹಸುವಾಗ್ತಾ ಇದೆ, ಊಟ ಹಾಕಮ್ಮ. ಬಾರಪ್ಪ ಬಾರ ನನ್ ರಾಜ.
ಏನಮ್ಮಾ ಇವತ್ತು ಇಷ್ಟೊಂದು ಪ್ರೀತಿನ ಕರೀತಾ ಇದೀಯಾ? ಇಷ್ಟೊತ್ತವರೆಗೂ ಎಲ್ಲಿಗೂ ಹೋಗಿದ್ಯಪ್ಪ ನನ್ನ ಮುದ್ದೆ? ಓ ಎಕ್ಸಸೈಸ್ ಮಾಡೋಕೆ ಹೋಗಿದ್ದೆ ಅಮ್ಮ, ನೋಡಮ್ಮ ಅಲ್ಲಮ್ಮ, ಭಿಕ್ಷಕಂಗ್ ಲವ್ ಟ್ರೈನಿಂಗ್ ಕೊಡಕ್ ಹೋಗಿದ್ದೆ. ಹೊಟ್ಟೆ ತುಂಬ ಊಟ ಹಾಕೊಂಡು ನಾನು ಭಿಕ್ಷಕ ಸಾವಸ ಮಾಡ್ತೀಯ. ಏನಪ್ಪ ಅರ್ಥಕ್ವೇಕ್ ಆಗ್ತಾ ಇದೆಯಲ್ಲಪ್ಪ. ಅರ್ಥಕ್ವೇಕ್ ಹಾಗಂದ್ರೆ? ಅಯ್ಯೋ, ಬಾಡಿ ಎಲ್ಲ ನಡುಗ್ತಾ ಇದೆಯಲ್ಲಪ್ಪ. ಕಂಟ್ರೋಲ್ ಮಾಡ್ಕೊಳ್ಳಯ್ಯ, ನಾನೀಗ ನಿನ್ನ ಅವಳು ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ನಾನ್ ಹೇಗ್ ಡೈಲಾಗ್ ಹೊಡ್ನೋ ನೀನು ಅದೇ ರೀತಿ ಹೊಡಿಬೇಕು. ಬಾಬಾ. ಓ ಬಂದ್ರೆ ಸ್ವಾಮಿ. ಇದೇನು ನೀನು ಒಬ್ಬಳೆ ಗುಡ್ಸಕ್ ಶುರು ಮಾಡ್ಬಿಟ್ಟಿಯಲ್ಲ, ನಾನ್ ಬರೋವರೆಗೂ ಕಾಯ್ಬೋದಾಗಿತ್ತಲ್ಲ. ಬುಡಿ ಸ್ವಾಮಿ, ಇದ್ ನಮ್ ಕುಲ್ಕಸ್ಪಲ್ವಾ? ಹಾ ನೋಡು, ಇವನ ಹೆಸರು ಮೋಟಪ್ಪ ಅಂತ, ಹೊಸ್ತ ಕೆಲ್ಸ ಸೇರ್ಕೊಂಡಿದ್ದಾನೆ. ನಮಸ್ಕಾರ ಸ್ವಾಮಿ. ನಮಸ್ಕಾರ ಕಣಮ್ಮ. ನೀನ್ ನೋಡ್ತಾ ಇದ್ರಿ, ಮದರ್ ಇಂಡಿಯಾನೇ ಎದುರುಗಡೆ ನಿಂತಂಗ ಆಗುತ್ತಮ್ಮ. ಮದರ್ ಇಂಡಿಯಾನ? ಅದೇನಮ್ಮ, ಭಾರತಾಂಬೆ ಮಾತೇನೇ ಎದುರು ನಿಂತಂಗಾಯ್ತಮ್ಮ. ಆ ನಿನ್ನ ಕಮಲದ ತಲೆ, ಬಾಳೆಹಣ್ಣಿನ ತುಟಿಗಳು, ಸೋರೆಕಾಯಿ ಕಾಲ್ಗಳು, ಕೋಗಿಲೆ ಬಣ್ಣದ ಮುಖ. ಅಯ್ಯೋ ಕಮಲ, ಅವನು ನಿನ್ನ ಹೊಗಳ್ತಾ ಇದ್ದಾನೆ. ಹೌದು ಸ್ವಾಮಿ, ಹೌದು, ಬಹಳ ಒಳ್ಳೆ ಹುಡುಗ. ಏನೇನು ಡೈಲಾಗ್ ಹೊಡಿತಿದ್ಯಲ್ಲಪ್ಪ? ಯಾಕಪ್ಪ, ಹೆಂಗೈತ ಮೈಗೆ? ನೀನೇ ಡೈಲಾಗ್ ಹೊಡಿತ ಹೇಳ್ಬಿಟ್ಟು ಈಗ ಬೇಡ ಅಂತೀಯ? ಕಮಲದಂತ ತಲೆ ಅಲ್ಲ ಕಣಯ್ಯ, ಕಮಲದಂತ ಕಣ್ಣು. ತಲೆಯೊಳಗೆ ಅಲ್ವಲ್ಲಪ್ಪ ಕಣ್ಣಿರೋದು, ತಲೆ ಕಮಲ, ಅದ್ರೊಳಗೆ ಕಣ್ಣು, ಇನ್ನೇನು? ಅಯ್ಯೋ, ನೀನ್ ಇಂಟ್ರೊಡ್ಯೂಸ್ ಮಾಡ್ಕೊಟ್ಟಾಯ್ತಲ್ಲಪ್ಪ, ಇನ್ನೇನ್ ಟೇಕ್ ಆಫ್ ಆಗು, ಮಿಕ್ಕಿದ್ದನ್ನ ನಾನ್ ನೋಡ್ಕೋತೀನಿ. ಸ್ವಲ್ಪ ಹುಷಾರಾಗಿರಪ್ಪ, ನಾನು ಹೋಗ್ಬಿಟ್ಟು ಮುದುಕಂಗೆ ನರ್ಸನ್ನ ಪರಿಚಯ ಮಾಡ್ಬಿಟ್ಟು ಬರ್ತೀನಿ. ಕಮಲ, ನಾನು ಹೋಗ್ತೀನಿ. ಯಾಕೆ ಸ್ವಾಮಿ? ನನಗೆ ಸ್ವಲ್ಪ ಬೇರೆ ಕೆಲಸ ಇದೆ, ಅಲ್ಲಿವರೆಗೂ ಇವ್ ನಿನ್ ಜೊತೆ ಗುಡಿಸ್ತಾ ಇರ್ತಾನೆ. ಸ್ವಾಮಿ, ಬೆಸ್ಟ್ ಆಫ್ ಲಕ್. ಹಾಗಿದೆ ಸರ್. ಆಹಾ ಸೂಪರ್, ಮನ್ಮತ್ರ ಹೆಸರಿಗೆ ತಕ್ಕಂಗೆ ಮನ್ಮತ ಇದ್ದಂಗೆ ಇದ್ದೀರಾ. ಹೊಟ್ಟೆ ನೋವು ಯಾರಿಗೆ? ನಿಮ್ಗ ಸರ್? ನನಗಲ್ಲ ರೀ, ನಿಮ್ಗೆ. ಹೋಗ್ರಿ ಹೋಗ್ರಿ. ನಾನು ಅಮೆರಿಕಾಗ್ ಹೋಗ್ಬಿಟ್ಟಿದ್ದೆ, ಅದಕ್ಕೆ ಬರ್ಲಿಕ್ಕಾಗಲಿಲ್ಲ. ಇವ್ರು ನನ್ ಕ್ಲೋಸ್ ಫ್ರೆಂಡು, ಬಹಳ ದೊಡ್ಡ ಬಿಸ್ನೆಸ್ ಮ್ಯಾನ್, ಕೋಟ್ಯಾಧೀಶರು. ಇವ್ರು ಇದ್ದಕ್ಕಿದ್ದಂಗೆ ಬೆಳಿಗ್ಗೆ ಹೊಟ್ಟೆ ನೋವು ಅಂತಂದ್ರು. ನೀವ್ ಹೇಗಿದ್ರು ಹೊಟ್ಟೆ ನೋವು ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತೀರಂತ ನಿಮ್ಮ ಹತ್ರನೇ ಕರ್ಕೊಂಡ್ ಬಂದೆ. ನನ್ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದ್ರಿಂದ ನೀವೇ ಇವ್ರನ್ನ ಪರ್ಸನಲ್ ಆಗಿ ಅಟೆಂಡ್ ಮಾಡ್ಬೇಕು. ಓ ಥ್ಯಾಂಕ್ ಯು ವೆರಿ ಮಚ್. ಇಬ್ಬರೇ ಮಾತಾಡ್ಕೋತಾ ಇದ್ದಾರೆ. ನನಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ಬರ್ತೀನಿ. ಸರ್ ಏನ್ ಸರ್ ಬರ್ತಿದ್ದೆ ಹಾಗೆ ಹೋಗ್ತೀನಿ ಇದ್ದೀರಲ್ಲ. ನನಗೆ ಲಂಡನ್ಗೆ ಸ್ವಲ್ಪ ಅರ್ಜೆಂಟ್ ಟ್ರಂಕಲ್ ಮಾಡ್ಬೇಕಾಗಿತ್ತು. ಓಕೆ ಕ್ಯಾರಿ ಆನ್. ಮನ್ ಮಾತ್ರ ಬೆಸ್ಟ್ ಆಫ್ ಲಕ್. ಬನ್ನಿ ಬನ್ನಿ. ಅಮ್ಮ ಅಮ್ಮ, ಕುಳ್ಳ ಎಲ್ಲ ರೆಡಿ ಆಗಿದೆಯಾ? ಕೈಯಲ್ಲಿ ಮೈಕ್ರೋಫೋನು, ಜೇಬಲ್ ರಿವಾಲ್ವರು. ರೆಡಿ ಸರ್. ಹೌದಾ? ರೆಡಿ. ಓ ನೀವಾ? ನಮಸ್ಕಾರ, ಬನ್ನಿ ಬನ್ನಿ ಬನ್ನಿ. ಇದೇನು ಇವತ್ತು ಯಾರನ್ನ ಕರ್ಕೊಂಡು ಬಂದಿರೋ ಹಾಗಿದೆ? ಇವನು ನನ್ನ ಹಳೆ ಫ್ರೆಂಡು, ವಾಮನ ಅಂತ. ನಮಸ್ಕಾರ, ಕೂತ್ಕೊಳ್ಳಿ. ಏನಿದ್ ಮಿಸ್, ಪೊಲೀಸ್ನವ್ರ ಯಾರು ಕಾಣಿಸ್ತಾನೆ ಇಲ್ಲ? ಪೊಲೀಸ್ನವ್ರ ಇರೋದಕ್ಕೆ ಇದೇನ್ ಪೊಲೀಸ್ ಸ್ಟೇಷನ್? ಅಲ್ಲ ಮಿಸ್, ನಿಮ್ ಸೆಕ್ಯೂರಿಟಿ ಅಂತ ಯಾರು ಬಾಡಿ ಗಾರ್ಡ್ಸ್ ಬೇಡವೆ? ನಾನೇನ್ ಪಿಎಂ ಸಿಎಂ ಬಾಡಿ ಗಾರ್ಡ್ಸ್ ಇರೋದಕ್ಕೆ? ಏನ್ ಮಿಸ್ ನೀವ್ ಹೇಳ್ತಾ ಇರೋದು? ನೀವು ಕೊಲೆ ಮಾಡಿದವ್ರನ್ನ, ದರೋಡೆಕೋರನ್ನ, ಸುಲಿಗೆ ಮಾಡಿದವ್ರನ್ನ, ದೊಡ್ಡ ದೊಡ್ಡ ಕ್ರಿಮಿನಲ್ಸ್ ಗಳನ್ನೆಲ್ಲ ಒದ್ ಒಳಗಡೆ ಹಾಕ್ತೀರಾ? ಅವ್ರು ನಾಳೆ ಹೊರಗೆ ಬಂದ್ಮೇಲೆ ನಿಮ್ಮನ್ನ ಅಟ್ಯಾಕ್ ಮಾಡಿದ್ರೆ ನಿಮ್ಗೆ ಏನ್ ಮಾಡ್ಲಿಕ್ಕೆ ಸಾಧ್ಯ?
ಹಾಗೆಲ್ಲ ಏನೂ ಆಗಲ್ಲ ಬಿಡಿ. ನೋ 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 ಮೇಡಮ್, ಯಾವತ್ತೂ ಯಾವ್ದನ್ನ ಕೇರ್ಲೆಸ್ ಮಾಡಬಾರ್ದು. ನಿಮ್ಮಂತ ಸಿನ್ಸಿಯರ್ ಆಫೀಸರ್ಗಳ ಪ್ರಾಣ ನಮ್ಮ ಕನ್ನಡ ತಾಯಿಗೆ ಬಹಳ ಇಂಪಾರ್ಟೆಂಟು. ಅದಕ್ಕೆ ಯಾವತ್ತೂ ನಿಮ್ ಪ್ರಾಣನ ಕಾಪಾಡೋದಕ್ಕೋಸ್ಕರ ಈ ವಾಮನ ಅನ್ನೋ ಸಾಹಸಿನ ಕರ್ಕೊಂಬಂದಿದ್ದೀನಿ. ಇನ್ಮೇಲೆ ಇವ್ ನಿಮ್ ಬಾಡಿಗಾರ್ಡ್ ಆಗಿರ್ತಾನೆ. ಈ ಕುಳ್ಳ ನನ್ನ ಬಾಡಿಗಾರ್ಡ ಕುಳ್ಳ ಅಂತೇಳಿ ಇವನ್ನ ಕಡೆಗಾಣಿಸ್ಬೇಡಿ ಮೇಡಮ್. ವಾಮನ ನೋಡಿದ್ರ ಮೇಡಮ್, ನಿಮ್ ಮಾತನ್ನ ಯಾರೋ ಕದ್ ಕೇಳ್ತಾ ಇದ್ದಾರೆ. ನೋಡಿದ್ರ ಮೇಡಮ್, ನಮ್ ವಾಮನ ಪಾದರಸಕ್ಕಿಂತ ಚುರುಕು. ಇವನು ಮೊದಲು ಸರ್ಕಸ್ ಕಂಪನಿಯಲ್ಲಿದ್ದ, ನಿಮ್ ಸೆಕ್ಯೂರಿಟಿಗೋಸ್ಕರನೇ ಕರ್ಕೊಂಬಂದಿದ್ದೀನಿ. ಇವನು ಇನ್ಮೇಲೆ ಹಗಲು ಇರುಳು ನಿಮ್ ಜೊತೆಗೆ ಇದ್ದು ನಿಮ್ ನೆರಳಂತ ನಿಮ್ಮನ್ನು ಕಾಪಾಡ್ತಾನೆ. ಒಂದ್ ನಿಮಿಷ ಮೇಡಮ್. ಈಗ ಕುಡೀರಿ ಮೇಡಮ್. ಈಗಿನ ಕಾಲದಲ್ಲಿ ಯಾರು ನಂಬೋ ಹಾಗಿಲ್ಲ. ಇಂದಿರಾ ಗಾಂಧಿ ವಿಷಯ ಗೊತ್ತು ತಾನೆ? ನೋಡಿದ್ರ ಮೇಡಮ್, ಈಗ ಹೇಳಿ, ಇವನ್ ನಿಮ್ ಬಾಡಿಗಾರ್ಡ್ ಆಗಿ ಇಟ್ಕೋತಿರೋ ಇಲ್ವೋ? ಖಂಡಿತ ಇಟ್ಕೋ. ಥ್ಯಾಂಕ್ ಯು ಮೇಡಮ್. ಹಾ ಬಾ ನೋಡೋ. ಫಸ್ಟ್ ಅಪ್ರೋಚ್ ಇಸ್ ದ ಬೆಸ್ಟ್ ಅಪ್ರೋಚ್ ಅಂತಾರೆ. ಅವಳಿದ್ರು ವಿನಯದಿಂದ ನಡ್ಕೋ. ನಾನು ಹೇಳಿದ್ದು ಮೈ ತೋರಿಸೋದು ಜ್ಞಾಪಕ ಇಟ್ಕೋ. ಅದನ್ನ ಬಿಟ್ಬಿಟ್ಟು ಅವಳಿದ್ರು ಹೋಗ್ಬಿಟ್ಟು ಅಮೇ ಅಂತ ಭಿಕ್ಷೆ ಬೇಬೇಡ. ಇಲ್ಲ ಸರ್, ಸಾರಿ ಸರ್. ಆಯ್ತು ಸರ್, ನಡಿ. ಓ ನಮಸ್ಕಾರ ಮೇಡಮ್. ಓ ಬನ್ನಿ ಬನ್ನಿ, ಕೂತ್ಕೊಳ್ಳಿ. ನೀ ಬನ್ನಿ, ತುಂಬಾ ಸಂತೋಷ ಆಯ್ತು. ಸಪ್ನ ಅವ್ರೆ, ಇವರು ಡೇವಿಡ್ ಬುಷ್ ಅಂತ. ನನ್ನ ನಮಸ್ಕಾರ. ಇವರು ನಂಗ್ ಬಹಳ ಕ್ಲೋಸ್ ಫ್ರೆಂಡು. ಇವ್ರು ಮಾಡದೇ ಇರೋ ಕೆಲ್ಸನೇ ಇಲ್ಲ. ಹೇಳಬೇಕು ಅಂದ್ರೆ ತಮಾಷೆಗೆ ಇವ್ರು ಭಿಕ್ಷೆ ಬೇಡಕ್ಕೋ ರೆಡಿ. ತಮಾಷೆ ಮಾಡ್ತಿದ್ದಾರೆ ಅಷ್ಟೇ. ಅದಿರ್ಲಿ, ನನ್ನಿಂದ ನಿಮ್ಗೆ ಏನಾಗ್ಬೇಕಾಗಿತ್ತು? ನೀವು ಇವ್ರಿಗೆ ಒಂದ್ ಕೆಲ್ಸ ಕೊಡ್ಬೇಕು. ಅದು ಇದು ಅಂತಿಲ್ಲ, ಯಾವ ಕೆಲ್ಸ ಕೊಟ್ಟರು ಮಾಡ್ತಾರೆ. ಕೆಲ್ಸನ? ನಮ್ಮನೇಲಿ ಯಾವ ಕೆಲ್ಸನು ಖಾಲಿ ಇಲ್ಲ. ಖಾಲಿ ಮಾಡಿಸ್ಕೊಡಿ ನೋಡಿ ಸಪ್ನಾರೆ, ಪ್ಲೀಸ್. ಕಾಡ ನೋಡ್ಕೊಳ್ತೀರಾ? ನೋಡ್ಕೊತೀನಮ್ಮ, ನೋಡ್ಕೊತೀನಮ್ಮ. ಇವರು ಯಾವತ್ತಿಂದ ಕೆಲ್ಸಕ್ಕೆ ಬರ್ಲಿ? ಯಾವತ್ತಿಂದ ಏನು, ಇವತ್ತಿಂದಾನೆ ಬರ್ಲಿ. ಬಹಳ ಥ್ಯಾಂಕ್ಸ್. ನೀವು ಆಗಾಗ ಬರ್ತಾ ಇರಿ. ಓ ಶೂರ್, ಖಂಡಿತ ಬರ್ತೀನಿ. ಏಯ್, ನಾನು ಹೇಳಿದ್ದು ಇದು ಎಲ್ಲ ಜ್ಞಾಪಕದ ತಾನೆ? ಇದೆ ಸರ್, ಇದೆ ಸರ್. ಅಬ್ಬಾ ಏನ್ರಿ, ಅಷ್ಟು ಜೋರ ಉಸಿರು ಬಿಡ್ತಿದ್ದೀರಾ? ಬೆಟ್ಟನೆ ಹೊತ್ಕೊಂಡ್ ಬಂದ ಹಾಗೆ. ಬೆಟ್ಟ ಹೊತ್ಕೊಂಡಿರೋದಲ್ಲ ಕಣೆ, ತಲೆ ಮೇಲಿರೋ ಬೆಟ್ಟನ ಇಳಿಸಿ ಬರ್ತಾ ಇದ್ದೀನಿ. ಅಂದ್ರೆ? ಅಂದ್ರೆ ಈ ನಾಲ್ಕು ವಿಚಿತ್ರ ಪ್ರಾಣಿಗಳನ್ನ ಆ ನಾಲ್ಕು ವಿಚಿತ್ರ ಪಕ್ಷಿಗಳ ಜೊತೆ ಸೇರ್ಸ್ಬಿಟ್ಟು ಬರ್ತಾ ಇದ್ದೀನಿ. ಈ ಪ್ರಾಣಿಗಳು ಆ ಪಕ್ಷಿಗಳನ್ನ ತಿನ್ನುತ್ತೋ, ಆ ಪಕ್ಷಿಗಳು ಈ ಪ್ರಾಣಿಗಳನ್ನ ಕುಕ್ಕುತ್ತೋ, ದೇವರಿಗೆ ಗೊತ್ತು. ಅಬ್ಬಬ್ಬಾ, ಆ ವಿಷಯನೆ ನನ್ನ ಹತ್ರ ಎತ್ತಬೇಡ್ರಿ. ನನಗಂತೂ ಅದನ್ನ ಕಲ್ಪನೆ ಮಾಡ್ಕೊಳ್ಳೋ ಕೂಡ ಆಗ್ತಾನೆ ಇಲ್ಲ. ಆ ಭಿಕ್ಷುಕ, ಆ ವಿಧವೆನ, ಆ ಕುಳ್ಳ, ಆ ಎಸ್ಐನ, ಯೋ ಇವ್ರಗಳ ಮದ್ವೆನೆಲ್ಲ ನೆನ್ಸ್ಕೊಂಡ್ರೆ ರೇ, ನನ್ ಫಾರ್ಮುಲಾ ಹ್ಯಾಗ್ ಸಕ್ಸಸ್ ಆಗುತ್ತೆ ಅಂತ. ನಾನೇನ್ ಬರ್ಲಾ? ಇರಿದಿರಿ. ಏನ್ ಏನ್ರಿ ಹಾಗೆ ಹೋಗ್ತಿದ್ದೀರಾ? ಮತ್ತೆ ಇನ್ನೇನ್ ಮಾಡ್ಲಿ? ಅದನ್ನು ನಾನೇ ಹೇಳ್ಬೇಕಾ? ನನಗೀಗ 18 ವರ್ಷ. ಈ ಸುಂದರವಾದ ಪಾರ್ಕು, ತಣ್ಣಗ್ ಬೀಸ್ತಿರೋ ಗಾಳಿ, ಆಕಾಶದಲ್ಲಿ ಮೋಡ, ಈಗ ಮಳೆ ಸುರಿದ್ರೆ ನಾನು ನೀವು ಅಂತೀಯಾಯ್ತಾ ಕಮಲ? ನನ್ ಜೀವನ ಪವನ ಆಗೋಯ್ತಮ್ಮ ನಿಂಗ್ ದವಡ್ದು. ಏನಂದ್ರೆ? ಅಂದ್ರೆ ಪುಣ್ಯಾಬರ ಕಾಶಿಗೆ ಯಾಕೆ ಹೋಗ್ಬೇಕು, ಇಲ್ಲೇ ಸಾಕು. ಏನಪ್ಪ ಮುಖ ಚೇಂಜ್ ಮಾಡ್ಕೊಂಬಿಟ್ಲು? ನಾನು ಡೈಲಾಗ್ ತಪ್ಪಡ್ದ್ಬಿಟ್ನ. 16 ವರ್ಷದ ಹೆಣ್ಣು, ಕಮಲದ ಕಣ್ಣು, ತಿಂದ್ರೆ ಗಿಣ್ಣು, ಮುನಿಸ್ಕೊಂಡ್ರೆ ಗನ್ನು, ಪೇಡ ಅಂದ್ರೆ ಮೈಯೆಲ್ಲ ಹುಣ್ಣು. ತಾಳಲಾರಿ ತಾಳಲಾರಿ ಮಲ್ಕೋ ಬಾ, ಮಲ್ಕೋ ಬಾ. ಏನಿದೆ? ಮಾವಿನ ಹಣ್ಣು.
ನನ್ನ ಮಲ್ಕೋ ಬಾಂತ್ಯಾ ಏನ್ ಮಜಾ ಇದೆ ಅಂತೀರಾ ನಾನು ಮಾಡ್ತಾ ಇರೋದು ನಾಟಕ ಅಂತ ಅವಳು ಸ್ವಲ್ಪ ಕೂಡ ಅನುಮಾನ ಬಂದಿಲ್ಲ ಇನ್ನು ಮುಂದೆ ನೋಡ್ತಾ ಇರಿ ಎಂತೆಂತ ಮಜಾ ಇದೆ ಅಂತ ಹೇಳ್ಬಿಟ್ಟು ಅಮ್ಮ ಅಮ್ಮ ಓ ಹೇಗಿದೆ ಸರ್ ಈಗ ಅಯ್ಯೋ ನೋವು ತಡ್ಕೊಳಕ್ ಆಗ್ತಾ ಇಲ್ಲ ಒಂದ್ ನಿಮಿಷ ಮಾತ್ರೆ ಕೊಡ್ತೀನಿ ಮಾತ್ರೆಗಿದ್ರೆ ಒಂದೋ ಬೇಡ ನೀನ್ ಹೀಗೆ ಅದುಮ್ತಾ ಇದ್ರೆ ಸರ್ ಹೋಗುತ್ತೆ ಅಂತ ನನ್ನ ಫ್ರೆಂಡ್ ಹೇಳಿದ್ದಾನೆ ಇಲ್ಲ ಇಲ್ಲ ಇದು ಆ ನೋವಲ್ಲ ಇದು ಮಾತ್ರೆ ನುಂಗಿದ್ರೇನೆ ಹೋಗುವಂತೆ ನಾವು ಮಾತ್ರೆ ನುಂಗಿದ್ರೇನೆ ಹೋಗುತ್ತೆ ಅಂತ ಇವಳಿಗೆ ಆಗ್ಬೋದು ಅಯ್ಯೋ ಅಮ್ಮ ತಗೊಳ್ಳಿ ಹಾಗೆ ರಿಲ್ಯಾಕ್ಸ್ ಮಾಡಿ ನಾನು ಆಮೇಲೆ ಬಂದು ನೋಡ್ತೀನಿ ಓಕೆ ಬೇಗ ಬಂದ್ಬಿಡು ಅಮ್ಮ ಇನ್ನು ಎಷ್ಟೊತ್ತಿಗೆ ಬರ್ತಾಳೋ ಎಷ್ಟೊತ್ತಿಗೆ ಅದುಮ್ತಾಳೋ ಅಯ್ಯೋ ಏನಾಯ್ತು ಸ್ವಲ್ಪ ದಾರಿ ಬಿಡಿ ಪ್ಲೀಸ್ ಈಗ ಹೇಗಿದೆ ಸರ್ ಹೊಟ್ಟೆ ನೋವು ಹೊಟ್ಟೆ ಇದ್ರೆ ತಾನೇಮ್ಮ ನೋವು ಯಾಕೆ ಸರ್ ಅಲ್ಲಿಂದ ಹೋಗಿ ಬಂದು ಹೊಟ್ಟೆಲಿ ಇರೋದೆಲ್ಲ ಹೊಟ್ಟೋಯ್ತಮ್ಮ ಈಗ ಉಳಿದಿರೋದು ಎರಡೇ ಎರಡು ಯಾವುದು ಸರ್ ಒಂದ್ ಚಿಕ್ಕ ಕರಡು ಇನ್ನೊಂದು ದೊಡ್ಡ ಕರಡು ಎಷ್ಟು ಸರಿ ಓಡಾಡಿದಾರ ಏನಲ್ಲ ಈಗ ಓಕೆನಾ ಸರ್ ಈಗ ಚಿಕ್ಕ ಕರಡು ಹೊಟ್ಟೋಯ್ತು ಇನ್ನು ಉಳಿದಿರೋದು ಒಂದೇ ಒಂದು ಅದ್ಯಾವುದು ಸರ್ ದೊಡ್ಡ ಕರಡು ಬೆಳಿಗ್ಗೆಯಿಂದ ಚೆನ್ನಾಗಿ ಇದ್ರು ಹೌದು ಪಾಪ ಇಡ್ಕೊಳ್ಳಿ ಪಾಪ ಹುಷಾರು ಸರ್ ಈಗ ಹುಷಾರಾಗಿದ್ದೀರಾ ಸರ್ ಇನ್ನೊಂದು ಮಾತ್ರೆ ಕೊಡ್ಲಾ ಇವ್ ನನ್ ಬಾಡಿ ಗಾರ್ಡ್ ಆಗಿರ್ತಾನೆ ಅನ್ಕೊಂಡ್ರೆ ಗಾಢವಾಗಿ ನಿದ್ದೆ ಮಾಡ್ತಾ ಇದ್ದಾನೆ ಇವನ ನಂಬ್ಕೊಂಡ್ರೆ ಅಷ್ಟೇ ಬಾಡಿಗೆ ನಾನ್ ಗಾರ್ಡ್ ಆಗ್ಬೇಕು ಅಷ್ಟೇ ಸರ್ ಏನ್ರಿ ಒಂದ್ ಕ್ಯಾಸೆಟ್ ಕೊಡಿ ಸರ್ ತಗೊಳ್ಳಿ ಮೇಡಮ್ ಕ್ಯಾಸೆಟ್ ಯಾವ ಕ್ಯಾಸೆಟ್ ಸತ್ಯ ಹರಿಶ್ಚಂದ್ರ ಅಂತ ಒಳ್ಳೆ ಪಿಕ್ಚರು ತುಂಬಾ ಚೆನ್ನಾಗಿರುತ್ತೆ ನೋಡಿ ಮೇಡಮ್
25 ವರ್ಷದ ಹುಡುಗಿ ಸೆಕ್ಸಿ ಕ್ಯಾಸೆಟ್ ನೋಡ್ತಾ ಇದ್ದಾಳೆ. ಈ ನನ್ನ ಸೆಕ್ಸಿ ಬಾಡಿ ನೋಡಿದ್ರೆ ಅವಳ ಮೈ ಜುಬಿನ್ ಸುಮ್ಮ ಚುನ್ ಸುಮ್ಮ ಮಾಡಿದ್ದೆ ಒಂದು. ಸುಮ್ಮನೆ ಇರಪ್ಪ ನೀನು, ನಿನ್ ಮಾತ್ ಕೇಳ್ಕೊಂಡು ಆ ಕಕ್ಕಸ್ ಗುಂಡಿ ಇಳಿದು ಕಡ್ಡಿನ ತಳ್ತಾ ತಳ್ತಾ ಒಳ್ಳೊಳ್ಳೆ ರಸಿಕ ಮಾತುಗಳನ್ನ ಆಡಿದ್ರೆ ಪರ್ಕೆಲ್ ಹೊಡಿತಾಳಲ್ಲಪ್ಪ ಅವಳು. ನಂದು ಅಷ್ಟೇ, ಅವಳು ಕೊಟ್ಟು ಮಾತ್ರೆ ನುಂಗಿ ಚಿಕ್ಕರುಳು ದೊಡ್ಡ ಕರುಳು ಎರಡು ಅಲ್ಲೇ ಬಿಟ್ಟು ಖಾಲಿ ಹೊಟ್ಟೆ ಬಟ್ಟೆ ಸಮೇತ ಬರೋ ಹಾಗಾಯ್ತು. ಸುಮ್ಮನೆ ಕಿಸಿ ಬಿಡಪ್ಪ ನೀನು, ಮುಂದಿನ ಕತೆ ಯೋಚನೆ ಮಾಡು. ನಮಗೆ ಲವ್ ಮಾಡಿಸ್ತೀಯ ಇಲ್ವಾ? ಹಾ, ನೀವೇನು ಯೋಚನೆ ಮಾಡ್ಬೇಡಿ, ನನ್ ಜೊತೆಗೆಲ್ಲ ಬನ್ನಿ. ಎಲ್ಲಿಗೆ ಸಾರ್ ಬೇಡ ನೀನು, ನಿಮ್ ನಿಮ್ ಲವರ್ಗಳ ಮನೆಗೆ. ಅಯ್ಯೋ, ಅಲ್ಲಿ ದೆವ್ವ ಇದೆ, ನಾನು ಬರಲ್ಲ. ಏ ದೆವ್ವನೆಲ್ಲ ಏನಿಲ್ಲ, ಬಾರಯ್ಯ ನನ್ ಜೊತೆಗೆ, ನಾನೆಲ್ಲ ಸರಿ ಮಾಡ್ತೀನಿ. ಹುಗ್ಗಣ ಬಾಬಾ ಸರಿ ನಡ್ಡಿಯಪ್ಪ. ನಾನೊಬ್ಬಳನೇ ಇಲ್ಲಿಗೆ ಬರ ಕೇಳಿದಾರೆ ಅನ್ಕೊಂಡಿದ್ದೆ. ಇವರೆಲ್ಲ ಯಾಕೆ ಬಂದ್ರು? ಇರ್ಲಿ, ಆಮೇಲೆ ವಿಚಾರಿಸ್ಕೊಳ್ತೀನಿ. ನಾನು ಒಬ್ಬಳೇ ಬರೋಕ್ ಕೇಳಿದಾರೆ ಅನ್ಕೊಂಡೆ. ಇವರೆಲ್ಲ ಯಾಕೆ ಬಂದಿದ್ದಾರೆ? ಇರ್ಲಿ, ಆಮೇಲೆ ವಿಚಾರಿಸ್ಕೊತೀನಿ. ನನ್ನ ಒಬ್ಬಳನೇ ಬರಕ್ ಹೇಳಿದಾರೆ ಅನ್ಕೊಂಡಿದ್ದೆ. ಇವರೆಲ್ಲ ಯಾಕೆ ಬಂದ್ರು? ಇರ್ಲಿ, ಆಮೇಲೆ ವಿಚಾರಿಸ್ಕೊತೀನಿ. ನನ್ನ ಒಬ್ಬಳನೇ ಬರಕ್ ಹೇಳಿದಾರೆ ಅನ್ಕೊಂಡೆ. ಇವರೆಲ್ಲ ಯಾಕೆ ಬಂದ್ರು? ಇರ್ಲಿ, ಆಮೇಲೆ ವಿಚಾರಿಸ್ಕೊಳ್ತೀನಿ. ಏನಿದು, ಎಲ್ರು ಜಾಲಿಯಾಗಿರೋಣ ಅಂತ ಕರ್ಕೊಂಬಂದ್ರೆ ಗುಮ್ ಅಂತ ಕೂತಿದ್ದೀರಲ್ಲ, ಏನಾದ್ರೂ ಮಾತಾಡಿ. ಹೇಗಿದೆ ಸ್ಪಾಟು, ಹಿಂದೆ ಯಾವಾದ್ರು ಬಂದಿದ್ರಾ? ಓ ಬನ್ನಿ ಬನ್ನಿ. ಏ ಕುಳ್ಳ, ಎಷ್ಟೋ ಧೈರ್ಯ ನಿನಗೆ, ಇಲ್ಲಿಗೆ ಯಾಕೋ ಬಂದೆ? ಓ ನೀವಾ? ಕರುಣ್ ಸಮೇತ ಬಂದ್ರೋ? ಇಲ್ಲ, ನೀಯಾಕ್ ಬಂದೆ ಇಲ್ಲಿ? ಅದು ಯಾಕೆ ಪೊರ್ಕೆಲ್ ಹೊಡೆದಿದ್ ಮರ್ತಾಯ್ತಾ? ಅದು ಸಮಾಧಾನ ಸಮಾಧಾನ, ನಾನೇ ಅವ್ನು ಬರ್ಲಿಕ್ಕೆ ಹೇಳಿದ್ದು. ಇವರೆಲ್ಲ ನನ್ನ ಫ್ರೆಂಡ್ಸ್ ನೋಡಿ, ಹೇಗಿದ್ರು ಎಲ್ಲ ಒಟ್ಟಿಗೆ ಬಂದಿದ್ದೇವೆ. ಜಗಳ ಯಾಕೆ, ಜಾಲಿಯಾಗಿದ್ದು ಹೋಗೋಣ. ಹಾಗಂತೇಳಿನೆ ನಾನೊಂದಿಷ್ಟು ಚೀಟಿ ತಂದಿದ್ದೇನೆ, ಅದನ್ನ ಎತ್ತೋರು ಅದ್ರಲ್ಲಿ ಹೇಗ್ ಬರ್ದಿರುತ್ತೋ ಹಾಗೆ ಅವ್ರು ಇಷ್ಟಪಟ್ಟವ್ರ ಜೊತೆ ನಡ್ಕೋಬೇಕು. ಮೊದ್ಲು ನೀವೆತ್ತಿ ಮಿಸ್ಟರ್ ಮನ್ ಮಾತ್ರ. ಇದರಲ್ಲಿ ಏನಾದ್ರೂ ಮಾಲಾ ಡಿ ಜೊತೆ ಮುದ್ದಾಡ್ಬೇಕು ಅಂತ ಬರ್ದಿದ್ರೆ. ಅಯ್ಯೋ, ಏನ್ ಮನ್ ಮಾತ್ರ, ಬಹಳ ಖುಷಿಯಾಗಿದ್ದಿರಲ್ಲ, ಏನ್ ಬರ್ದಿದೆ? ನಿಮ್ ಇಷ್ಟಪಟ್ಟವ್ರ
ನೋಡಿ ಇವತ್ತಿನ ದಿನ ಬಹಳ ಇಂಪಾರ್ಟೆಂಟ್ ನಿಮ್ಮ ಫೈನಲ್ ಎಕ್ಸಾಮಿನೇಷನ್ ನನ್ನ ಪ್ರಕಾರ ಆ ಹುಡುಗರಿಗೆಲ್ಲರಿಗೂ ನಿಮ್ಮಲ್ಲಿ ಲವ್ ಬಂದಿದೆ ನೀವು ನಿಮ್ಮ ನಿಮ್ಮ ಲವರ್ ಹತ್ರ ಹೋಗ್ಬಿಟ್ಟು ನಿಮ್ಮ ಲವ್ ಅನ್ನು ಎಕ್ಸ್ಪ್ರೆಸ್ ಮಾಡಿ ಸಕ್ಸಸ್ ಮಾಡ್ಕೊಂಡು ಸ್ವೀಟ್ ತಗೊಂಡು ಬರಬೇಕು ಅಲ್ಲಿವರೆಗೂ ನಾನು ಉಪವಾಸನೇ ಇರ್ತೀನಿ ಬೆಸ್ಟ್ ಆಫ್ ಲಕ್ ಥ್ಯಾಂಕ್ ಯು ಸರ್ ಬೆಸ್ಟ್ ಆಫ್ ಲಕ್ ಥ್ಯಾಂಕ್ ಯು ಸರ್ ಬೆಸ್ಟ್ ಆಫ್ ಲಕ್ ಥ್ಯಾಂಕ್ ಯು ಬೆಸ್ಟ್ ಆಫ್ ಲಕ್ ಕೃಷ್ಣ ನನ್ನ ಮಾನ ಉಳ್ಸಪ್ಪ ನೀರ್ಗೋಸ್ಕರ ಕಣ್ಣಂಬಾಡಿ ಕಟ್ಟೆ ಬಾಗಿಲನ್ನ ತೆಗಿತಾರು ಹಾಗೆ ನನ್ನ ಹೃದಯ ಅಣೆಕಟ್ಟಿನ ಬಾಗಿಲನ್ನ ತೆಗಿತಾ ಇದ್ದೀನಿ ಅದರಿಂದ ಬರೋ ಪ್ರೇಮದ ಜಲಧಾರೆ ನೀನು ಕೊಚ್ಚಿಕೊಂಡು ಹೋದ್ರು ಹೋಗ್ಬೋದು ಸ್ವಲ್ಪ ಗಟ್ಟಿಯಾಗಿ ನಿಂತು ನನ್ನ ಮಾತು ಕೇಳು ಕಮಲಾ ಐ ಲವ್ ಯು ಓ ಡುಮ್ಮ ಔಟ್ ಮಲಾಡಿ ಒಂದ್ ನಿಮಿಷ ಓ ಏನ್ ಸರ್ ತಕೊಡು ಇವತ್ತು ನನ್ನ ಹೆಂಡತಿ ತಿಥಿ ಪಾಪ ಅವಳು ಜ್ಞಾಪಕಾರ್ಥವಾಗಿ ಇದೆಲ್ಲ ನಿನ್ನ ಕೊಡ್ತಾ ನನ್ಗ ಚಿಚಿ ಬೇಡಿ ಸರ್ ಅಯ್ಯೋ ನೀನ್ ಬೇಡ ಅನ್ಬಾರ್ದು ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತೆ ಇದೆಲ್ಲ ಹಾಕೊಂಡ್ ಬಾ ದಯವಿಟ್ಟು ಪ್ಲೀಸ್ ಲೇ ಲೇ ನಮ್ ಪ್ಲಾನ್ ಸಕ್ಸಸ್ ಆಯ್ತು ಅಂತ ಕಾಣುತ್ತೆ ನಮ್ಮ ಮಲೆಗೆ ಬಿದ್ಬಿಟ್ಲು ಇದು ನಿಜವಾಗ್ಲೂ ನನ್ನ ಮಲಾಡಿನ ಅಲ್ಲ ಅಲ್ಲ ಬ್ಯೂಟಿ ಕ್ವೀನ್ ಎಷ್ಟು ಲಕ್ಷಣವಾಗಿದೆಯಾ ಗೊತ್ತಾ ದೃಷ್ಟಿ ತಗೊಳ್ಬಿಡೋ ತರ ಇದೆಯಾ ಥ್ಯಾಂಕ್ ಯು ನೋಡು ನಿನ್ಗೆ ಏನೇನ್ ಕೊಡ್ಬೇಕೋ ಎಲ್ಲ ಕೊಟ್ಟೆ ಆದ್ರೆ ಒಂದೇ ಒಂದ್ ಕೊಡೋದ್ ಮರೆತು ಬಿಟ್ಟೆ ಅದನ್ನ ನಾನೇ ಕಟ್ಬಿಡ್ತೀನಿ ಏನ್ ತಾತ ಇದು ತಾತ ಇಷ್ಟೆಲ್ಲ ಗೆಟಪ್ ಮಾಡ್ಕೊಂಡ್ ಬಂದ್ರು ಸೆಟಪ್ ಆಗ್ಲಿಲ್ವಾ ತೋಫನ್ ಯಾಕೆ ಸಾಕು ಸುಂದ್ರ ತಾತ ಕೋತ ಅಮ್ಮ ಐ ಲವ್ ಯು ಓ ಡೇವಿಡ್ ಬುಷ್ ಬುಷ್ ನಮಸ್ಕಾರ ಎಷ್ಟು ಹೇಳಿ ನಿಮ್ಗೆ ಏ ಕುಳ್ಳ ಇಲ್ಲಿಗೆ ಯಾಕೋ ಬಂದೆ ಐ ಲವ್ ಯು ಕುಳ್ಳ ಡಮಾರ್ ಏನಂದ್ರೆ ಕಾನ್ಸ್ಟೇಬಲ್ ಸ್ಪೀಡ್ ಏನು ಶಾಂತಿ ನಿನ್ ಪಿಂಡ ನೀನ್ ಫಾರ್ಮಲಕ್ಕೆ ಅಷ್ಟು ಬೆಂಕಿ ಹಾಕ ಸಮಾಧಾನ ಮಾಡ್ಕೊಳ್ಳಿ ಸಮಾಧಾನ ಮಾಡ್ಕೊಳ್ಳಿ ಸೋಲೆ ಗೆಲುವಿನ ಮೆಟ್ಟಲು ಲವ್ ನಲ್ಲಿ ಇದೆಲ್ಲ ಮಾಮೂಲು ಏನಪ್ಪ ಮಾಮೂಲು ಈಗ ಪರ್ಕೆಲ್ಲಿ ಏಕ್ ತಿನ್ನೋದ ಆಗೋದೆಲ್ಲ ಒಳ್ಳೇದಕ್ಕೆ ಜಗತ್ನಲ್ಲಿ ಲವ್ಗೋಸ್ಕರ ಎಷ್ಟೋ ಜನ ಪ್ರೇಮಿಗಳು ಬೆಟ್ಟದಿಂದ ಹಾರಿದ್ದಾರೆ ಟ್ರೈನಿ ತಲೆ ಕೊಟ್ಟಿದ್ದಾರೆ ವಿಷ ಕೂಡ ಸತ್ತಿದ್ದಾರೆ ನೀವ್ ಆಫ್ಟರ್ ಆಲ್ ಒಂದ್ ಚಪ್ಪಲಿ ಏಟು ಪರ್ಕೆ ಏಟಿಗೆಲ್ಲ ಹೀಗ್ ಟೆನ್ಷನ್ ಮಾಡ್ಕೊಂಡ್ರೆ ಹೇಗ್ರಪ್ಪ ಸಾರ್ ನಾವ್ ಇನ್ನು ಏನೇನ್ ಅನ್ಬಸ್ಬೇಕು ಸಾರ್ ತೂ ನಿನ್ನ ನೀನೀಗ ರಬ್ಬರ್ ಹೇಳ್ದಂಗ್ ಯಾರಾದ್ರೂ ಡೈಲಾಗ್ ಹೇಳಿದಕ್ಕೆ ಅವಳು ನಿನ್ ಒದ್ದು ಹರಗೋಡ್ಸಿರೋದು ಹಾಗಾದ್ರೆ ನಾವೀಗ ಏನ್ ಮಾಡ್ಬೇಕು ಸಾರ್ ನಾನು ಹೋಗ್ಬಿಟ್ಟು ಆ ಹುಡುಗಿಯರ ಹತ್ರ ಮಾತಾಡ್ತೀನಿ ಅದ್ರ ಬಗ್ಗೆ ನೀವ್ ಏನು ಯೋಚನೆ ಮಾಡ್ಬಿಡಿ ಯೋಚನೆ ಮಾಡಿ ಮಾಡಿನೇ ತಲೆಯಲ್ಲಿರೋ ಕೂದ್ಲೆಲ್ಲ ಉದುರೋಗ್ಬಿಟ್ಟಿದೆ ಅದಕ್ಕೆ ನಾವೆಲ್ಲ ಸೇರಿ ಒಂದ್ ನಿರ್ಧಾರಕ್ಕೆ ಬಂದಿದ್ದೀವಿ ಇನ್ನೇನಿದ್ರು ನಾವು ಮಾಡೋದು ಒಂದೇ ಏನು ನಿನ್ನ ಮಾಡ ನೋಡಪ್ಪ ಇನ್ನೊಂದು ವಾರ ಟೈಮ್ ಕೊಡ್ತೀವಿ ಅಷ್ಟೊಳಗೆ ಆ ಹುಡುಗಿನೆಲ್ಲ ನಮ್ಗೆ ಅಡ್ಜಸ್ಟ್ ಮಾಡಿದ್ರೆ ಸರಿ
ಇಲ್ಲಾಂದ್ರೆ ನಾವು ಮಾತಾಡಲ್ಲ ನಮ್ ವೆಪನ್ಗಳು ಮಾತಾಡುತ್ತೆ. ಇದೇನ್ರಿ ಇದು ಎಲ್ಲ ಚೆಲ್ಲ ಪಿಲ್ಲಿ ಆಗಿದೆ. ಇವತ್ ನೋಡಿದ್ರೆ ಎಷ್ಟು ಒಳ್ಳೆ ದಿವಸ, ನೀವು ನೋಡಿದ್ರೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ದೀರಾ. ಅಯ್ಯೋ, ಇವತ್ತು ಒಳ್ಳೆ ದಿನನ? ಇಂಥ ದಿನ ನನ್ನ ಜೀವಮಾನದಲ್ಲಿ ಯಾವತ್ತೂ ಬರ್ದೇ ಇರ್ಲಿ. ಏನ್ರಿ ಇದು, ಏನೇನೋ ಹೇಳ್ತಾ ಇದ್ದೀರಾ. ಇವತ್ ಯಾವ ದಿನ ಹೇಳಿ? ಇವತ್ತು ಅಕ್ಟೋಬರ್ 2 ಗಾಂಧಿ ಜಯಂತಿ. ಹಾ, ಗಾಂಧಿ ಜಯಂತಿನೂ ಹೌದು, ಈ ಸುಂದರ್ ಜಯಂತಿನೂ ಹೌದು. ರೀ, ಇವತ್ ನಿಮ್ ಬರ್ಡೇ ರೀ. ಓ, ಹ್ಯಾಪಿ ಬರ್ಡೇ ಟು ಯು. ಅಯ್ಯೋ, ನಂದಲ್ಲ ರೀ, ನಿಮ್ದು. ಥ್ಯಾಂಕ್ ಯು. ಮೆನಿ ಮೆನಿ ಹ್ಯಾಪಿ ರಿಟರ್ನ್ಸ್ ಆಫ್ ದಿ ಡೇ. ಥ್ಯಾಂಕ್ ಯು. ಏನಿದು ಡಿಯರ್ ಸುಂದರ್, ಹುಟ್ಟು ಹಬ್ಬದ ಶುಭಾಶಯಗಳು. ನಿನ್ನ ಒಲವಿನ ಪ್ರೇಯಸಿ ಮಾಲಾ ಆಂಟಿ. ಡಿಯರ್ ಸ್ವೀಟ್ ಹಾರ್ಟ್, ಮೆನಿ ಮೆನಿ ಹ್ಯಾಪಿ ರಿಟರ್ನ್ಸ್ ಆಫ್ ದಿ ಡೇ. ಯುವರ್ ಶ್ರೀದೇವಿ. ನನ್ನೊಡೆಯ ಸುಂದ್ರು, ಅನುದಿನವೂ ಅನುಕ್ಷಣವೂ ಸುಖ ಸಂತೋಷವೂ ನಿನ್ನದಾಗಲಿ. ನಿನ್ನ ಕಮಲ. ಯು ಚೀಟ್! ಏನ್ರಿ ಇದು, ಯಾರು ಹುಡುಗಿರಲ್ಲ? ಹುಡುಗಿಯರ ಮುಚ್ಚಿ ಬಾಯ್ನ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕೊಡಿದ್ರೆ ಪ್ರಪಂಚ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ದೀರಾ? ಯಾರು ಇವರೆಲ್ಲ, ಯಾರು ಹುಡುಗಿರಲ್ಲ? ಮಾಲ, ಕಮಲ, ಸಪ್ನ, ಇವರೆಲ್ಲ ಸ್ಟೂಡೆಂಟ್ಸ್, ಲವರ್ಸ್ ಕಣೆ. ಸ್ಟೂಡೆಂಟ್ಸ್ ಲವರ್ಸ್ ಅಲ್ಲ, ನಿಮ್ಗೆ ಯಾಕ್ರಿ ಲವ್ ಗ್ರೇಟಿಂಗ್ ಕಳಿಸ್ತಾರೆ? ಅದೇ ನಂಗೂ ಅರ್ಥ ಆಗ್ತಾ ಇಲ್ಲ. ಈ ನಾಟಕ ಎಲ್ಲ ನನ್ನ ಹತ್ರ ನಡೆಯೋದಿಲ್ಲ ರೀ. ಲವ್ ಟ್ರೈನಿಂಗ್ ಸ್ಕೂಲ್ ಅಂತ ಹೇಳಿ ಊರ್ನವ್ರ ಕಣ್ಣಿಗೆಲ್ಲ ಮಣ್ಣರ್ಚಿ ಸಿಕ್ಕ ಸಿಕ್ಕ ಹುಡುಗಿರ ಜೊತೆ ಚೆಲ್ಲಾಟ ಆಡ್ತಿದ್ದೀರೇನ್ರಿ? ಲಲ್ಲೇ ಗಾಯತ್ರಿ, ನನ್ ಮಾತ್ ಕೇಳಿ, ಆ ನಾಲ್ಕ್ ಜನರ ಮೇಲೆ ನನ್ ಲವ್ ಟ್ರೈನಿಂಗ್ ಫಾರ್ಮುಲಾ ಪ್ರಯೋಗ ಮಾಡ್ತಾ ಇರೋದು ನಿನಗೂ ಗೊತ್ತಲ್ಲೇ. ನನ್ಗನ್ಸುತ್ತೆ ಆ ನಾಲ್ಕ್ ಜನ ಹುಡುಗಿಯರೆಲ್ಲೋ ಲವ್ ಮಿಸ್ಟೇಕ್ ಮಾಡ್ಕೊಂಡು ನನ್ನನ್ನೇ ಲವ್ ಮಾಡ್ತಿದ್ದಾರೆ ಅಂತ. ಈಗ ಗಾಯತ್ರಿ, ನನಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ ಕಣೆ. ನೀವು ಹೇಳ್ತಿರೋದೆಲ್ಲ ಸುಳ್ಳು. ಆ ನಾಲ್ಕ್ ಜನ ವಿಚಿತ್ರ ವ್ಯಕ್ತಿಗಳಿಗೆ ಲವ್ ಟ್ರೈನಿಂಗ್ ಕೊಡ್ತಿದ್ದೀನಿ ಅಂತ ಹೇಳಿದ್ರೆ ಅದನ್ನ ಯಾರೇ ನಂಬ್ತಾರೆ? ಇಲ್ಲಿ ನೋಡಿ, ಇವತ್ತಿಗೆ ನನ್ನ ನಿಮ್ಮ ಸಂಬಂಧ ಮುಗ್ದೋಯ್ತು. ಇನ್ಮೇಲೆ ನನ್ನನ್ನ ಮಾತಾಡ್ಸೋದಕ್ಕಾಗ್ಲಿ, ನನ್ನ ನೋಡೋದಕ್ಕಾಗ್ಲಿ ಪ್ರಯತ್ನ ಪಡಬೇಡಿ. ಗಾಯತ್ರಿ, ಗಾಯತ್ರಿ, ನನ್ನ ಮಾತ್ ಕೇಳಿ. ಅಯ್ಯೋ, ಇವತ್ತೇ ನನ್ನ ಬರ್ಡೇ, ಯಾಕಾರ ಬಂತು. ಏನಪ್ಪ LTS ಗಾಡ್ ಫಾದರ್, 5:46:45 ಆಯ್ತು, ಇನ್ನು ನಮ್ ಹುಡುಗಿರ್ ಪತ್ತೇನೆ ಇಲ್ವಲ್ಲ? ನೀನೇನ್ ಅವ್ರಿಗೆ ಮೆಸೇಜ್ ಡ್ರಾಪ್ ಮಾಡಿದ್ದು ಇಲ್ವೋ? ಹೇಳಿದಿನಪ್ಪ, ಖಂಡಿತ ಬಂದೇ ಬರ್ತಾರೆ. ನಾವ್ ಇಲ್ಲಿರ್ತೀವಿ ಅಂತ ಹೇಳಿಲ್ವ ಗುರು? ಹೇಳಿಲ್ಲ. ಯಾಕೆ ಹೇಳಿಲ್ಲ? ಹೇಳಿದ್ರೆ ಅವ್ರು ಬರೋದೇ ಇಲ್ಲ. ಹಾಯ್ ಡಾರ್ಲಿಂಗ್. ಯು ಇಡಿಯಟ್, ನನ್ ಸಾರ್ತಿ ಡಾರ್ಲಿಂಗ್ ಇರ್ಲಿಂಗ್ ಅಂದ್ರೆ ಒದ್ದು ಒಳಗೆ ಹಾಕ್ಬಿಡ್ತೀನಿ. ಇದೇನ್ ಗುರು, ಸ್ವಲ್ಪ ಹೀರೋ ಎಲ್ಲ ಸರಿ ಹೋಗುತ್ತೆ. ಏನ್ ಬಿರ್ನಪ್ಪ ಅಂತ ಹೇಳಿ ಕಳಿಸ್ತೆ? ಅದು ನೇತ್ರ ಸ್ವಲ್ಪ ಮಾತಾಡ್ಬೇಕಿತ್ತು. ಡಾರ್ಲಿಂಗ್, ವಾಟ್ ಇಸ್ ದಿಸ್? ಯಾರು ಇವ್ಳು? ಡಾರ್ಲಿಂಗ್? ಏಯ್, ಹೆಂಗೈತ್ ಮೈಗೆ? ನಮ್ ಸುಂದರಪ್ಪ ಅವ್ರ ಡಾರ್ಲಿಂಗ್ ಅಂದ್ರೆ ಪೊರ್ಕೇನಾಗ ಹಾಕ್ಬಿಡ್ತೀನಿ. ಇವ್ರು ನನ್ ಗಂಡ ಆಗೋರು. ಏನಂದೆ ಏನಂದೆ? ಇವ್ರು ನಿನ್ ಬಾವಿ ಗಂಡನ? ಏನೇ ಬಿಕ್ರಾಸಿ, ಇವ್ರು ನನ್ ಲವರ್. ಏನ್ ಹೇಳ್ತಿದಾರ ನೀವೆಲ್ಲ? ನಾನು ಇವ್ರನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ. ಸುಂದರ್, ನೀವ್ ಈ ರೀತಿ ನನಗೆ ಮೋಸ ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ. ನನ್ನ ಮನಸ್ಸಲ್ಲಿ ಆಸೆಗಳ ಅಲೆಗಳನ್ನ ಎಬ್ಬಿಸಿ ಈಗ ಈ ಹುಡುಗಿಯ ಜೊತೆ ಸೇರ್ಕೊಂಡಿದ್ದೀರಾ? ಮತ್ತೆ ನನ್ ಮದುವೆನೆ ಆಗ್ಬಾರ್ದು ಅಂತಿದ್ದೆ. ಆಸೆ ಚಿಗ್ರೋ ಹಾಗೆ ಮಾಡಿ ಈಗ ಮದುವೆಯಲ್ಲಿ ಯಾಕೆ ಕೈ ಬಿಡ್ತಿದ್ದೀರಿ? ನಮ್ ಸರನ ಯಾಕೆ ಕೊಡ್ಸಿದ್ರಿ? ನಮ್ ಮನೆಗೆ ಯಾಕೆ ಬಂದ್ರಿ? ಹಣವಂತರು ಅಂತ ಹಾಸ್ಪಿಟ್ಲ್ ಸೇರಿ ನಾನೇ ಟ್ರೀಟ್ ಮಾಡ್ಬೇಕು ಅಂತ ನಾಟಕ ಆಡಿ ಈಗ ನನ್ನ ಚೀಟ್ ಮಾಡ್ತಿದ್ದೀರಾ? ಸುಮ್ನೆ ಬೀದಿ ಗುಡಿಸ್ಕೊಂಡಿದ್ ನನಗೆ ಅರ್ಧ ಗುಡಿಸ್ತೀನಿ ಅಂತೇಳಿ ನನ್ನ ಪ್ರೀತಿನೇ ಗುಡಿಸಿ ಗೊಂಡಾತ್ರ ಮಾಡ್ಬಿಟ್ಟಲ್ಲ ಸ್ವಾಮಿ. ಅಯ್ಯೋ, ನಾನು ಯಾರನ್ನೂ ಲವ್ ಮಾಡ್ಲೇ ಇಲ್ಲ, ಮಾಡ್ತಾನು ಇಲ್ಲ, ಮಾಡೋದು ಇಲ್ಲ. ಇಲ್ ನೋಡಿ, ಈ ನಾಲ್ಕು ಜನ ನಿಮ್ಮನ್ನ ತಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಲವ್ ಮಾಡ್ತಾ ಇದ್ದಾರೆ. ಇವ್ರು ನಿಮ್ ನಿಜವಾದ ಲವರ್ಗಳು, ನಾನಲ್ಲ. ಇವ್ರನ್ನ ನಿಮ್ ಜೊತೆ ಸೇರಿಸೋದಕ್ಕೋಸ್ಕರ ನಾನ್ ನಿಮ್ ಫ್ರೆಂಡ್ಶಿಪ್ ಮಾಡಿದೆ. ಕೈ ಬಿಡ್ಬೇಡಿ ಅಮ್ಮ. ಚಿಚಿ, ದೂರ ನಿಲ್ಲು ವಾಸ್ನೆ. ಪಲಾಡಿ, ನನ್ನ ಆಸ್ತಿ ಪಾಸ್ತಿ ಎಲ್ಲ ನಿನ್ನ ಹೆಸರಿಗೆ ಬರೆದು ಬಿಡ್ತೀನಿ. ನಿನ್ ಏನೇನ್ ಬೇಕೋ ಅದೆಲ್ಲ ಕೊಡ್ತೀನಿ. ನನ್ನೇ ಮದ್ವೆ ಆಗು ಪ್ಲೀಸ್. ನಿನ್ನ ಕಟ್ಕೊಂಡು ನಾನೇನ್ ಮಾಡ್ಲಿ? ಏಕಾಗಿರೋದು ಏನದು? ಯವನ,
ನಮ್ಮ ತಾತರ ಅಷ್ಟು ವಯಸ್ಸಾಗಿದೆ ನಿನಗೆ ಮೊಮ್ಮಗಳ ತರ ಇರೋ ನನ್ನ ಹತ್ರ ಈ ರೀತಿ ಮಾತಾಡಕ್ಕೆ ನಾಚಿ ಆಗಲ್ಲ ಮಿಸ್ಟರ್ ಸುಂದರ್ ಈಗ ಹೇಳಿ ನೀವು ನನ್ನ ಮದುವೆ ಆಗ್ತಿರೋ ಇಲ್ವೋ ನೋ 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 ನೀವ್ ಯಾಕೆ ನಾನು ಅರ್ಥ ಮಾಡ್ಕೊಳ್ಳೋದಿಲ್ಲ ನಾನು ನಿಮ್ಮ ಲವ್ ಮಾಡೇ ಇಲ್ಲ ನಿಮ್ಮನ್ನ ಲವ್ ಮಾಡಿರೋದು ಇವರೆಲ್ಲ ಒಂದ್ ಮಾತು ಮಾತ್ರ ಜ್ಞಾಪಕಟ್ಕೊಳ್ಳಿ ನೀವು ಲವ್ ಮಾಡಿದ್ರೆ ನಮ್ಮ ಮದುವೆ ಆಗೋಕ್ಕಿಂತ ನಿಮ್ಮನ್ ಲವ್ ಮಾಡಿದ್ರೆ ನಮ್ಮ ಮದುವೆ ಆಗೋದು ಬಹಳ ಮೇಲು ದಯವಿಟ್ಟು ಇವ್ರನ್ನೆಲ್ಲ ಮದುವೆ ಆಗಿ ಯೂ ಸ್ಟುಪಿಡ್ ನಿಮ್ಗೆ ತಲೆಗೆಲೆ ಕೆಟ್ಟಿದ್ಯಾ ಇಲ್ಲೋಡಿ ಈ ತಿಂಗಳ 15ನೇ ತಾರೀಕುವರೆಗೂ ಟೈಮ್ ಕೊಡ್ತೀನಿ ಅಷ್ಟರಲ್ಲಿ ಅನಿಷ್ಟಗಳನ್ನೆಲ್ಲ ದೂರ ಕಳಿಸಿ ನನ್ನ ಮದುವೆ ಆಗದೆ ಇದ್ರೆ ನನ್ನ ಸಾವಿಗೆ ನೀವೇ ಕಾರಣ ಅಂತ ಲೆಟರ್ ಬರೆದಿಟ್ಟು ನನ್ನ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಹುಷಾರ್ ಬರ್ತೀನಿ ನಾನು ಅಷ್ಟೇ 15ನೇ ತಾರೀಕು ನಿಮ್ಗೆ ಲಾಸ್ಟ್ ಡೇಟ್ ಅಷ್ಟರಲ್ಲಿ ನೀವಾಗ ನಿಮ್ ನನ್ನ ಹತ್ರ ಬರಲಿಲ್ಲ ಅಂದ್ರೆ ಚೀಟಿಂಗ್ ಕೇಸ್ ಅಂತ ಹೇಳಿ ನಿಮ್ಮನ್ನ ಒದ್ದು ಒಳಗೆ ಹಾಕ್ತೀನಿ ನಾನು ಅಷ್ಟೇ ಸುಂದರಪ್ಪ 15ನೇ ತಾರೀಕು ಕೊನೆ ದಿನ ಆಮೇಲೆ ನಾನು ಅರ್ಧ ಅಲ್ಲ ಪೂರ್ತಿ ಗುಡಿಸ್ಬಿಡ್ತೀನಿ ನಾನು ಅಷ್ಟೇ 15ನೇ ತಾರೀಕು ಕಡೆ ದಿನ ನೆನಪಿಲ್ಲ ನಮ್ಮ ಹೊಟ್ಟೆ ಒರೆಸೋಕೆ ಕರ್ಕೊಂಡ್ ಬಂದೇನಯ್ಯಾ ನನ್ನಂತ ಮಿಲಿಯನೇರ್ ಸ್ಮಾರ್ಟ್ ಅಂಡ್ ಹ್ಯಾಂಡ್ಸಮ್ ಫೆಲೋಗೆ ಆ ಟ್ರೋಲ್ ಒಬ್ಬ ಕಸ ಗುಡಿಸೋಳು ಸೆಟಪ್ ಮಾಡಕ್ ಆಗ್ಲಿಲ್ಲ ಅಂದ್ಮೇಲೆ ನೀನ್ ಎಂತ ಲವ್ ಟ್ರೈನಿಂಗ್ ಸ್ಕೂಲ್ ನಡೆಸ್ತೀಯಪ್ಪ ನಮ್ ದುಡ್ಡು ಕೊಟ್ಬಿಡಿ ಸಾರ್ ಸುಮ್ನೆ ನಮ್ಮನ್ನ ಏನ್ ಮಾಡ್ಬೇಕು ಅಂತ ಇದ್ಯಪ್ಪ ಇವನೇನ್ ಮಾಡ್ತಾನೆ ಅಷ್ಟರೊಳಗೆ ನಾವೇವನಿಗೊಂದು ದಾರಿ ಕಾಣಿಸ್ಬೇಕು ನನ್ ಏನ್ ಮಾಡ್ತೀರಪ್ಪ ಏನ್ ಮಾಡ್ತೀವ ಆ ಹುಡುಗಿರ್ ಹೇಳ್ಬಿಟ್ಟು ಹೋದಾಗೆ ನಿನಗೊಂದ್ ಡೇಟ್ ಕೊಡ್ತೀವಿ ಅದು ಅದೇ 15ನೇ ತಾರೀಕು ಅಷ್ಟರಲ್ಲಿ ಆ ಹುಡುಗಿರ್ನ ನಮ್ಗೆಲ್ಲ ಅಡ್ಜಸ್ಟ್ ಮಾಡ್ಬೇಕು ಇಲ್ಲ ಅಂದ್ರೆ ನೀ ಈ ಲೋಕದಲ್ಲೇ ಇರಲ್ಲಪ್ಪ ನೆನಪಿರ್ಲಿ ಲವ್ ಟ್ರೈನಿಂಗ್ ಸ್ಕೂಲ್ ಓಪನ್ ಮಾಡಿ ಎಷ್ಟು ದಿನ ಆಯ್ತು ಸುಮಾರು 6 ತಿಂಗಳಾಯ್ತು ಅಚ್ಚಾ ಅಲ್ಲಿ ನೀನು ಯಾವ ರೀತಿ ಟ್ರೈನಿಂಗ್ ಕೊಡ್ತಾ ಇದ್ದೆ ಒಂದ್ ಹುಡುಗಿನ ಲವ್ ಮಾಡ್ಬೇಕಾದ್ರೆ ಹುಡುಗರು ಏನೇನ್ ಮಾಡ್ಬೇಕು ಅನ್ನೋದನ್ನ ಪ್ರಾಕ್ಟಿಕಲ್ ಆಗಿ ಹೇಳ್ಕೊಡ್ತಾ ಇದ್ದೆ ಅಚ್ಚಾ ಪ್ರಾಕ್ಟಿಕಲ್ ಹೌದು ಯಾಕ್ ನೀವ್ ಹೀಗೆ ನನಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕ್ತಿದ್ದೀರಾ ಯಾಕ ನೋಡಿಲಿ ಏನು ಈ ಹುಡುಗಿಯರ್ ಕಾಣೆ ಆಗಿದಾರ ಕಾಣೆ ಆಗಿಲ್ಲ ಯಾರೋ ಕಿಡ್ನಾಪ್ ಮಾಡಿದ್ದಾರೆ ಅಯ್ಯಯ್ಯೋ ನಿಜ ಹೇಳು ಎಲ್ಲಿ ಬಚ್ಚಿಟ್ಟಿದ್ಯಾ ಹುಡುಗಿರ್ನ ಅಯ್ಯೋ ದೇವರಾಣೆಗೂ ಈ ಕಿಡ್ನಾಪ್ಗೂ ನನಗೂ ಯಾವ ಸಂಬಂಧನೂ ಇಲ್ಲ ಸರ್ ಇದೆಲ್ಲ 4 ಜನರ ಕೆಲಸನೇ 4 ಜನ ಯಾರದು ಎಲ್ಲಿದ್ದಾರೆ ಅವರು ಸರ್ ದೇವರಾಣೆಗೂ ನಾವು ಆ ಹುಡುಗಿಯನ್ನು ಕಿಡ್ನಾಪ್ ಮಾಡಿಲ್ಲ ನಮ್ಗೇನೋ ಗೊತ್ತಿಲ್ಲ ಸರ್ ಏನು ಗೊತ್ತಿಲ್ದಿರೋ ನಾಗ ನಾಟಕ ಆಡ್ತೀಯನಲ್ಲ ಕೊಳ್ಳ ಸರ್ ಉಳ್ಳಾಗಿಲ್ಲ ಅನ್ಬೇಡಿ ಸರ್ ನನ್ನ ಕೋಪ ಬರುತ್ತೆ ಹೋದ್ರೆ ನನ್ನ ಮಗನ ಸಿಕ್ಸರ್ ತರ ಬೌಂಡ್ರಿ ದಾಟ್ಬಿಡ್ಬೇಕು ಹೋಗ್ಲಿ ಸಮಿಸ್ಬಿಡಿ ಸರ್ ಸರ್ ಈ ಕಿಡ್ನಾಪ್ ವಿಷಯನೇ ನಮಗ್ ಗೊತ್ತಿಲ್ಲ ಸರ್ ಆ 4 ಜನ ಹುಡುಗಿರು ಯಾರು ಅಂತ ನಮಗ್ ಗೊತ್ತಿಲ್ಲ ಸರ್ ನಾವಿನ್ ಹೋಗ್ಬೋದ ಸರ್ ಹೋಗ್ಬಹುದು ಒಳಕ್ಕೆ ಕರೆಕ್ಟ್ ಸರ್ ಹೀಗೆ ಲಾಕಪ್ ಒಳಗೆ ಹಾಕಿ ಜಾಡ್ ಜಾಡ್ಸಿ ಒದಿರಿ ಸರ್ ಆಗ ಅವರಾಗೆ ಬಾಯಿ ಬಿಡ್ತಾರೆ ಹುಡುಗಿಯನ್ನ ಎಲ್ಲಿ ಬಚ್ಚಿಟ್ಟಿದ್ದಾರೆ ಅಂತ ನಾನೇನ್ ಹೋಗ್ತೀನಿ ಸರ್ ಲಾಕಪ್ ಒಳಗೆ ಈಗ ಹಾಕ್ಬಿಡಿ ಸರ್ ಭದ್ರವಾಗಿ ಅಯ್ಯೋ ಅಯ್ಯೋ ಏ ಕುಳ್ಳ ಎಲ್ಲಿ ಬಚ್ಚಿಟ್ಟಿದ್ಯಾ ಹುಡುಗಿರ್ನ ಹೇಳು ಹೇಳು ಅಯ್ಯೋ ಹೇಳ ನಾಳೆ ಹೊರಗೆ ಬರ್ತೀನಿ ಅವಾಗ ಒಂದ್ ಕೈ ನೋಡ್ಕೋತೀನಿ ಖಂಡಿತ ನೀವು ಸತ್ರ ಬಂದಿರ ನಿಮ್ ನೋಡಕ್ ಯಾರಲ್ಲ ಯಾರು ಬಂದಿದ್ದಾರೆ ಬಂದ್ ವಿಚಾರಿಸ್ಕೊಳ್ತೀನಿ ನಾನು ಮಕ್ಕಳ ನಾನು ಅಡ್ವೊಕೇಟ್ ಭೀಮರಾವ್ ಸುಂದರ್ ನನ್ನ ಸೋದರಳಿಯ ಬೇಲ್ ಕೊಟ್ಟು ಬಿಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಫೋರ್ಮಾಟ್ ಸರ್ ಆ ಸುಂದರ್ನ ಸ್ವಲ್ಪ ಕರ್ಕೊಂಡ್ ಬಾ ಸರಿ ಸರ್
ಈಗ ನೀನ್ ಹೋಗ್ಬಹುದು, ಎನ್ಕ್ವೈರಿ ಕರೆದಾಗ ಬರ್ಬೇಕಾಗತ್ತೆ. ಎಸ್, ಯು ಕ್ಯಾನ್ ಗೋ ನೌ. ಪಾಪ ಕರ್ನಾಟಕ ಭಿಕ್ಷುಕರ ಸಂಘ. ನಮಸ್ಕಾರ ಸರ್. ಯಾರು ನೀವು? ನಾನು ಕುಬೇರ್ ಅಂತ, ಅಖಿಲ ಕರ್ನಾಟಕ ಭಿಕ್ಷುಕರ ಸಂಘದ ಅಧ್ಯಕ್ಷ. ಏನ್ ವಿಷಯ ಮಿಸ್ಟರ್ ಪಿ? ನಮ್ಮ ಸಂಘದ ಮೆಂಬರ್ ಡೇವಿಡ್ ಬುಷ್ ಮತ್ತು ಅವ್ರ ಮೂರು ಜನ ಸ್ನೇಹಿತರನ್ನ ಬೇಲ್ ಮೇಲೆ ಬಿಡಿಸ್ಕೊಂಡು ಹೋಗಿ ಬಂದಿದೀವಿ ಸರ್. ನೀವು ಅವ್ರಿಗೆ ಬೇಲ್ ಕೊಡ್ತೀರಾ? ಯಾಕೆ ಅನುಮಾನನ ಲಾಯರ್? ಎಸ್. ಇದು ನೋಡಿ ಸರ್, ಅವ್ರ ಆಸ್ತಿ ಹಕ್ಕು ಪತ್ರ ವರ್ತು ಮೋರ್ ದನ್ 10 ಲ್ಯಾಕ್ಸ್. ಇದು ಬೇಲ್ ಆರ್ಡರ್, ಪ್ಲೀಸ್ ಟೇಕ್ ಇಟ್. ಸರ್, ಆ ನಾಲ್ಕು ಜನನ ಹೊರಗಡೆ ಕಳಿಸು. ಓಕೆ ಸರ್. ನೋಡಿ, ಈಗ ಅವ್ರನ್ನ ಕರ್ಕೊಂಡು ಹೋಗಿ. ನಾನು ಹೇಳಿ ಕಳಿಸಿದಾಗ ಇನ್ವೆಸ್ಟಿಗೇಷನ್ಗೆ ಅವ್ರನ್ನ ಕರ್ಕೊಂಬರೋ ಜವಾಬ್ದಾರಿ ನಿಮ್ದು. ಓಕೆ ಸರ್. ನಮಸ್ಕಾರ ಸರ್. ಜೈಲಿಗೆ ಬಂದು ಹೆಂಗಾಗ್ಬಿಟ್ಟು? ಭಿಕ್ಷೆ ಬೇಡ, ಹೋಗ್ಲೇ ಚೆನ್ನಾಗಿದ್ದಲ್ಲ. ಏನ್ ಮಾವ ಇದು? ತೆಗೆದ್ ನೋಡಯ್ಯ. ನಂದು ಗಾಯತ್ರಿದು ಮದುವೆ ಇನ್ವಿಟೇಷನ್. ಹೌದು, ಈ ಕಾರಣಕ್ಕೋಸ್ಕರನೇ ನಿನಗೆ ಬೇಲ್ ಕೊಟ್ಟು ಬಿಡಿಸಿದ್ದು. ಆದ್ರೆ ಗಾಯತ್ರಿ ನನ್ನ ಕಂಡ್ರೆ ಅಷ್ಟೊಂದು ಕೋಪ ಮಾಡ್ಕೋತಾಳಲ್ಲ ಮಾವ. ನಾನು ಹೇಳಿ ಸಮಾಧಾನ ಮಾಡಿದ್ದೇನೆಯ. ನೀನೀಗ ಇವಳನ್ನು ಮದುವೆ ಆಗೋದ್ರಿಂದ ಈ ಕೇಸಿಂದ ಸುಲಭವಾಗಿ ತಪ್ಪಿಸ್ಕೋಬಹುದು. ಅದೇಗೆ? ಈಗ ನೀನು ಇವಳನ್ನು ಮದುವೆ ಆಗ್ತೀಯ ಅಂತ ಇಟ್ಕೋ. ಆ ನಾಲ್ಕು ಜನ ಹುಡುಗಿಯರನ್ನ ನೀನು ಕಿಡ್ನಾಪ್ ಮಾಡಿಸೋದಕ್ಕೆ ಕಾರಣನೇ ಇಲ್ಲ ಅಂತ ನಾನು ಕೋರ್ಟ್ನಲ್ಲಿ ಬಲವಾಗಿ ವಾದಿಸ್ತೀನಿ. ಆಗ ನೀನು ಸುಲಭವಾಗಿ ತಪ್ಪಿಸ್ಕೋಬಹುದು. ನಾನೇನೋ ನಿಮ್ ನಾಲ್ಕು ಜನರನ್ನ ಬೇಲ್ ಮೇಲೆ ಬಿಡಿಸ್ಕೊಂಡು ಬಂದಿರಬಹುದು, ಆದ್ರೆ ನೇಣ್ಗಮ್ನಿಂದ ಬಿಡಿಸ್ತೀನಿ ಅಂತ ಮಾತ್ರ ಹೇಳಕ್ ಆಗಲ್ಲ. ಯಾವ ಸೀಮೆ ಪುಟ್ಲಾರ್ಯ ನೀನು? ಕರಿ ಕೊಟ್ಟು ಬಿಚ್ಚಾಕಿ ಮನಗೋಗಯ್ಯ. ಇರು ಇರು, ಆವೇಶ ಪಟ್ಕೋಬೇಡಪ್ಪ ವಾಮನ. ನಾನು ನನ್ ಕೈಲಾದ ಪ್ರಯತ್ನ ಏನೋ ಮಾಡ್ತೀನಿ, ಆದ್ರೆ ನೀವು ನಾಲ್ಕು ಜನ ನಾನು ಹೇಳ್ದ ಕೇಳ್ಬೇಕು. ನೋಡಿ, ನೀವು ಆ ಹುಡುಗಿರ್ನ ಲವ್ ಮಾಡ್ತೀನಿ ಅಂತ ಲವ್ ಟ್ರೈನಿಂಗ್ ಸ್ಕೂಲಿಗೆ ಹೋಗಿದ್ ನಿಜ ತಾನೆ? ಅಲ್ಲೇ ಬಂದಿರೋದು ಪ್ರಾಬ್ಲಮ್. ಯಾಕೂ ಇಲ್ಲ, ನೀವು ಲವ್ ಮಾಡೋಕೆ ಅಲ್ಲಿ ಹೋಗಿದ್ದು ಅಂತ ಪ್ರೂವ್ ಆಯ್ತು ಅಂದ್ರೆ ಮಾರನೇ ದಿನನೇ ನಿಮ್ ಗಲ್ ಗ್ಯಾರಂಟಿ. ಯಾಕೆ ಅಂದ್ರೆ ನೀವೇ ಮಾಡಿದ್ದು ಅಂತ ಪ್ರೂವ್ ಆಗತ್ತೆ. ಏನ್ ಮಾಡ್ಬೇಕು ಅಂದ್ರೆ ಹೀಗ್ ಮಾಡಿ. ಏನು ಏನಿರಲ್ಲ. ಅವರು ಮೇರಿ ಅಂತ, ಡೇವಿಡ್ ಬುಷ್ ಮಿಸ್ಸಸ್. ರೀಸೆಂಟ್ ಆಗಿ ಮದುವೆ ಆಗಿ ಹನಿಮೂನ್ ಮುಗಿಸ್ಕೊಂಡು ಬಂದಿದ್ದಾರೆ. ಇವಳು ನನ್ನ ಹೆಂಡತಿ ಪಾವನ ಅಂತ. ಈ ರತಿ ನನ್ನ ಸತಿ, ಮಿಸ್ಸಸ್ ಮನ್ಮಥ ರಾವ್. ಇವಳು ಸುಬಿ, ಮಿಸ್ಸಸ್ ವೈಕಿ ಸುಬ್ರಹ್ಮಣ್ಯ. ರೀ ಮಿಸ್ಟರ್, ಇವ್ರು ಹೇಳ್ತಾ ಇರೋದೆಲ್ಲ ನಿಜ ಏನ್ರಿ? ನೂರಕ್ಕೆ ನೂರು ನಿಜ ಸರ್. ಈ ರೀತಿ ಮದುವೆ ಆಗಿ ಸುಖವಾಗಿ ಸಂಸಾರ ಮಾಡ್ತಿರೋರು ಲವ್ ಟ್ರೈನಿಂಗ್ ಸ್ಕೂಲ್ ಸೇರಿ ಯಾವ್ದೋ ಶ್ರೀಮಂತರ ಹುಡುಗಿರ್ನ ಲವ್ ಮಾಡಿದ್ರು, ಕಿಡ್ನಾಪ್ ಮಾಡಿದ್ರು ಅಂತಂದ್ರೆ ಯಾರಾದ್ರೂ ನಂಬ್ತಾರ? ಇದೆಲ್ಲ ಸುಂದರದೇ ಕೆಲ್ಸ ಸರ್. ಈಗ ಅವನಿಲ್ಲಿದ್ದ ನಾಲ್ಕು ಜನ ಹುಡುಗಿಯರನ್ನ ಆಸ್ತಿಗೋಸ್ಕರ ಕಿಡ್ನಾಪ್ ಮಾಡಿದ್ದು ಅಲ್ಲದೆ ತನ್ನ ಸ್ವಂತ ಮಾವನ ಮಗಳನ್ನ ಆಸ್ತಿಗೋಸ್ಕರ ದೇವಸ್ಥಾನದಲ್ಲಿ ಕದ್ದು ಮದುವೆ ಆಗ್ತಾ ಇದ್ದಾನೆ ಸರ್. ಇಸ್ ಇಟ್ ಹೇಳ್ತಾರದಲ್ಲ ನಿಜನಾ? ಹೌದು ಸರ್. ಅಲ್ಲಿ ಮುಹೂರ್ತಕ್ಕೆ ಟೈಮ್ ಆಗ್ತಾ ಇದೆ. ಎಲ್ಲೋದ್ರಿ ಗಾಯತ್ರಿ? ಹಾ
ಪ್ರಾಬ್ಲಮ್ ಇನ್ಸ್ಪೆಕ್ಟರ್ ಏನಿದು ಸರ್ ನನ್ನೇ ಕರೆಸ್ಟ್ ಮಾಡ್ತಾ ಇದ್ದೀರಾ ಶಟ್ ಅಪ್ ಹಣದಾಸೆಗೋಸ್ಕರ ಕಂಡು ಕಂಡು ಹುಡುಗಿರನ್ನ ಲವ್ ಲವ್ ಅಂತ ಬುಟ್ಟಿಗೆ ಹಾಕೊಂಡು ಈಗ ಇನ್ನೊಂದು ಹುಡುಗಿ ಜೊತೆ ಮದುವೆ ಮಾಡ್ಕೋತಾ ಇದ್ಯಾ ಆ ನಾಲ್ಕು ಜನನು ಮಿಸ್ಟರ್ ಭೀಮರಾವ್ ನಿಮ್ಮ ಲಾಯರ್ ಬುದ್ಧಿ ಏನಿದ್ರು ಕೋರ್ಟ್ ಅಲ್ಲಿ ತೋರಿಸಿ ಇಲ್ಲಲ್ಲ ಆ ನಾಲ್ಕು ಜನದ ಏನು ತಪ್ಪಿಲ್ಲ ಅಂತ ಪ್ರೂವ್ ಆಗಿದೆ ಅಲ್ಲಿ ನೋಡಿ ನೋಡಿದ್ರ ಇವರೆಲ್ಲ ಮದುವೆ ಮಾಡಿಕೊಂಡು ತಮ್ಮ ತಮ್ಮ ಹೆಂಡತಿರ ಜೊತೆಲಿ ಸುಖವಾಗಿ ಸಂಸಾರ ಮಾಡ್ತಾ ಇದ್ದಾರೆ ಇಂಥವ್ರು ನಿನ್ನ ಲವ್ ಟ್ರೈನಿಂಗ್ ಸ್ಕೂಲ್ಗೆ ಸೇರಿ ಯಾವುದೋ ಹುಡುಗಿರನ್ನ ಲವ್ ಮಾಡೋದು ಅಂದ್ರೆ ಅಂತಾರೆ ನಿನ್ನ ನಾಟಕ ನನ್ನ ಹತ್ರ ನಡೆಯೋದಿಲ್ಲ ಕಮಾನ್ ಹೇಳ್ಕೊಂಬ ನೀವನ್ನ ನೀವ್ ಅದನ್ನ ಹೇಳಿ ಮಾವ ನೀನ್ ಏನ್ ಯೋಚನೆ ಮಾಡ್ಬೇಡ ನಾನಿದ್ದೀನಿ ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ ಸರ್ ಇವ್ರು ಯಾರು ಕಿಡ್ನಾಪ್ ಆಗಿರ್ಲಿಲ್ಲ ಇದು ನಾವೆಲ್ಲ ಸೇರ್ಕೊಂಡು ಆಡಿದ ನಾಟಕ ನಾಟಕನ ಏನ್ ನೀವೆಲ್ಲ ನಾಟಕದ ಕಂಪನಿಯವರ ಏನ್ ಮಾತಾಡ್ತಾ ಇದೀರಾ ನೀವು ಇವ್ರು ಹೇಳ್ತಿರೋದು ನಿಜ ಸರ್ ಲವ್ ಟ್ರೈನಿಂಗ್ ಸ್ಕೂಲ್ ನೆಪದಲ್ಲಿ ಡೇವಿಡ್ ಬುಷ್ ನಮ್ಮ ಮನೆಗೆ ಬಂದಿದ್ದು ನಿಜ ಅದೇ ರೀತಿ ಈ ಕುಳ್ಳ ಬಂದಿದ್ದು ನಿಜ ಹಾಗೆ ನಾನು ಈ ತಾತನಿಗೆ ಬೇದಿ ಮಾತ್ರೆ ಕೊಟ್ಟಿದ್ದು ನಿಜ ಇದೇ ರೀತಿ ಈ ಡುಮ್ಮ ಬಂದು ನನ್ನ ಹತ್ರ ಪೊರ್ಕೆ ತಿಂದಿದ್ದು ನಿಜ ಗಾಯತ್ರಿ ನಮ್ಮನ್ನು ಬಂದು ಕೇಳ್ಕೊಂಡಿದ್ದಕ್ಕೆ ನಾವೇ ಈ ರೀತಿ ಪ್ಲಾನ್ ಹೇಳ್ಕೊಟ್ಟು ಪೇಪರ್ನಲ್ಲಿ ಹಾಕ್ಸಿದ್ದು ಮಿಸ್ಟರ್ ಸುಂದರ್ ಐ ವೆರಿ ಸಾರಿ ವಿಜಯಕುಮಾರ್ ರಿಲೀಸ್ ಹಿಮ್ ಅನ್ನೆಸರಿಯಾಗಿ ನಿಮಗೆ ತೊಂದರೆ ಆಯ್ತು ವಿಶ್ ಯು ವೆರಿ ವೆರಿ ಹ್ಯಾಪಿ ಮ್ಯಾರಿಡ್ ಲೈಫ್ ಥ್ಯಾಂಕ್ ಯು ಬರ್ತೀನಿ ಎಲ್ಲ ಹೇಳ್ತೀರಾ ಸುಂದರ್ ಲವ್ ಅನ್ನೋದು ಏನಿದ್ರು ಹೃದಯ ಹೃದಯ ಬೆರೆತು ಬರ್ಬೇಕೇ ಹೊರತು ಲವ್ ಟ್ರೈನಿಂಗ್ ಸ್ಕೂಲ್ ಮುಖಾಂತರ ಲವರ್ಸ್ ನ ಸೇರಿಸೋ ಹಾಗಿದ್ರೆ ಬೀದಿ ಬೀದಿನಲ್ಲೂ ಬಾರ್ಗಳ ತರ ಲವ್ ಟ್ರೈನಿಂಗ್ ಸ್ಕೂಲ್ಗಳು ಸ್ಟಾರ್ಟ್ ಆಗೋಗ್ತಿತ್ತು ನೋಡಿದ್ರ ನೀನ್ ಹೇಳಿದ್ ನಿಜ ಗಾಯತ್ರಿ ಅದ್ ಯಾವನೋ ಪೊರ್ಕಿ ಮಾತ್ ಕೇಳಿ ಏನೋ ಮಾಡೋಕ್ ಹೋಗಿ ಏನೇನೋ ಆಗೋಯ್ತು ಮುಹೂರ್ತ ಟೈಮ್ ಮೇಲೋಗ್ತಾ ಇದೆ ಗಂಡು ಹೆಣ್ಣು ಬೇಗ ಬರ್ಬೇಕು ಬಾಗಾಯ್ತ್ರಿ ಅಯ್ಯೋ ನೀನು ಏನಪ್ಪ ಪ್ರಜಾಪತಿ ಎಲ್ಲಾ ಮುಗೀತಲ್ಲ ಜೇನ್ ಚಂದ್ರಕ್ ಹೋಗೋಣ ಜೇನ್ ಚಂದ್ರನ ಅಯ್ಯೋ ಅದೇನಪ್ಪ ಹನಿ ಮೂನು ನನ್ ಕಣ್ಣೇ ಕಾರ್ಯ ಕೊಡ್ತೀನಿ ಸಾ